Hello students, I welcome you to this new physics CET NEET class. And already you know I'll be discussing electric potential and capacitors, and in fact it is the first part. Before starting the actual discussion, I want to mention one important thing. For how many hours you attend online or offline CET or NEET classes is not important. For how many hours you actually work, that will be giving the result. ಹಾಗಾಗಿ ನೀವು ಎಷ್ಟು ವರ್ಕ್ ಮಾಡ್ತೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನಾವು 1000 ಶಾರ್ಟ್ಕಟ್ಸ್ ಹೇಳ್ಕೊಡ್ಬೋದು, ಅದು ನಿಮಗೆ ಯಾವಾಗ ಜ್ಞಾಪಕ ಬರುತ್ತೆ ಅಂತಂದ್ರೆ ನೀವು ರಿಪೀಟೆಡ್ ಆಗಿ ವರ್ಕ್ ಮಾಡಿದ್ರೆ ಮಾತ್ರ. ಹಾಗಾಗಿ ಐ ಹೋಪ್ ಯು ಅಪ್ಲೈ ದಿಸ್ ಐಡಿಯಾ ಅಂಡ್ ಯು ವಿಲ್ ಬಿ ವರ್ಕಿಂಗ್ ಹಾರ್ಡ್, ಬಿಕಾಸ್ ಆಗ್ಲೇ ಇತ್ತು ಟೈಮು ಅಂತ ಅನ್ಕೊಂಡ್ರೆ ಈಗಾಗಲೇ ಹತ್ರ ಬಂದೋಯ್ತು, ಜುಲೈ ಬಂದೇ ಬಿಡ್ತು. ಹಾಗಾಗಿ ಇವೇನು ಇದಿಲ್ದಲೇ ಇತ್ತು ಅಂತಂದ್ರೆ ಖಂಡಿತ ಅದೇ ಡೇಟಲ್ಲಿ ಎಕ್ಸಾಮ್ಸ್ ಆಗುತ್ತೆ. ಹಾಗಾಗಿ ಯಾವ ಇದು ಬೇಡ, ಅದೇ ಎಕ್ಸಾಮ್ ಡೇಟ್ಸ್ ಇರುತ್ತೆ ಅಂತ ಅನ್ಕೊಂಡೆ ರೆಡಿ ಆಗಕ್ಕೆ ರೆಡಿ ಆಗ್ಬೇಕು ನೀವು. ಓಕೆ, ಐ ಸ್ಟಾರ್ಟ್ ದಿ ಡಿಸ್ಕಷನ್. ಇನ್ ಫ್ಯಾಕ್ಟ್ ಇಫ್ ಯು ಕನ್ಸಿಡರ್ ದಿ ಕ್ವಶನ್ಸ್ ರಿಲೇಟೆಡ್ ಟು ದಿಸ್ ಚಾಪ್ಟರ್, ಡೆಫಿನೆಟ್ಲಿ ದೀಸ್ ಆರ್ ಈಸಿಯ ಕಂಪೇರ್ ಟು questions related to electric charges and fields, because electric potential is a scalar quantity, therefore you won't come across the difficulty of directions. ಹಾಗಾಗಿ ಯೂಶುವಲ್ ಆಗಿ ಇದು ಈ ಚಾಪ್ಟರ್ ಯಾವುದೇ ಕ್ವಶನ್ ಬಂದ್ರೂ ಈಸಿ ಆಗಿರುತ್ತೆ, ಯು ಕ್ಯಾನ್ ಈಸಿಲಿ ವರ್ಕ್ ಔಟ್. ಎಸ್, ದ ಫಸ್ಟ್ ಕ್ವಶನ್, ಎಲೆಕ್ಟ್ರಿಕ್ ಪೊಟೆನ್ಶಿಯಲ್ ಪ್ರೊಡ್ಯೂಸ್ಡ್ ಬೈ ಎ ಚಾರ್ಜ್ ಆಫ್ 100 ಮೈಕ್ರೋ ಕೂಲಂ ಅಟ್ ಎ ಡಿಸ್ಟೆನ್ಸ್ ಆಫ್ 9 ಮೀಟರ್ ಈಸ್. Already you know electric potential is basically the amount of work that we'll be doing in bringing a charge from infinity to the given point against the electric field without any acceleration. In fact, we'll be considering without acceleration because extra work should not be done for accelerating it. Okay, extra kinetic energy should not change. Only thing is you have to just bring it from infinity to the given point, and whatever work that we'll do is basically considered as potential. And already I mentioned electric potential is a scalar quantity. Dimensions, in the last class also, in the last chapter also, I discussed the one. Here I have given this one. I have not given any question related to this. You can easily work out this dimension by considering the above equation, V is equal to W by Q. Okay, this equation helps you in finding out the dimensions. And the volt is the unit. And in fact, in the given question, basically, you have been asked to find out the potential due to a point charge. You know the expression, derivation was there. P is equal to 1 over 4 pi epsilon naught Q by R. Straight away, substitution only. 100 micro coulomb and the distance is 3 meter. Therefore, 9 meter. Therefore, Q by R. Therefore, if you simplify, you'll be getting 10 to the power 5 volt. Okay. This is a very simple question, and therefore the answer is C. Now let us move on to the next question. The work done in carrying 5 coulomb of charge between two points is 2 joule. Then the potential difference between the two points in volt. You have to calculate the potential difference. In the previous question, we discussed about potential due to a point charge. Okay, but now potential difference. Potential difference, when you consider, it's basically the amount of work that we do in moving a charge from one point to another point against the electric field without any acceleration, and per unit positive charge. That's important. Okay. Therefore, equation is dW by Q. In fact, here, the amount of work that has been given is 2 joule and the charge being moved is 5. Therefore, 2 by 5. Therefore, 0.4 volt is the answer. Okay. Again, just a concept related question, simple one. Answer is C. Now, the next one. Two charges, 6 micro coulomb and -4 micro coulomb, are placed 15 centimeter apart as shown. At what distances from A to its right, the electrostatic potential is 0. Distances are in centimeter. Okay. Now, in the previous chapter also I discussed a question like this, where I discussed the method of finding out the points of zero electric field.
But especially when you consider the electric potential due to a system of charges, okay, whenever we have taken a charges suitably, it is possible to get zero potential, not at just one point. Okay, in fact, in between the two charges, the potential will be zero. Outside also, it will be zero. Okay, therefore, you'll be getting more than one point. Okay, here, and that's the first important point you have to remember. Okay, now how to work out this one? Basically, two charges are there. Therefore, it is a problem related to the principle of superposition of electric potential. Okay, in fact, in the diagram, some n charges are there. Resultant potential at a point, if you consider, basically it is given by this, and it's simple addition. But only thing is, and here one important point that you have to remember is, in case of questions related to electric charges and fields, we are not considering the sign of the charge. Okay, by observing the sign of the charges, we are considering the directions of the forces or electric fields straight away. But here, as it is a scalar, okay, you should not forget to consider the sign of the charge that has been given. Okay, therefore, here positive charges have taken there, and in fact, one of the charges is negative. Okay, therefore, for that one, negative value has been given. Okay, therefore, don't forget to consider the sign, especially while working out the problems related to this chapter. No necessity of considering it in the previous one. Okay, now we know the idea. Yes, here A and B are the points, okay, where actually the two charges 6 micro and -4 micro. And in fact, the potential can be added as, like, that is, you can add them by the idea of algebraic addition. Therefore, it is clear for a potential to be zero, the two charges can never be positive. Okay, one has to be positive, another one has to be negative. Because when you observe the expression for potential due to a point charge, V is equal to 1 over 4 pi epsilon Q by R. If Q is positive, you'll get positive potential. If Q is negative, you'll get negative potential. Therefore, for the resultant potential to be zero, basically sum of the potentials must be positive, and same amount of negative potentials must be produced by other charges. Then also, then only the resultant potential will be zero. But already I mentioned, you'll be getting more than one point of zero potential. First, I have taken P1 as the point where the potential will be zero. Okay, in fact, it is in between the two charges. I have taken the distance from the point B as X1. I have not taken it from A. In fact, you can take that also. Therefore, automatically, the distance of the same point P1 from A becomes 15 minus X1. You can easily understand. Okay, and here I have taken a P2, a point, arbitrary point present outside. Okay, now we want the net potential at P1 to be zero. That is possible only when potential produced by the first charge plus potential produced by the second charge is equal to zero. That means the potential produced by the two charges, or if one is positive, if another one is negative, then automatically cancel out, and the magnitude is, if they are equal, he'll get zero potential. Now we have to just use that idea. Okay, V1 plus V2 is equal to zero. V1 is equal to minus V2. 1 over 4 pi epsilon naught Q by AP1. Okay, already I mentioned the distance. Minus 1 over 4 pi epsilon naught Q2 by BP1. This 1 over 4 pi epsilon naught cancel out. Therefore, you'll get Q1 by AP1 is equal to minus Q2 by BP1. And this is a very, very important equation that you have to remember. Especially in the previous chapter, we are getting Q1 by X1 square. Okay, square of the distances were there. But here, only X, AP1, and here, minus of Q2 by BP1. Don't forget this negative sign. Okay, whenever you are asked to calculate the point of zero potential, this is the equation that you have to remember. All these things are not at all required. Okay, ivella enu bekagala. Ee point ang apka ittukomatra aitu. This is the shortcut. Okay, now 6 into 10 to the power minus 6, 15 minus x1 minus of minus 4. Okay, already I mentioned the significance of sign, especially in this chapter. Okay, you have to take it. And once you simplify, you'll get x1 is equal to 6 centimeter. Already I mentioned the distance x1 that I have taken is from B. But we have been asked to find out the distance from A. Hagagi 15 minus 6,
it is 9 cm. Therefore, the first point of zero potential, which is present in between the two charges, is at 9 cm. 9 cm na ide. Okay. But if you observe the options given, okay, more than one point is there in each option. But once you get it, you can avoid the calculation related to the other. How actually you can avoid the calculation, I will explain. If you just observe the first option, 4 is there. But when you arbitrarily consider the point P1, you got 9 cm as the answer. Hagagi 4 cm andre, again it is a point present in between. Only one point can be of zero potential corresponding to the in between the two charges. The reason is the equation that you are were getting linear. Power 1 itto. Eradu points in between a zero kodak chance yavaga barutte antandre quadratic equation enaru bandididre eradu solu eradu roots irak sadhya irta itto. ಹಾಗಾಗಿ ಇಲ್ಲಿ ಒಂದೇ ಒಂದಿರೋದ್ರಿಂದ ಫಸ್ಟ್ ಆಪ್ಷನ್ ನಾವು ರೂಲ್ಡ್ ಔಟ್ ಮಾಡಿಬಿಡ್ಬಹುದು. ಥರ್ಡ್ ಆಪ್ಷನ್ ಈಗ ಬರೋಣ. 9 ಇಲ್ವೇ ಇಲ್ಲ, ಹಾಗಾಗಿ ಥರ್ಡ್ ಒನ್ ರೂಲ್ಡ್ ಔಟ್. ಸಿ ಫೋರ್ತ್ ಒನ್ ಬಂದ್ರೆ 9 and 15 ಅಂತ ಅಬ್ಸರ್ವ್ ಮಾಡಿದ ತಕ್ಷಣ ನೀವು ಅಬ್ಸರ್ವ್ ಮಾಡಿ ಇಲ್ಲಿ 15 cm ಫ್ರಮ್ ಎ ಮೀನ್ಸ್ ಇಟ್ ಈಸ್ ದಿ ಪೊಸಿಷನ್ ಆಫ್ ದ ಚಾರ್ಜ್ ಬಿ ಇಟ್ ಸೆಲ್ಫ್. ಅಂದ್ರೆ ಯಾವ್ದು ಸೆಕೆಂಡ್ ಚಾರ್ಜ್ ಇದೆಯಲ್ಲ ಅದೇ ಚಾರ್ಜ್ ಪೊಸಿಷನ್ ಅಲ್ಲಿ ಜೀರೋ ಪೊಟೆನ್ಶಿಯಲ್. ಹೌ ಇಸ್ ಇಟ್ ಪಾಸಿಬಲ್? ಓಕೆ, ಆಲ್ರೆಡಿ ವಿ ಯು ನೋ ಈದರ್ ಎಲೆಕ್ಟ್ರಿಕ್ ಫೀಲ್ಡ್ ಆರ್ ಪೊಟೆನ್ಶಿಯಲ್ ವಿ ವೋಂಟ್ ಡಿಫೈನ್ ಕರೆಸ್ಪಾಂಡಿಂಗ್ ದಿ ಪೊಸಿಷನ್ ಆಫ್ ದಿ ಚಾರ್ಜ್. ನಾವು ಎಲೆಕ್ಟ್ರಿಕ್ ಫೀಲ್ಡ್ ನ ಆ ಚಾರ್ಜ್ ಎಲ್ಲಿರುತ್ತೋ ಅಲ್ಲಿ ಅದೆಷ್ಟು ರಿಡ್ಯೂಸ್ ಮಾಡುತ್ತೆ ಅನ್ನೋದನ್ನ ಡಿಫೈನ್ ಮಾಡಿಲ್ಲ. ನಾವು ವಿ ಹ್ಯಾವ್ ಡಿಫೈನ್ಡ್ ಎಲೆಕ್ಟ್ರಿಕ್ ಫೀಲ್ಡ್ ಆರ್ ಫಾರ್ ಆಲ್ ಅದರ್ ಪೊಸಿಷನ್ಸ್ ಎಕ್ಸೆಪ್ಟ್ ದಿ ಪೊಸಿಷನ್ ಆಕ್ಯುಪೈಡ್ ಬೈ ದ ಚಾರ್ಜ್. ಓಕೆ, ಹಾಗಾಗಿ ಆ ಪಾಯಿಂಟ್ ಅಲ್ಲೇ ಜೀರೋ ಆಗ್ಬೇಕು ಅಂದ್ರೆ ಇನ್ನೊಂದು ಚಾರ್ಜ್ ಇಲ್ಲಿ ಇರಲೇ ಅವಕಾಶನೇ ಇಲ್ಲ. ಹಾಗಾಗಿ ಇದನ್ನು ಕೂಡ ಆಪ್ಷನ್ ರೂಲ್ಡ್ ಔಟ್ ಆಯ್ತು. ಹಾಗಾಗಿ ಇನ್ನೊಂದು ಕ್ಯಾಲ್ಕುಲೇಷನ್ ಹೋಗ್ದಲೇನೆ ವಿ ಕ್ಯಾನ್ ಅನಲೈಸ್ ದ ಆನ್ಸರ್ ಇಸ್ 45. ಇಟ್ ಹ್ಯಾಸ್ ಟು ಬಿ 45. ಕೊಟ್ಟರು ಆಪ್ಷನ್ಸ್ ಅಂತ ಅದನ್ನ ಐಡಿಯಾ ಇಟ್ಕೊಂಡು ಮಾತಾಡ್ತಾ ಇರೋದು. ಇನ್ಫಿನಿಟಿ, ಇಟ್ ಈಸ್ ಆಬ್ವಿಯಸ್. ಯಾಕೆಂದ್ರೆ ವಿ ಪ್ರಪೋರ್ಷನಲ್ ಟು 1/r. ಆರ್ ಬಿ ಇಫ್ ಇಟ್ ಬಿಕಮ್ಸ್ ಇನ್ಫಿನಿಟಿ ಪೊಟೆನ್ಶಿಯಲ್ ಡೆಫಿನೆಟ್ಲಿ ವಿಲ್ ಬಿ 0. ಹಾಗಾಗಿ ಅಟ್ 9 cm ಫ್ರಮ್ ಎ, at 45 cm from A and at infinite distance from A, we'll be having zero potential. Okay, infinity kodadalene 9 and 45 kuda kodabodu. Hagagi main examination alla ee problem irthittu, iga adra avashyakate bartha illa bandilla nimge, agdre alli calculation martta iddu. Illi one calculation madta takshana observe maadi whether I need the calculation of the other also. I have shown it. Okay, option B is correct. Okay, that is what I have given the explanation. Okay, and the answer is B. But here is the calculation. At P2, 6 by 10, 6 × 10⁻¹⁵ plus x2, because from P2 A is at a distance 15 plus x2, 15 cm plus x2, and then minus of minus 4 x2, and you'll get 45 cm. And obviously at x is equal to infinity, you'll get the zero potential. ಓಕೆ, ಹಾಗಾಗಿ ಯು ಹ್ಯಾವ್ ಟು ರಿಮೆಂಬರ್ ದೀಸ್ ಐಡಿಯಾಸ್. ಒಂದ್ ಮರ್ದ ತಕ್ಷಣ ಎಲ್ಲ ಮುಗಿಸ್ಬಿಡ್ತೀನಿ ಕ್ಯಾಲ್ಕುಲೇಷನ್ ಅಂತ ಹೋಗೋ ಅವಶ್ಯಕತೆ ಇಲ್ಲ. ಒಂದ್ಸಲ ನೋಡಿ ಅದೇ ತರದ ಇನ್ನೊಂದ್ ಇದ್ರೆ ಅವಾಗ ಯೋಚನೆ ಮಾಡ್ಬೇಕಾಗುತ್ತೆ ಅಷ್ಟೇ, ಇಲ್ಲಂತೂ ಚಾನ್ಸ್ ಇಲ್ಲ. ಎರಡು ಸೇಮ್ ಬಂತು ಅಂದ್ಮೇಲೆ ಮುಗಿದೋಯ್ತು. ಓಕೆ, ಲೆಟ್ ಅಸ್ ಮೂವ್ ಆನ್ ಟು ದ ನೆಕ್ಸ್ಟ್ ಕ್ವಶನ್. 3 ಚಾರ್ಜಸ್ 2q − q − q ಆರ್ ಲೊಕೇಟೆಡ್ ಅಟ್ ದ ವರ್ಟಿಸಸ್ ಆಫ್ ಅನ್ ಈಕ್ವಿಲ್ಯಾಟರಲ್ ಟ್ರಯಾಂಗಲ್. ಅಟ್ ದ ಸೆಂಟರ್ ಆಫ್ ದ ಟ್ರಯಾಂಗಲ್, ಈ ಒಂದು ಐ ಆಮ್ ಡಿಸ್ಕಸಿಂಗ್ ಕ್ವಶನ್ಸ್ ರಿಲೇಟೆಡ್ ಟು ಎಲೆಕ್ಟ್ರಿಕ್ ಪೊಟೆನ್ಶಿಯಲ್ ಅಂಡ್ ಕೆಪಾಸಿಟರ್. ಸಮ್ಟೈಮ್ಸ್ ವಾಟ್ ಹ್ಯಾಪನ್ಸ್ ಇಸ್ ದ ಕ್ವಶನ್ ವಿಲ್ ಕಮ್ ಅಕ್ರಾಸ್ ಕಂಟೈನಿಂಗ್ ಕಾನ್ಸೆಪ್ಟ್ಸ್ ರಿಲೇಟೆಡ್ ಟು 2 ಚಾಪ್ಟರ್ಸ್. ಓಕೆ, ಹಾಗಾಗಿ ಅಪ್ಲಿಕೇಶನ್ ಟೈಪ್ ಕ್ವಶನ್ಸ್ ಬಂದಾಗ ಅಲ್ಲಿ ನೀವು ಇದನ್ನ ಕಾನ್ಸೆಪ್ಟ್ ಅಪ್ಲೈ ಮಾಡ್ಬೇಕಾಗಿ ಬರುತ್ತೆ 2 ಚಾಪ್ಟರ್ದು, ಪ್ರೀವಿಯಸ್ ಚಾಪ್ಟರ್ದು. ಯಾಕೆ 2 ಅಂತ ಹೇಳಿದೆ ಅಂದ್ರೆ ಈಗ ನೋಡಿ ಆಪ್ಷನ್ ನೋಡಿದ ತಕ್ಷಣ ಗೊತ್ತಾಗುತ್ತೆ. ದ ಫೀಲ್ಡ್ ಇಸ್ 0 ಬಟ್ ಪೊಟೆನ್ಶಿಯಲ್ ಇಸ್ ನಾಟ್ 0 ಅಟ್ ದಿ ಸೆಂಟರ್ ಆಫ್ ದ ಟ್ರಯಾಂಗಲ್, ಈಕ್ವಿಲ್ಯಾಟರಲ್ ಟ್ರಯಾಂಗಲ್ ದೇ ಆರ್ ಆಸ್ಕಿಂಗ್. ದ ಫೀಲ್ಡ್ ಇಸ್ ನಾನ್ 0 ಬಟ್ ಪೊಟೆನ್ಶಿಯಲ್ ಇಸ್ 0. ಬೋತ್ ಫೀಲ್ಡ್ ಅಂಡ್ ಪೊಟೆನ್ಶಿಯಲ್ಸ್ ಆರ್ 0. ಬೋತ್ ಫೀಲ್ಡ್ ಅಂಡ್ ಪೊಟೆನ್ಶಿಯಲ್ಸ್ ಆರ್ ನಾನ್ 0. ಓಕೆ, ಚಾರ್ಜಸ್ ಆರ್ 2q − q q. ನೌ ಫಸ್ಟ್ ಆಫ್ ಆಲ್ ಯು ಹ್ಯಾವ್ ಟು ಕನ್ಸಿಡರ್ ದಿ ಐಡಿಯಾ ಆಫ್ ಎಲೆಕ್ಟ್ರಿಕ್ ಫೀಲ್ಡ್. ನೌ ಯು ಜಸ್ಟ್ ಅಬ್ಸರ್ವ್ ಹಿಯರ್, 2q ಇಸ್ ಅಟ್ ಎ,
minus Q are at B and C. And this is the center. Positive charge produces outward electric field. Therefore, EA is the electric field acting in this direction. Negative charges produce inward electric fields. Therefore, EC and EB are acting like this. ಇವೆರಡು ಕೂಡ ಏನಾದ್ರು ಪಾಸಿಟಿವ್ ಚಾರ್ಜಸ್ ಆಗಿದ್ರೆ ಮೈನಸ್ ಕ್ಯೂ ಬದಲು ಲಾಸ್ಟ್ ಇದರಲ್ಲಿ ಡಿಸ್ಕಸ್ ಮಾಡಿದೆ ಔಟ್ವರ್ಡ್ ಎಲೆಕ್ಟ್ರಿಕ್ ಫೀಲ್ಡ್ಸ್ ಹೀಗೆ ಹೀಗೆ ಬರೋದು ಅವುಗಳ ರಿಸಲ್ಟೆಂಟ್ ಅಪ್ವರ್ಡ್ ಬರೋದು ಈ ಎ ಡೌನ್ವರ್ಡ್ ಇದೆ ಅಪ್ವರ್ಡ್ ಏನಾದ್ರು ಆಗಿದ್ದಿದ್ರೆ ಈಕ್ವಲ್ ಆಗದಾಗಿದ್ದಿದ್ರೆ ಕ್ಯಾನ್ಸಲ್ ಆಗಕ್ಕೆ ಅವಕಾಶ ಇತ್ತು ಆದ್ರೆ ಇಲ್ಲೇನಾಗಿದೆ ಈ ಡೈರೆಕ್ಷನ್ಸ್ ಅಲ್ಲಿ ಇವೆ ಅವುಗಳ ರಿಸಲ್ಟೆಂಟ್ಸ್ ಆಟೋಮೆಟಿಕಲಿ ಈ ಎ ಡೈರೆಕ್ಷನ್ ಅಲ್ಲೇ ಬಂದು ಕೂತ್ಕೊಳ್ಳುತ್ತೆ ಓಕೆ ಇನ್ನೊಂದು ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಅರ್ಥ ಮಾಡ್ಕೋಬೇಕಾಗಿರೋದು ಇಲ್ಲಿ ಇದು ಈಕ್ವಿಲ್ಯಾಟರಲ್ ಟ್ರಯಾಂಗಲ್ ಆಗಿರೋದ್ರಿಂದ ಈ 30-30 ಡಿಗ್ರಿ ಆಗಿ ಇದು 120 ಡಿಗ್ರಿ ಆಟೋಮೆಟಿಕ್ ಆಗಿರುತ್ತೆ ಓಕೆ ಹಾಗಾಗಿ 120 ಡಿಗ್ರಿ ಅಂತಂದ್ರೆ ಯಾವ್ದಾದ್ರು ಒಂದ್ರದ್ ಫೀಲ್ಡ್ ಇದು ಕ್ಯಾಡಪ್ ಆಗುತ್ತೆ ಓಕೆ ಇ ಎ ಅಥವಾ ಇ ಬಿ ಸಾರಿ ಇ ಬಿ ಆರ್ ಇ ಸಿ ಅದು ಆಡಪ್ ಆಗೋದ್ರಿಂದ ಅದೇ ಡೈರೆಕ್ಷನ್ ಇರೋದ್ರಿಂದ ನೆಟ್ ಫೀಲ್ಡ್ ಈಸ್ ನಾಟ್ ಜೀರೋ ಎಲ್ಲಾ ಕಡೆಲ್ಲೂ ಪ್ಲಸ್ ಕ್ಯೂ ಗಳು ಅಥವಾ ಎಲ್ಲಾ ಕಡೆಲ್ಲೂ ಮೈನಸ್ ಕ್ಯೂ ಗಳು ಏನಾದ್ರು ಇಟ್ಟಿದ್ದಿದ್ರೆ ಅವಾಗ ಜೀರೋ ಆಗ್ತಿತ್ತು ಎಲೆಕ್ಟ್ರಿಕ್ ಫೀಲ್ಡ್ ಆದ್ರೆ ಇಲ್ಲಿ 2Q ಮೈನಸ್ ಕ್ಯೂ ಮೈನಸ್ ಕ್ಯೂ ಇರೋದ್ರಿಂದ ದ ಫೀಲ್ಡ್ ಈಸ್ ನಾನ್ ಜೀರೋ ಹಾಗಾಗಿ ನಾನ್ ಜೀರೋ ಫೀಲ್ಡ್ ಇರೋ ಆಪ್ಷನ್ ಅವಕಾಶ ಇದೆ ನೆಕ್ಸ್ಟ್ ಪೊಟೆನ್ಶಿಯಲ್ ಯೋಚನೆ ಮಾಡ್ಬೇಕಲ್ಲ ಈಗ ನೆಟ್ ಪೊಟೆನ್ಶಿಯಲ್ ಹೌ ಮೆನಿ ಚಾರ್ಜಸ್ ಆರ್ ದೇರ್ 3 ಚಾರ್ಜಸ್ ಆರ್ ದೇರ್ ದೇರ್ ಫೋರ್ ದ ರಿಸಲ್ಟೆಂಟ್ ಪೊಟೆನ್ಶಿಯಲ್ ಆರ್ ದ ನೆಟ್ ಪೊಟೆನ್ಶಿಯಲ್ ದಟ್ ವಿ ಕ್ಯಾಲ್ಕುಲೇಟ್ ವಿಲ್ ಬಿ V1 ಪ್ಲಸ್ V2 ಪ್ಲಸ್ V3 algebraic addition of the potentials 1 over 4 pi epsilon q by x1 q 2 by x2 q 3 by x3 you just observe the equation whenever you come across a point which is exactly equidistant from all the charges present in the system then x1 x2 x3 will be same you can take it as a common factor hagagi bracket al ulkolodu q1 plus q2 plus q3 here we have been asked whether the potential will be zero and hagadre yavde potential related problem bando system of charges iddo ella charges ku distances onde ide given point inda anta helidre what you have to observe is you have to observe whether the net charge is zero andre kottira charges nella add up maadibitre adu zero baradadare definitely the potential will be zero ಹಾಗಾಗಿ ವೆನ್ ಅವರ್ ಡಿಸ್ಟೆನ್ಸಸ್ ಆರ್ ಸೇಮ್ ಬೇಸಿಕಲಿ ಹ್ಯಾವ್ ಟು ಅಬ್ಸರ್ವ್ ವೆದರ್ ದಿ ಆಲ್ಜಿಬ್ರಾಯಿಕ್ ಸಮ್ ಆಫ್ ದ ಚಾರ್ಜಸ್ ಇಸ್ ಝೀರೋ ಓಕೆ ಅದು ಝೀರೋ ಆದ್ಮೇಲೆ ಪೊಟೆನ್ಶಿಯಲ್ ಝೀರೋ ಆಗಿ ಆಗುತ್ತೆ ಇಲ್ಲಿ ಕೊಟ್ಟರೆ ಚಾರ್ಜಸ್ ತಗೊಂಡ್ರೆ 2Q ಮೈನಸ್ ಕ್ಯೂ ಮೈನಸ್ ಕ್ಯೂ ಆಡ್ ಮಾಡಿದ್ರೆ ಝೀರೋ ಬರ್ತಾ ಇದೆ ವಿಚ್ ಕ್ಲಿಯರ್ಲಿ ಗಿವ್ಸ್ ದ ಐಡಿಯಾ ದಟ್ ದ ಪೊಟೆನ್ಶಿಯಲ್ ಇಸ್ ಝೀರೋ ಬಟ್ ಎಲೆಕ್ಟ್ರಿಕ್ ಫೀಲ್ಡ್ ಇಸ್ ನಾನ್ ಝೀರೋ ಓಕೆ ಹಾಗಾಗಿ ಆಪ್ಷನ್ ಬಿ ಇಸ್ ದ ಕರೆಕ್ಟ್ ಆನ್ಸರ್ ಐ ಹೋಪ್ ಯು ಅಂಡರ್ಸ್ಟುಡ್ ದ ಕಾನ್ಸೆಪ್ಟ್ ಓಕೆ ಫೀಲ್ಡ್ ಬಂತು ಅಂದ ತಕ್ಷಣ ಡೈರೆಕ್ಷನ್ ಹಾಕೊಳ್ಳೇಬೇಕಾಯ್ತು ಆದ್ರೆ ಪೊಟೆನ್ಶಿಯಲ್ ಬಂದಾಗ ಆ ಕಾನ್ಸೆಪ್ಟ್ ಏನಿದೆ ಸೆಂಟರ್ ಆಫ್ ದಿ ಟ್ರಯಾಂಗಲ್ ಅಂತ ಹೇಳಿದ್ರು ದೇರ್ಫೋರ್ ನಮಗೆ ಯಾವ ಕ್ಯಾಲ್ಕುಲೇಷನ್ ಬೇಕಾಗಲಿಲ್ಲ ಜಸ್ಟ್ ಬೈ ಕನ್ಸಿಡರಿಂಗ್ ದ ಆಲ್ಜಿಬ್ರಾಯಿಕ್ ಸಮ್ ಆಫ್ ದ ಚಾರ್ಜಸ್ ಯುವರ್ ಏಬಲ್ ಟು ಗೆಟ್ ದಿ ಆನ್ಸರ್ ಓಕೆ ಹಾಗಾಗಿ ಇದೇ ಇದನ್ನ ಎಲ್ಲಾ ಕಡೆಲ್ಲೂ ಸ್ಕ್ವೇರ್ ಕೊಟ್ಟು ಸೆಂಟರ್ ಅಲ್ಲಿ ಕೇಳಿದ್ರು ಅದೇ ಐಡಿಯಾ ಓಕೆ ಇನ್ನೊಂದು ಯಾವುದೇ ಒಂದು ಡಿಸ್ಟ್ರಿಬ್ಯೂಷನ್ ಕೊಟ್ಟು ಸೆಂಟರ್ ಕೇಳಿ ಓಕೆ ಅನ್ ಆಲ್ಜಿಬ್ರಾಯಿಕ್ ಸಮ್ ಝೀರೋ ಆಗೋದಾದ್ರೆ ಡೆಫಿನೆಟ್ಲಿ ದಿ ಪೊಟೆನ್ಶಿಯಲ್ ಬಿ ಝೀರೋ ನೋನ್ ಎಸ್ ಆಫ್ ಕ್ಯಾಲ್ಕುಲೇಷನ್ಸ್ ಹಾಗಾಗಿ ಆ ತರ ಕೊಟ್ಟಾಗ ಡಿಸ್ಟೆನ್ಸ್ ಸೇಮ್ ಇದೆ ಅಂತ ಕನ್ಫರ್ಮ್ ಆದ ತಕ್ಷಣನೇ ಆಲ್ಜಿಬ್ರಾಯಿಕ್ ಸಮ್ ಆಫ್ ದ ಚಾರ್ಜಸ್ ನ ಫಸ್ಟ್ ನೋಡಿ ಅದು ಝೀರೋ ಆಗೋದಾದ್ರೆ ಇನ್ಯಾವ ಕ್ಯಾಲ್ಕುಲೇಷನ್ ಬೇಡ ದಿಸ್ ಇಸ್ ದ ಶಾರ್ಟ್ ಕಟ್ ದಿಸ್ ಇಸ್ ದ ಪಾಯಿಂಟ್ ದಟ್ ಹ್ಯಾವ್ ಟು ರಿಮೆಂಬರ್ ಎಸ್ ದ ನೆಕ್ಸ್ಟ್ ಒನ್ ಚಾರ್ಜ್ 1 microcoulomb are placed charges of 1 microcoulomb are placed at each of the 4 corners of a square of side 2√2 meter the potential at the point of intersection of the diagonals is okay previously algebraic sum zero itto zero itto zero answer zero itto potential iga 1 microcoulomb of charge has been placed at each of the 4 corners of a square and you observe the length it is 2√2 meter we have been asked to find out the resultant potential at the center that is the intersection of the diagonals okay now here is the diagram 1 micro 1 micro 1 micro all the 4 corners 2√2 since so identical charges are there no question of zero potential buruk avakashve illa
ಹಾಗಾಗಿ ಅದ್ರ ಬಗ್ಗೆ ಯೋಚನೆ ಮಾಡಕ್ ಚಾನ್ಸ್ ಅವಕಾಶ ಬೇಕಾಗಿಲ್ಲ ಇಲ್ಲಿ. ಹಾಗಾಗಿ ಆಕ್ಚುಲಿ ವಿ ಹ್ಯಾವ್ ಟು ಫೈಂಡ್ ಔಟ್ ದ ಪೊಟೆನ್ಷಿಯಲ್ಸ್. ಆದ್ರೆ ಒಂದ್ ಇಲ್ಲಿಂದ ನಮ್ಗೆ ಅಡಿಷನಲ್ ಬೆನಿಫಿಟ್ ಏನಾಗಿದೆ ಇದೆ ಅಂದ್ರೆ ಕ್ವಶನ್ ಅಲ್ಲಿ ಆಲ್ ದ ಚಾರ್ಜಸ್ ಆರ್ ಆಫ್ ಸೇಮ್ ಮ್ಯಾಗ್ನಿಟ್ಯೂಡ್, ದ ಪಾಯಿಂಟ್ ಓ ಈಸ್ ಈಕ್ವಿ ಡಿಸ್ಟೆನ್ಸ್ ಫ್ರಮ್ ಆಲ್ ದ ಚಾರ್ಜಸ್. ಹಾಗಾದ್ರೆ ಒಂದು ಚಾರ್ಜ್ ಪೊಟೆನ್ಶಿಯಲ್ ನ ಕಂಡಿಡಿದ್ರೆ ಅದನ್ನ ಫೋರ್ ಟೈಮ್ಸ್ ಮಾಡ್ತು ಅಂತಂದ್ರೆ ವಿಲ್ ಗೆಟ್ ದ ಪೊಟೆನ್ಶಿಯಲ್. ಹಾಗಾಗಿ ನಾಲ್ಕು ಸಪರೇಟ್ ಯೋಚನೆ ಮಾಡಾಗೋದಿಲ್ಲ, ಒಂದ್ರ ಕಂಡಿಡಿಬೇಕಷ್ಟೇ. ಹಾಗಾಗಿ ವಿ ನೀಡ್ ದ ಡಿಸ್ಟೆನ್ಸ್ ಆಫ್ ಓ ಫ್ರಮ್ ಎ ಬಿ ಸಿ ಅಂಡ್ ಡಿ. ದರ್ಫೋರ್ ಲೆಂತ್ ಆಫ್ ದ ಡಯಾಗನಲ್ ನೀವು ತಗೊಳ್ತು ಅಂತ ಹೇಳಿದ್ರೆ ಟೂ ರೂಟ್ ಟೂ ಸ್ಕ್ವೇರ್ ಆಗುತ್ತೆ ಅಂದ್ರೆ ಫೋರ್ ಟೂ ಸ ಏಟ್, ಏಟ್ ಪ್ಲಸ್ ಏಟ್ ಸಿಕ್ಸ್ಟೀನ್, ಸ್ಕ್ವೇರ್ ರೂಟ್ ಇಸ್ ಫೋರ್ ಮೀಟರ್. ಹಾಗಾಗಿ ಹಾಫ್ ದ ಲೆಂತ್ ತಗೊಂಡ್ರೆ ಟೂ ಮೀಟರ್. ಹಾಗಾಗಿ ಎ ಒ ಬಿ ಒ ಸಿ ಒ ಆರ್ ಆಫ್ ಮ್ಯಾಗ್ನಿಟ್ಯೂಡ್ ಟೂ ಮೀಟರ್. ಆಲ್ರೆಡಿ ಐ ಮೆನ್ಷನ್ಡ್ ಪೊಟೆನ್ಶಿಯಲ್ ಎಟ್ ಓ ಇಸ್ ಫೋರ್ ಟೈಮ್ಸ್ ದಿ ಪೊಟೆನ್ಶಿಯಲ್ ಡ್ಯೂ ಟು ಎನಿ ಒನ್ ಚಾರ್ಜ್. ಓಕೆ, ಒನ್ ಓವರ್ ಫೋರ್ ಪೈ ಎಪ್ಸಿಲಾನ್ ನೈನ್ ಇಂಟು ಟೆನ್ ಟು ದಿ ಪವರ್ ನೈನ್, ಟೆನ್ ಟು ದಿ ಪವರ್ ಮೈನಸ್ ಸಿಕ್ಸ್ ಬೈ ಡಿಸ್ಟೆನ್ಸ್ ಇಸ್ ಟು, ದೇರ್ಫೋರ್ ದ ಆನ್ಸರ್ ಈಸ್ ಏಯ್ಟೀನ್ ಇಂಟು ಟೆನ್ ಟು ದಿ ಪವರ್ ತ್ರೀ. ಓಕೆ, ಸಿಂಪಲ್ ಸಿಂಪ್ಲಿಫಿಕೇಶನ್ ಇಸ್ ದೇರ್. ಟೂ ಟೂಸ್ ಆರ್ ನೈನ್, ಟೂಸ್ ಆರ್ ಏಯ್ಟೀನ್ ಪ್ಲಸ್ ತ್ರೀ ಪವರ್ ಆಫ್ ದಿ ಟೆನ್. ದೇರ್ಫೋರ್ ದಿಸ್ ಇಸ್ ದ ಆನ್ಸರ್ ಅಂಡ್ ಆಪ್ಷನ್, ಕರೆಕ್ಟ್ ಆಪ್ಷನ್ ಇಸ್ ಎ. Okay, this is another idea. It helps you to find out the potential quickly. Okay, now, four point charges, minus Q, 2Q, and 2 capital Q are placed at each corner of the square. The relation between Q and Q, for which the potential at the center of the square is zero. Okay, idu ನಾನು ಏನಲ್ಲ ಐಡಿಯಾ ಹೇಳಿದೆ ಅದನ್ನ ಇನ್ನೊಂದ್ಸಲಿ ನಿಮ್ಮ ತಲೆಗೆ ತಗೊಂಡು ಹೋಗಕ್ಕೆ ಕೊಟ್ಟಾರೋ ಅಂತ ಕ್ವಶನ್. ಅಲ್ಲಿ ಟ್ರ್ಯಾಂಗಲ್ ಕೊಟ್ಟಿತ್ತು, ಪೊಟೆನ್ಶಿಯಲ್ ಜೀರೋ ಏನಾ ಅಂತ ಚೆಕ್ ಮಾಡಿದ್ವಿ ಇಲ್ಲಿ. ಓಕೆ, ರಿಲೇಷನ್ ಎ ಯಾವ ವ್ಯಾಲ್ಯೂಸ್ ಆಫ್ ಕ್ಯೂ ಅಂಡ್ ಕ್ಯೂಗಳಿಗೆ, ಬೇಸಿಕಲಿ ವಿ ಗೆಟ್ ಜೀರೋ ಪೊಟೆನ್ಶಿಯಲ್ ಅಟ್ ದಿ ಸೆಂಟರ್ ಆಫ್ ದ ಸ್ಕ್ವೇರ್ ಅಂತ ಹೇಳ್ತಿದ್ದಾರೆ. ಸೆಂಟರ್ ಆಫ್ ದ ಸ್ಕ್ವೇರ್ ಅಂದ ತಕ್ಷಣನೇ ಇಲ್ಲಿ ನೀವು ಅಬ್ಸರ್ವ್ ಮಾಡಬೇಕಾಗಿರೋದು ಏನು, ಕ್ಯೂ ಒನ್ ಪ್ಲಸ್ ಕ್ಯೂ ಟೂ ಪ್ಲಸ್ ಕ್ಯೂ ತ್ರೀ ಪ್ಲಸ್ ಕ್ಯೂ ಫೋರ್ ಇಸ್ ಈಕ್ವಲ್ ಟು ಜೀರೋ. ಇನ್ಯಾವ ಯೋಚನೆ ಬೇಡ, ಲೆಂತ್ ಆಫ್ ದ ಡಯಾಗನಲ್ ನಥಿಂಗ್ ಇಸ್ ರಿಕ್ವೈರ್ಡ್. ಓಕೆ, ಹಾಗಾಗಿ ಇಲ್ಲಿ ಯಾವ ಮಾಡ್ತು ಅಂತ ಹೇಳ್ತು ಅಂದ್ರೆ, ಓಕೆ, ಬೇಸಿಕಲಿ ವಿ ಆರ್ ಗೆಟಿಂಗ್ ಕ್ಯೂ ಪ್ಲಸ್ ಕ್ಯಾಪಿಟಲ್ ಕ್ಯೂ ಇಸ್ ಈಕ್ವಲ್ ಟು ಜೀರೋ. ಹಾಗಾಗಿ ಸ್ಮಾಲ್ ಕ್ಯೂ ಇಸ್ ಈಕ್ವಲ್ ಟು ಮೈನಸ್ ಆಫ್ ಕ್ಯಾಪಿಟಲ್ ಕ್ಯೂ ಆರ್ ಕ್ಯಾಪಿಟಲ್ ಕ್ಯೂ ಇಸ್ ಈಕ್ವಲ್ ಟು ಮೈನಸ್ ಆಫ್ ಸ್ಮಾಲ್ ಕ್ಯೂ. ಹಾಗಾದ್ರೆ ಏನ್ ಚಾರ್ಜಸ್ ಇದೆ ಅವುಗಳು ಅಪೋಸಿಟ್ ವ್ಯಾಲ್ಯೂಸ್ ಬರೋ ಹಂಗಿರ್ಬೇಕು, ಅಂದ್ರೆ ಕ್ಯೂ ಹ್ಯಾಸ್ ಟು ಬಿ ಮೈನಸ್ ಆಫ್ ಕ್ಯೂ, ಸ್ಮಾಲ್ ಕ್ಯೂ. ಓಕೆ, ದಿಸ್ ಇಸ್ ದ ರಿಲೇಶನ್ಶಿಪ್. ಅಲ್ಲಿ ಏನ್ ಹೇಳಿತ್ತು ಅದೇ ಐಡಿಯಾನ ತಿರ್ಗಾ ಅಪ್ಲೈ ಮಾಡಿಸಿದೆ. ಹಾಗಾಗಿ ಆ ಐಡಿಯಾ ತಲೆ ಹೋಗ್ಬೇಕು ನಿಮ್ಗೆ, ಇಂಟೆನ್ಷನ್. ಓಕೆ, ದರ್ಫೋರ್ ದ ಆಪ್ಷನ್ ಇಸ್ ಎ. ನೌ ದ ಎಲೆಕ್ಟ್ರಿಕ್ ಪೊಟೆನ್ಶಿಯಲ್ ಅಟ್ ಅ ಪಾಯಿಂಟ್ ಇನ್ ಫ್ರೀ ಸ್ಪೇಸ್ ಡ್ಯೂ ಟು ಎ ಚಾರ್ಜ್ ಕ್ಯೂ ಕ್ಯಾಪಿಟಲ್ ಕ್ಯೂ ಕೂಲಂ ಈಸ್ q into 10 to the power 11 volts. The electric field at the point is potential due to a point charge has been given, but we have been asked to find out the field at the same point, magnitude of the field at the same point. Potential kottidare, charge q anta helidare, in terms of that only we are calculating. ನೀವು ಈಕ್ವೇಶನ್ಸ್ ಗಳನ್ನ ಅಬ್ಸರ್ವ್ ಮಾಡಿದ್ರೆ ಪೊಟೆನ್ಶಿಯಲ್ ವಿ ಇಸ್ ಈಕ್ವಲ್ ಟು ಒನ್ ಓವರ್ ಫೋರ್ ಪೈ ಎಪ್ಸಿಲಾನ್ ನಾಟ್ ಕ್ಯೂ ಬೈ ಸ್ಮಾಲ್ ಆರ್. ಇದು ನೋಡಿದ ತಕ್ಷಣ ನಿಮ್ಗೆ ಇಲ್ಲಿ ಆರ್ ಕೊಟ್ಟಿಲ್ಲ. ಎಲೆಕ್ಟ್ರಿಕ್ ಫೀಲ್ಡ್ ಎಕ್ಸ್ಪ್ರೆಷನ್ ತಗೊಂಡ್ರೆ ಒನ್ ಓವರ್ ಫೋರ್ ಪೈ ಎಪ್ಸಿಲಾನ್ ನಾಟ್ ಕ್ಯೂ ಬೈ ಆರ್ ಸ್ಕ್ವೇರ್, ಅಲ್ಲೂ ಕೂಡ ಆರ್ ಬೇಕು. ಹಾಗಾಗಿ ಈ ಫಸ್ಟ್ ಆಪ್ಷನ್ ಏನು, ಫಸ್ಟ್ ವ್ಯಾಲ್ಯೂ ಏನ್ ಕೊಟ್ಟಿದಾರಲ್ಲ ವಿ ಅಂತ, ಯೂಸಿಂಗ್ ದಟ್ ಯುವರ್ ಜಾಬ್ ಈಸ್ ಟು ಫೈಂಡ್ ಔಟ್ ಆರ್ ಅಂದ್ರೆ ಡಿಸ್ಟೆನ್ಸ್ ಆಫ್ ದ ಪಾಯಿಂಟ್. ಓಕೆ, ಅದನ್ನ ನೀವು ಸಿಂಪ್ಲಿಫೈ ಮಾಡಿದ್ರೆ, ಇಲ್ಲ ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ ಈಕ್ವೇಟ್ ಮಾಡ್ಕೊಂಡು ಸಿಂಪ್ಲಿಫೈ ಮಾಡ್ತಂದ್ರೆ ಯುಲ್ ಗೆಟ್ ಒನ್ ಓವರ್ ಫೋರ್ ಪೈ ಎಪ್ಸಿಲಾನ್ ನಾಟ್ ಇಂಟು ಟೆನ್ ಟು ದಿ ಪವರ್ 11 ಮೀಟರ್. ದಿಸ್ ಇಸ್ ದ ಡಿಸ್ಟೆನ್ಸ್ ಅಟ್ ವಿಚ್ ದ ಪೊಟೆನ್ಶಿಯಲ್ ಆಸ್ ಡ್ಯೂ ಟು ಕ್ಯಾಪಿಟಲ್ ಕ್ಯೂ ಕೂಲಂಬ್ ಆಫ್ ಚಾರ್ಜ್ ಹ್ಯಾಸ್ ಬಿನ್ ಗಿವನ್. ನೌ ವಿ ನೋ ದ ಡಿಸ್ಟೆನ್ಸ್. ಓಕೆ, ನೌ ಅವರ್ ಜಾಬ್ ಈಸ್ ಟು ಫೈಂಡ್ ಔಟ್ ದಿ ಎಲೆಕ್ಟ್ರಿಕ್ ಫೀಲ್ಡ್. ಅಪ್ಲೈ ದ ಫಾರ್ಮುಲಾ ಫಾರ್ ಆರ್, ಸಬ್ಸ್ಟಿಟ್ಯೂಟ್ ದ ವ್ಯಾಲ್ಯೂ. ಓಕೆ, ಫೋರ್ ಪೈ ಎಪ್ಸಿಲಾನ್ ನಾಟ್ ಸ್ಕ್ವೇರ್ ಇರುತ್ತೆ, ಇದು ಮೇಲ್ಗಡೆ ಹೋಗುತ್ತೆ ಅದು ಇಂಪಾರ್ಟೆಂಟು. ಇದೆಲ್ಲ ಜನರಲ್ ಐಡಿಯಾಗಳು, ಜ್ಞಾಪಕ ಇಟ್ಕೋಬೇಕು. ಓಕೆ, ಒನ್ ಓವರ್ ಫೋರ್ ಪೈ ಎಪ್ಸಿಲಾನ್ ನಾಟ್ ಇಲ್ಲಿ ತೆಳಗಡೆ ಬಂದಿರೋದ್ರಿಂದ ಅದು ಒಂದು ಫೋರ್ ಕೆಳಗಡೆ ಹೋಗುತ್ತೆ, ಒಂದು ಕ್ಯಾನ್ಸಲ್ ಆಗಿ ಫೋರ್ ಪೈ ಎಪ್ಸಿಲಾನ್ ನಾಟ್ ಉಳ್ಕೊಳ್ಳುತ್ತೆ. ಟೆನ್ ಟು ದಿ ಪವರ್ 11 ಸ್ಕ್ವೇರ್ ಹೇಳಿದ್ರೆ 22, ಇದು ಆಲ್ರೆಡಿ ಮೇಲಿದೆ. ಹಾಗಾಗಿ
ಉಳ್ಕೊಳ್ಳೋದು ಎಕ್ಸ್ಟ್ರಾ ಕ್ಯೂ ಜೊತೆಗೆ. ಓಕೆ, 4πε₀Q×10⁻². ಈ ದ ಆನ್ಸರ್ ಅಂಡ್ ಆಪ್ಷನ್ ಇಸ್ ಸಿ. ಐ ಹೋಪ್ ಯು ಅಂಡರ್ಸ್ಟುಡ್ ದಿಸ್ ಒನ್. ಓಕೆ, ನೆಕ್ಸ್ಟ್ ಯೂಶಲಿ 1 or 2 ಗ್ರಾಫ್ ರಿಲೇಟೆಡ್ ಕ್ವೆಶನ್ಸ್ ವಿಲ್ ಬಿ ದೇರ್. ಹಾಗಾಗಿ ಆ ಗ್ರಾಫ್ಸ್ಗಳು ಏನು ಬರುತ್ತೆ ಅದನ್ನ ಜ್ಞಾಪಕ ಇಟ್ಕೊಳ್ಳೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಹಿಯರ್ ಹ್ಯಾವ್ ಗಿವನ್ ಹಿಯರ್ ದ ಕ್ವೆಶನ್, ದ ಗ್ರಾಫ್ಸ್ ಆಫ್ ಎಲೆಕ್ಟ್ರಿಕ್ ಫೀಲ್ಡ್ ಇ ಅಂಡ್ ಎಲೆಕ್ಟ್ರಿಕ್ ಪೊಟೆನ್ಶಿಯಲ್ ಆಫ್ ಎ ಪಾಯಿಂಟ್ ಚಾರ್ಜ್ ವರ್ಸಸ್ ಡಿಸ್ಟೆನ್ಸ್ ಹ್ಯಾವ್ ಬಿನ್ ಗಿವನ್. ದೆನ್ ಓಕೆ, ಎ ಅಂಡ್ ಬಿ ಆರ್ ದ ನೇಮ್ಸ್ ಗಿವನ್. ಯು ಹ್ಯಾವ್ ಟು ಗ್ರಾಫ್ ಎ ರೆಪ್ರೆಸೆಂಟ್ ದ ವೇರಿಯೇಷನ್ ಆಫ್ ವಿ ಅಂಡ್ ಆರ್, ಗ್ರಾಫ್ ಎ ರೆಪ್ರೆಸೆಂಟ್ ದ ವೇರಿಯೇಷನ್ ಆಫ್ ವಿ ಅಂಡ್ ಆರ್, ಗ್ರಾಫ್ ಬಿ ರೆಪ್ರೆಸೆಂಟ್ ದ ವೇರಿಯೇಷನ್ ಆಫ್ ವಿ ಅಂಡ್ ಆರ್, ಬೋತ್ ಎ ಅಂಡ್ ಸಿ ಆರ್ ಕರೆಕ್ಟ್. ಓಕೆ, ಹಾಗಾಗಿ ನಮ್ಗೆ ಇಲ್ಲಿ ಅದನ್ನ ಆನ್ಸರ್ ಮಾಡಬೇಕು ಅಂತಂದ್ರೆ ಪೊಟೆನ್ಶಿಯಲ್ ಡ್ಯೂ ಟು ಪಾಯಿಂಟ್ ಚಾರ್ಜ್ ಗ್ರಾಫ್ ಯಾವುದು, ಎಲೆಕ್ಟ್ರಿಕ್ ಫೀಲ್ಡ್ ಡ್ಯೂ ಟು ಪಾಯಿಂಟ್ ಚಾರ್ಜ್ ಗ್ರಾಫ್ ಯಾವುದು ಅದು ಕರೆಕ್ಟ್ ಆಗಿ ಐಡೆಂಟಿಫೈ ಮಾಡ್ಕೋಬೇಕು. ಹೌ ಟು ಐಡೆಂಟಿಫೈ ದಟ್, ನೆಕ್ಸ್ಟ್ ಅದಕ್ಕೆ ನೋಡಿ ಈಕ್ವೇಶನ್ ಅಬ್ಸರ್ವ್ ಮಾಡಿ. ಎಲೆಕ್ಟ್ರಿಕ್ ಫೀಲ್ಡ್ ಡ್ಯೂ ಟು ಎ ಪಾಯಿಂಟ್ ಚಾರ್ಜ್ ಆಲ್ರೆಡಿ ಯುನೊ ಸೇಮ್ ಚಾರ್ಜ್ ಆಗಿರೋದ್ರಿಂದ ಈಸ್ ಇನ್ವರ್ಸ್ಲಿ ಪ್ರೊಪೋರ್ಷನಲ್ ಟು 1/r². ವಿ ಈಸ್ ಪ್ರೊಪೋರ್ಷನಲ್ ಟು 1/r ಪೊಟೆನ್ಶಿಯಲ್ ಇಕ್ವೆಂಟ್. ಅಂದ್ರೆ ಎಲೆಕ್ಟ್ರಿಕ್ ಫೀಲ್ಡ್ ಒಬೇಸ್ ಇನ್ವರ್ಸ್ ಸ್ಕ್ವೇರ್ ಡಿಸ್ಟೆನ್ಸ್, ಇಲ್ಲಿ ವಿ ಇನ್ವರ್ಸ್ಲಿ ಪ್ರೊಪೋರ್ಷನಲ್ ಟು ಡಿಸ್ಟೆನ್ಸ್ ಒನ್. ಹಾಗಾಗಿ ಈ ಎರಡು ಐಡಿಯಾಸ್ ನ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗ್ಬೇಕು ಇ ನಲ್ಲಿ 1/r² ಇದೆ. ಹಾಗಾಗಿ ಫಾರ್ ಎನಿ ವ್ಯಾಲ್ಯೂ ಆಫ್ ಆರ್ ವಿಚ್ ಇಸ್ ಗ್ರೇಟರ್ ದನ್ 1, r² ವಿಲ್ ಆಲ್ವೇಸ್ ಬಿ ಗ್ರೇಟರ್ ದನ್ ಆರ್. ಈಗ ನೀವು 2 ತಗೊಂಡ್ರೆ r ಈಕ್ವಲ್ಸ್ 2 ಅಂತ ತಗೊಂಡ್ರೆ 2² 4 ಆಗುತ್ತೆ. ಹಾಗಾಗಿ ಇ ಪ್ರಪೋರ್ಷನಲ್ ಟು 1/4 ಆದ್ರೆ ವಿ ಪ್ರಪೋರ್ಷನಲ್ ಟು 1/2 ಆಗುತ್ತೆ. ಅಂದ್ರೆ ವಿ ವ್ಯಾಲ್ಯೂ ನಿಧಾನ ಕಮ್ಮಿ ಆದ್ರೆ ಎಲೆಕ್ಟ್ರಿಕ್ ಫೀಲ್ಡ್ ವ್ಯಾಲ್ಯೂ ಬೇಗ ಬೇಗ ಕಮ್ಮಿ ಆಗುತ್ತೆ ವಿತ್ ಡಿಸ್ಟೆನ್ಸ್. ಓಕೆ, ದಟ್ ಮೀನ್ಸ್ ಎಲೆಕ್ಟ್ರಿಕ್ ಫೀಲ್ಡ್ ವ್ಯಾಲ್ಯೂ ಡಿಕ್ರೀಸಸ್ ಮೋರ್ ಕ್ವಿಕ್ಲಿ ವಿತ್ ಡಿಸ್ಟೆನ್ಸ್ ದನ್ ಪೊಟೆನ್ಶಿಯಲ್ ವ್ಯಾಲ್ಯೂ. ಓಕೆ, ಹಾಗಾಗಿ ಎಲೆಕ್ಟ್ರಿಕ್ ಫೀಲ್ಡ್ ವ್ಯಾಲ್ಯೂ ಬೇಗ ಬೇಗ ಕಮ್ಮಿ ಆಗ್ತಾ ಇದೆ ಪೊಟೆನ್ಶಿಯಲ್ ದಕ್ಕಿಂತ ಅಂದ್ರೆ ಆರ್ ಗ್ರೇಟರ್ ದನ್ 1 ಮೀಟರ್ಗೆ ವಿ ಪೊಟೆನ್ಶಿಯಲ್ ವಿ ದು ಗ್ರಾಫ್ ಮೇಲಿರ್ಬೇಕು, ಈ ದು ಗ್ರಾಫ್ ತೆಳಗಡೆ ಬರಬೇಕು. ಓಕೆ, ಇಷ್ಟು ಗೊತ್ತಾಗ್ಬಿಟ್ರೆ ನಮ್ಗೆ ಮುಂದದ್ ಹೋಗ್ಬೋದು. ನೋಡಿ, ತಿರ್ಗಿ ಅದನ್ನ ರೀ ಇನ್ಫಾರ್ ಮಾಡೋ ಹಂಗೆ ಬರ್ದಿದೆ. ಆರ್ ಇಸ್ ಈಕ್ವಲ್ ಟು 1 ಮೀಟರ್ ಏನಾದ್ರು ನಾವು ತಗೊಂಡ್ರೆ ಇಲ್ಲಿ ಕೊಟ್ರೆ ಅಬ್ಸರ್ವ್ ಎಕ್ಸ್ಪ್ರೆಷನ್ಸ್ ಗಳನ್ನ ನೋಡಿದ ತಕ್ಷಣ ನೋಡ್ಬೋದು ಮ್ಯಾಗ್ನಿಟ್ಯೂಡ್ ಆಫ್ ಎಲೆಕ್ಟ್ರಿಕ್ ಫೀಲ್ಡ್ ಮ್ಯಾಗ್ನಿಟ್ಯೂಡ್ ಆಫ್ ದಿ ಪೊಟೆನ್ಶಿಯಲ್ ಸೇಮ್ ಆಗಿ ಹೋಗ್ಬಿಡುತ್ತೆ. ಹಾಗಾದ್ರೆ ಇನ್ನೊಂದು ಕ್ವಶನ್ ಕೊಡಕ್ ಅವಕಾಶ ಇದೆ. ಡ್ಯೂ ಟು ಎ ಪಾಯಿಂಟ್ ಚಾರ್ಜ್ ದಿ ಪೊಟೆನ್ಶಿಯಲ್ ಅಂಡ್ ದಿ ಫೀಲ್ಡ್ಸ್ ಆರ್ ಆಫ್ ಸೇಮ್ ಮ್ಯಾಗ್ನಿಟ್ಯೂಡ್. ಓಕೆ, ಡಿಸ್ಟೆನ್ಸ್ 1 ಮೀಟರ್ ಓನ್ಲಿ, ಅದು ಯಾವಾಗ ಸಾಧ್ಯ ಇರೋದು 1 ಮೀಟರ್. ಆರ್ ಗ್ರೇಟರ್ ದೆನ್ 1 ಮೀಟರ್ ಆಲ್ರೆಡಿ ಎಕ್ಸ್ಪ್ಲೈನ್ಡ್, ಆರ್ ಸ್ಕ್ವೇರ್ ಇಸ್ ಗ್ರೇಟರ್ ದೆನ್ 1. ಓಕೆ, ಹಾಗಾಗಿ ಮ್ಯಾಗ್ನಿಟ್ಯೂಡ್ ಆಫ್ ಇ ವಿಲ್ ಬಿ ಲೆಸ್ ದೆನ್ ವಿ. ಆದ್ರೆ 1ಗಿಂತ ಕಮ್ಮಿ ಡಿಸ್ಟೆನ್ಸ್ ತಗೊಂಡಾಗ 0.1 ಮೀಟರ್ 0.5 ಮೀಟರ್ ಏನಾರು ತಗೊಂಡ್ರೆ ದೆನ್ ಆರ್ ಸ್ಕ್ವೇರ್ ಬಿಕಮ್ಸ್ ಲೆಸ್ ದೆನ್ ಆರ್. ಡೆಸಿಮಲ್ ವ್ಯಾಲ್ಯೂಸ್ ಬಂದಾಗ ಸ್ಕ್ವೇರ್ ಮಾಡಿದಾಗ ಅದರಿಂದ ಬರೋದು ಇನ್ನೂ ಕಮ್ಮಿ. ಓಕೆ, ದಿಸ್ ಪಾಯಿಂಟ್ ಯು ಮಸ್ಟ್ ರಿಮೆಂಬರ್. ಹಾಗಾಗಿ ಈ ವ್ಯಾಲ್ಯೂ ವಿಲ್ ಬಿ ಗ್ರೇಟರ್ ದನ್ ವಿ. ಅಂದ್ರೆ ಅರ್ಥ ಇಷ್ಟೇ, 1 ಮೀಟರ್ ಇಂದ ಮುಂದಕ್ಕೆ ಈ ಗ್ರಾಫ್ ತೆಳಗಡೆ ಇರುತ್ತೆ, ವಿ ಗ್ರಾಫ್ ಮೇಲಿರುತ್ತೆ. 1 ಮೀಟರ್ ನಲ್ಲಿ ಎರಡು ಇಂಟರ್ಸೆಕ್ಟ್ ಆಗುತ್ತೆ, ಎರಡು ವ್ಯಾಲ್ಯೂ ಒಂದೇ ಬರ್ತಿರೋದ್ರಿಂದ. ನೆಕ್ಸ್ಟ್ ಈ ವ್ಯಾಲ್ಯೂ ಗ್ರೇಟರ್ ದನ್ ವಿ ಅಂತ ಹೇಳಿದ್ರೆ ಈ ದು ಗ್ರಾಫ್ ಮೇಲಕ್ಕೆ ಹೋಗುತ್ತೆ, ವಿ ದು ಗ್ರಾಫ್ ತೆಳಗಡೆ ಬರುತ್ತೆ. ಓಕೆ, ನೀವೆಲ್ಲ ಅಬ್ಸರ್ವ್ ಮಾಡಿದ್ರೆ, ಓಕೆ ಇಲ್ಲಿ ನೋಡಿ, ಈ ಗ್ರಾಫ್ ಇಲ್ಲಿ ತೆಳಗಡೆ ಹೋಯ್ತು, ಇಲ್ಲಿ ಇಲ್ಲಿದೆ, ಇಲ್ಲಿ ವಿ. ಓಕೆ, ವೇರಿಯೇಷನ್ಸ್ ಇದನ್ನ ಆಲ್ರೆಡಿ ನಾನು ಮೆನ್ಷನ್ ಮಾಡಿದೆ. ಹಾಗಾಗಿ ಈ ಪಾಯಿಂಟ್ ನಿಮ್ಗೆ ಈಗ ಗೊತ್ತಾಯ್ತು ಅಂತ ಅನ್ಸುತ್ತೆ. ಹಾಗಾಗಿ ನೀವು ಡಿ ಇಸ್ ದಿ ಕರೆಕ್ಟ್ ಆಪ್ಷನ್. ಓಕೆ, ಇದು ಇನ್ನೊಂದು ಇಂಪಾರ್ಟೆಂಟ್ ಇಲ್ಲಿ ಕಾನ್ಸೆಪ್ಟ್. ಇದು ಕ್ವಶನ್ ಇದು ಎಸ್ಪೆಷಲಿ ಆಪ್ಷನ್ಸ್ ಅಲ್ಲಿ ಬೋತ್ ಅನ್ನೋದು ಏನಾದ್ರು ಕೊಟ್ಟಿದ್ರೆ ಸ್ವಲ್ಪ ಕೇರ್ಫುಲ್ ಆಗಿ. ನೀವು ಒಂದು ಫಸ್ಟ್ ಪಾಯಿಂಟ್ ಕರೆಕ್ಟ್ ಆಗಿದೆ ಅಂತ ಅನ್ಸ್ಬಿಟ್ಟು ಅದನ್ನೇ ಆನ್ಸರ್ ಮಾಡಿಬಿಟ್ರೆ, ಥರ್ಡ್ ಪಾಯಿಂಟ್ ಕೇಳಿದ್ರು ಎ ಅಂಡ್ ಸಿ ಆರ್ ಕರೆಕ್ಟ್ ಅಂತ ಹೇಳಿರೋದು ಡಿ ನಲ್ಲಿ, ಈ ತರ ಆಪ್ಷನ್ಸ್ ಇದೆ ಅಂದಾಗ ಯು ಹ್ಯಾವ್ ಟು ಬಿ ಎಕ್ಸ್ಟ್ರಾ ಕಾಶಿಯಸ್, ಯು ಮಸ್ಟ್ ಗೋ ಥ್ರೂ ದಟ್ ಪಾಯಿಂಟ್ ಆಲ್ಸೋ, ದೆನ್ ಓನ್ಲಿ ಯು ಹ್ಯಾವ್ ಟು ಮಾರ್ಕ್ ದ ಆನ್ಸರ್. ಓಕೆ, ಇಟ್ ಸಿಂಪಲ್ ಮಿಸ್ಟೇಕ್, ಗೊತ್ತಾದ ತಕ್ಷಣ ಪಟ್ ಅಂತ ನಾವು ಹಾಕ್ಬಿಟ್ರೆ ಮಿಸ್ಟೇಕ್ ಆಗುತ್ತೆ. ಹಾಗಾಗಿ ನೋಡಿ, ಡಿ ಇಸ್ ದ ಆನ್ಸರ್. ನೌ ಎ ಸ್ಪೆರಿಕಲ್ ಕಂಡಕ್ಟರ್ ಆಫ್ ರೇಡಿಯಸ್ ಆರ್ placed in air is given a charge q.
then the potential at a point inside the conductor and at a distance r by 2 from its center is. Okay. Actually, electric field due to a spherical shell derivation here. Syllabus, related syllabus. That's neat. ಹಾಗಾಗಿ ಅಲ್ಲಿ ಈಕ್ವೇಶನ್ ಗೊತ್ತಿತ್ತು ನಮಗೆ ಇ ಈಸ್ ಈಕ್ವಲ್ ಟು ಒನ್ ಓವರ್ ಫೋರ್ ಪೈ ಎಪ್ಸಿಲಾನ್ ಕ್ಯೂ ಬೈ ಆರ್ ಸ್ಕ್ವೇರ್. ಪೊಟೆನ್ಶಿಯಲ್ ಏನಾಗುತ್ತೆ, ಪಾಯಿಂಟ್ ಚಾರ್ಜ್ ತರನೆ ಬರುತ್ತೆ, ಅಂದ್ರೆ ಒನ್ ಓವರ್ ಫೋರ್ ಪೈ ಎಪ್ಸಿಲಾನ್ ಕ್ಯೂ ಬೈ ಆರ್ ಕ್ಯಾಪಿಟಲ್ ಆರ್ ಅಂದ್ರೆ ರೇಡಿಯಸ್. ಓಕೆ, ಯಾವ ಪಾಯಿಂಟ್ ಅಲ್ಲಿ ಸರ್ಫೇಸ್ ಅಲ್ಲಿ ತಗೊಂಡ್ರೆ ರೇಡಿಯಸ್ ಬರುತ್ತೆ ಇಲ್ಲಿ. ಹಾಗಾಗಿ ಪಾಯಿಂಟ್ ಚಾರ್ಜ್ ತರನೇ ಇಲ್ಲಿ ಕೂಡ ಬರುತ್ತೆ ಅನ್ನೋದು ಐಡಿಯಾ ಗೊತ್ತಾಗಬೇಕು. ಓಕೆ, ಅದು ಫಸ್ಟ್ ಪಾಯಿಂಟ್ ನೋಡಿ. For a charged conductor, potential on the surface will be 1 over 4 pi epsilon naught q by capital R. Outside bantu unta anta helidre, where small r is being used and it is greater than capital R. Hagagi if whenever the point is outside this, it has to be taken. But inside bantu andre, when R is less than R, the potential will be same as the potential on the surface. Especially this idea you will be getting again in case of potential concept related to conductors, potential for different points baruttale charged conductors so alli mention agutte tirga. In case of a charged conductor, potential at each and every point will be same. Potential inside the electric field inside the charged conductor is zero, adre potential will not be zero, it will be same, and it will be same as the potential corresponding to the surface. Aa idea na ಇಲ್ಲಿ ಕೊಟ್ಟಿರೋದು ಏನಾಗಿದೆ, ಆರ್ ಇದು ಈಕ್ವಲ್ ಟು ಆರ್ ಬೈ ಟೂ ಅಂತ ಹೇಳ್ತಿದ್ದಾರೆ ಸೆಂಟರ್ ಇಂದ, ಆರ್ ಬೈ ಟೂ ಅಂತ ಸೆಂಟರ್ ನಿಂದ ಇದ್ದಾರೆ ಅಂತಂದ್ಮೇಲೆ ಅವು ಇನ್ಸೈಡ್ ದಿ ಆಯ್ತು ಸ್ಪೆರಿಕಲ್ ಕಂಡಕ್ಟರ್. ಇನ್ಸೈಡ್ ಅಂದ್ರೆ ಸರ್ಫೇಸ್ ಅಷ್ಟೇ, ಸರ್ಫೇಸ್ ಗೆ ಎಕ್ಸ್ಪ್ರೆಷನ್ ಆಲ್ರೆಡಿ ಕೊಟ್ಟೆ, ದಟ್ ಈಸ್ ದ ಒನ್ ಹಿಯರ್ ಆಲ್ಸೋ ಒನ್ ಓವರ್ ಫೋರ್ ಪೈ ಎಪ್ಸಿಲಾನ್ ನಾಟ್ ಕ್ಯೂ ಬೈ ಕ್ಯಾಪಿಟಲ್ ಆರ್. ಓಕೆ, ದೆರ್ಫೋರ್ ದ ಆಪ್ಷನ್ ಇಸ್ ಡಿ. ಓಕೆ, ಯು ಹ್ಯಾವ್ ಟು ರಿಮೆಂಬರ್ ದಿಸ್ ಒನ್ ಆಲ್ಸೋ. ಎಸ್, ನೌ two spherical conductors of radii 4 meter and 5 meter are charged to the same potential. This is important, same potential. If sigma 1 and sigma 2 are with the respective value of the surface density of the charge on the two conductors, then the ratio sigma 1 by sigma 2, sigma is used for surface charge density, surface charge densities have been given, a ratio we have been asked to calculate. Surface charge density is amount of charge divided by area. Okay, since it is a sphere, area will be equal to 4 pi r square. Ashtella navu yochane madbeka nodu simple idea eno, how to work out this. We know the expression for potential due to a spherical charge conductor on its surface, that is 1 over 4 pi epsilon naught q by r. Howda illu one small mathematical idan aatadu. Let us multiply and divide it by r. Numerator na denominator na r inda multiply madidre ee 4 pi na illi seriskonde illi telagade r square bantalla ee 4 pi r square, this is the area charge on the sphere is q, hai q by 4 pi r square is sigma. Therefore expression for the potential on the surface of the sphere in terms of the surface charge density is sigma r by epsilon naught. Okay, this is the equation you want. Okay, have sigma r by epsilon naught. Illi sigma ratio kanadi kelthidare, potential erdruddu kuda same anta helta idare, hagagi v1 is equal to v2. Okay, ಹಾಗಾಗಿ ಈ ಈಕ್ವೇಶನ್ ಅಲ್ಲಿ ಉಪಯೋಗಿಸಿದ್ರೆ ಸಿಗ್ಮಾ ಎನ್ ಒನ್ ಆರ್ ಒನ್ ಬೈ ಎಫ್ಸಲಾ ನಾಟ್ ಇಸ್ ಈಕ್ವಲ್ ಟು ಸಿಗ್ಮಾ ಟು ಆರ್ ಟು ಬೈ ಎಫ್ಸಲಾ ನಾಟ್, ಪ್ರಿವಿಯಸ್ ಎಕ್ಸ್ಪ್ರೆಷನ್ ಉಪಯೋಗಿಸಿದ ಅಷ್ಟೇ. ಹಾಗಾಗಿ ಆರ್ ಒನ್ ಬೈ ಆರ್ ಟು ಅಂತ ಮಾಡ್ಕೊಂಡ್ರೆ ಸಿಗ್ಮಾ ಟು ಬೈ ಆರ್ ಸಿಗ್ಮಾ ಒನ್ ಅಂತ ಬರುತ್ತೆ. ಆದರೆ ನಮಗೆ ಕೇಳಿರೋದೇನು, ಸಿಗ್ಮಾ ಒನ್ ಬೈ ಸಿಗ್ಮಾ ಟು ವಿಚ್ ವಿಲ್ ಬಿ ಇನ್ವರ್ಸ್ ರೇಷಿಯೋ ದ ರೇಡಿಯೈ ಆರ್ ಟು ಬೈ ಆರ್ ಒನ್. ಸಿಗ್ಮಾ ಒನ್ ಬೈ ಸಿಗ್ಮಾ ಟು ಕೇಳಿದ್ದಾರೆ, ಹಾಗಾಗಿ ಆರ್ ಟು ಬೈ ಆರ್ ಒನ್, ಆರ್ ಒನ್ ಫೋರ್ಸ್ R2 5, ಹಾಗಾಗಿ ಸಿಗ್ಮಾ ಒನ್ ಬೈ ಸಿಗ್ಮಾ ಟು ಈಸ್ 5 ಬೈ 4. ಓಕೆ, ಯು ರಿಮೆಂಬರ್ ದಿಸ್ ಈಕ್ವೇಶನ್. ಓಕೆ, ಹಾಗಾಗಿ ಪೊಟೆನ್ಶಿಯಲ್ ಸೇಮ್ ಅಂದ ತಕ್ಷಣನೇ ರೇಷಿಯೋ ಆಫ್ ದಿ ಸರ್ಫೇಸ್ ಚಾರ್ಜ್ ಡೆನ್ಸಿಟಿ ವಿಲ್ ಬಿ ಈಕ್ವಲ್ ಟು ಇನ್ವರ್ಸ್ ರೇಷಿಯೋ ಆಫ್ ದ ರೇಡಿಯೈ. ದಿಸ್ ಪಾಯಿಂಟ್ ಯು ಹ್ಯಾವ್ ಟು ರಿಮೆಂಬರ್. ದೆರ್ಫೋರ್ ದ ಆಪ್ಷನ್ ಇಸ್ ಎ.
Now, let us move on to the next question. 64 small drops of mercury, each of radius small r and charge small q, coalesce to form a big drop. The ratio of the potential of each small drop with that of the big drop is 64 charged mercury drops are there. All are identical. But they coalesce means they combine to form a big drop. But we have been asked to find out ratio of the potential of each small drop to that of big drop. And the potential of the small by potential of the big. That ratio we want. Ekandre idu important. Or enaru big by small anta kodtundu andre avagle bere agutte answer. Hagagi husharagi irbeku. How to work out this? I had 64 identical charged drops kottidare. How combine agutte anta helta idare. Combine agutte anta helta idare antande mele charges nimige gottu first chapter alli helikortu. Charges have the very, very important property. Charges are additive. You can add the charges as numbers using the idea of algebra. Hagagi, a charge drops combine aitundanandre, total charge eshtu drops irutto attu times agutte. Andre artha eno, charge of the small and non-small q anta ankondre, number of drops n idre, charge on the big will be n times the charge on the small drop. Hagagi one equation namige gotagoyitu. Charge on the big is number of drops into charge on the small. Hagagi potential expression na nevenu spherical idra previous problem alli heltala idea na apply madkoltundre v of the small is q of the small by r of the small constant hage heldidde ashte illi q anta tagondidini r of the small big ig bandre q of the big by r of the big ಆ ಕ್ಯೂ ಬಿಗ್ ಗೆ ಎನ್ ಇಂಟು ಕ್ಯೂ ಅಂತ ಸ್ಮಾಲ್ ಕ್ಯೂ ಅಲ್ಲಿ ಹಾಕೋಬಹುದು ಆರ್ ಬಿಗ್ ಆಯ್ತು ಆಯ್ತಾ ಆದ್ರೆ ನಮಗೆ ರೇಡಿಯಸ್ ಗಳು ಗೊತ್ತಿಲ್ಲ ವಿ ಡೋಂಟ್ ನೋ ದ ರಿಲೇಷನ್ಶಿಪ್ ಇಟ್ವೀನ್ ದ ರೇಡಿಯ ಆಫ್ ದ ಟೂ ಸ್ಮಾಲ್ ಡ್ರಾಪ್ ದೇನ ಸ್ಮಾಲ್ ಆರ್ ಇತ್ತು ಬಟ್ ವೆನ್ ದ ಕಂಬೈನ್ ವಾಟ್ ಈಸ್ ದ ರೇಡಿಯಸ್ ಆಫ್ ದ ಬಿಗ್ ಡ್ರಾಪ್ ದಟ್ ವಿ ಗೆಟ್ ದಟ್ ಇಸ್ ವಾಟ್ ವಿ ನೀಡ್ ನೌ ಅದೇನಾದ್ರು ಗೊತ್ತಾಗೋಗಿದ್ರೆ ಮುಂದಕ್ಕೆ ಹೋಗಿದ್ದಿಲ್ಲ ಸಬ್ಸ್ಟಿಟ್ಯೂಷನ್ ಮಾಡಿದ್ರೆ ಆನ್ಸರ್ ಸಿಗ್ತಾ ಇತ್ತು ಅದನ್ನ ಹೆಂಗ್ ಕಂಡುಹಿಡಿಯೋದು ಚಾರ್ಜಸ್ ಏನೋ ಆಡಪ್ ಆಗುತ್ತೆ ನಂಬರ್ಸ್ ಅಂತ ಹೇಳಿದ್ವು ಹಾಗಾಗಿ ಎನ್ ಟೈಮ್ಸ್ ಕ್ಯೂ ಅಂತ ಹೇಳಿದ್ವು ಆದ್ರೆ ರೇಡಿಯಸ್ ಹಂಗಾಗಿರಲ್ಲ ಆದ್ರೆ ಏನಾಗ್ತಾರ ಆಗಕ್ಕಾಗತ್ತೆ ವಾಲ್ಯೂಮ್ ಎಲ್ಲ ಡ್ರಾಪ್ಸ್ಗಳು ಸೇರಿ ಇನ್ನೊಂದು ಆಗ್ತಾ ಇರೋದ್ರಿಂದ ವಾಲ್ಯೂಮ್ ಎಲ್ಲೂ ಹೋಗಕ್ಕಾಗಲ್ವಲ್ಲ ಹಾಗಾಗಿ ವಾಲ್ಯೂಮ್ ಆಫ್ ದ ಬಿಗ್ ಡ್ರಾಪ್ ಈಸ್ ಎನ್ ಟೈಮ್ಸ್ ದಿ ವಾಲ್ಯೂಮ್ ಆಫ್ ದ ಸ್ಮಾಲ್ ಹಾಗಾಗಿ ವಾಲ್ಯೂಮ್ ಆಫ್ ದಿ ಸ್ಫೆರಿಕಲ್ ಸಿಸ್ಟಮ್ ದು ಅಪ್ಲೈ ಮಾಡ್ತಂದ ಅಂದ್ರೆ ಯು ವಿಲ್ ಗೆಟ್ 4 ಬೈ 3 ಪೈ ಆರ್ q r big cube is equal to n into 4 by 3 pi r of the small q that is r of the big is equal to n to the power 1 by 3 okay cube root na tagoltu erdu kadelu hagagi 4 by 3 4 by 3 pi cancel agittu ulkolodu n to the power 3 ee yenu box alli hakidini ee equation gnapka irbeku okay r of the big is n to the power 1 by 3 r of the small okay didi ಇತರ ಕ್ವಶನ್ ಬರೀ ಇಷ್ಟೇ ಬರಲ್ಲ ಕೆಪಾಸಿಟರ್ಸ್ ಅಲ್ಲೂ ಬರಬಹುದು ಓಕೆ ಪೊಟೆನ್ಶಿಯಲ್ ಕೆಪಾಸಿಟರ್ ಸ್ಪೆರಿಕಲ್ ಕಂಡಕ್ಟರ್ಸ್ ಆರ್ ದ ಬೆಸ್ಟ್ ಸಿಸ್ಟಮ್ ಫಾರ್ ಸ್ಟೋರಿಂಗ್ ದ ಚಾರ್ಜಸ್ ಹಾಗಾಗಿ ಅಲ್ಲೂ ಕೂಡ ಕೆಪಾಸಿಟೆನ್ಸ್ ಗಳು ಏನಾಗಿರುತ್ತೆ ಅಂತ ಕೇಳಿದಾರೆ ಮುಂಚೆ ಆಗ್ಲೇ ಕ್ವಶನ್ ಹಾಗಾಗಿ ಈ ಕ್ವಶನ್ ನ್ಯಾಪ್ಕ ಇಟ್ಕೊಂಡಿರಿ ಆರ್ ಆಫ್ ದ ಬಿಗ್ ಇಸ್ ಎನ್ ಟು ದಿ ಪವರ್ ಒನ್ ಬೈ ತ್ರೀ ಆರ್ ಆಫ್ ದ ಸ್ಮಾಲ್ ನ್ಯಾಪ್ಕ ಕ್ಯೂಬ್ ರೂಟ್ ಯಾಕೆ ಬರುತ್ತೆ ಅನ್ನೋದು ಗೊತ್ತಾಗಿರ್ಬೇಕು ಆರ್ ಕ್ಯೂಬ್ ಇರೋದ್ರಿಂದ ಅದನ್ನ ರಿಮೂವ್ ಮಾಡಕ್ ಹೋದಾಗ ಆರ್ ಒನ್ ಬೈ ತ್ರೀ ಎನ್ ಟು ದಿ ಪವರ್ ಒನ್ ಬೈ ತ್ರೀ ಬಂದಿದೆ ಈಗ ಮುಂದಕ್ಕೆ ಹೆಂಗೆ ಹಾಗಾಗಿ ವಿ ಆಫ್ ದಿ ಬಿಗ್ ಇಸ್ ಈಕ್ವಲ್ ಟು ಒನ್ ಓವರ್ ಫೋರ್ ಪೈ ಆಫ್ ನಾಟ್ ಎನ್ ಆಫ್ ದಿಸ್ ಕ್ಯೂ ಸ್ಮಾಲ್ ಚಾರ್ಜ್ ಸ್ಮಾಲ್ ಸಾರಿ ಎನ್ ಟೈಮ್ಸ್ ದಿ ಕ್ಯೂ ಚಾರ್ಜ್ ಆನ್ ದ ಬಿಗ್ ಅದು ಆಲ್ರೆಡಿ ಗೊತ್ತಾಗಿತ್ತು ನಮಗೆ ಇಲ್ಲಿ ರೇಡಿಯಸ್ ಆಫ್ ದ ಬಿಗ್ ಅಪ್ಲೈ ಮಾಡಬೇಕು ಅದು ಎನ್ ಟು ದಿ ಪವರ್ ಒನ್ ಬೈ ತ್ರೀ ಆರ್ ಆಫ್ ದ ಸ್ಮಾಲ್ ಈ ಎನ್ ಎನ್ ಬೈ ತ್ರೀ ಹೊರಗಡೆ ಇಟ್ಬಿಡ್ತು ಅಂದ್ರೆ ತಗೊಂಡ್ರೆ ಎನ್ ಟು ದಿ ಪವರ್ ಟೂ ಬೈ ತ್ರೀ ಆಗುತ್ತೆ ಯಾಕೆ ಎನ್ ಟು ದಿ ಪವರ್ ಒನ್ ಮೈನಸ್ ಒನ್ ಬೈ ತ್ರೀ ಬಂತು ಡಿನಾಮಿನೇಟರ್ ಇಂದ ಬಂದಿದ್ದ ಪವರ್ ಹಾಗಾಗಿ ಒನ್ ಮೈನಸ್ ಒನ್ ಬೈ ತ್ರೀ ಈಸ್ ತ್ರೀ ಮೈನಸ್ ಒನ್ ಬೈ ತ್ರೀ ದಟ್ ಈಸ್ ಟೂ ಬೈ ತ್ರೀ ಹಾಗಾಗಿ ಎಂಟು ದಿ ಪವರ್ ಟೂ ಬೈ ತ್ರೀ ಇನ್ನು ಉಳ್ಕೊಳ್ತಲ್ಲ ಇದೇನು ಅಂತ ನೋಡಿ ಒನ್ ಓವರ್ ಫೋರ್ ಪೈ ಆಫ್ ನಾಟ್ ಕ್ಯೂ ಬೈ ಆರ್ ಸ್ಮಾಲ್ ದಟ್ ಈಸ್ ಎಂಟು ದಿ ಪವರ್ ಟೂ ಬೈ ತ್ರೀ ಇಂಟು ವಿ ಆಫ್ ದಿ ಸ್ಮಾಲ್ ಇದು ಅದೇ ತಾನೇ ಈಕ್ವೇಶನ್ ಅದಕ್ಕೆ ಸ್ಟಾರ್ಟಿಂಗ್ ಅಲ್ಲಿ ಕೊಟ್ಟಿತ್ತು ಅಂದ್ರೆ ಅರ್ಥ ಏನು ಪೊಟೆನ್ಶಿಯಲ್ ಆಫ್ ದ ಬಿಗ್ ಈಸ್
n to the power 2 by 3 times the potential of the small drop. ಹಾಗಾಗಿ ಮೂರು ಇಕ್ವೇಶನ್ಸ್ ಚಾರ್ಜ್ ಆಫ್ ದ ಬಿಗ್ ಈಸ್ ಎನ್ ಟೈಮ್ಸ್ ದಿ ಚಾರ್ಜ್ ಆಫ್ ದಿ ಸ್ಮಾಲ್ ರೇಡಿಯಸ್ ಆಫ್ ದ ಬಿಗ್ ಎನ್ ಟು ದಿ ಪವರ್ 1 ಬೈ 3 ಸಾರಿ ಎನ್ ಟು ದಿ ಪವರ್ 1 ಬೈ 3 ಇಂಟು ರೇಡಿಯಸ್ ಆಫ್ ದಿ ಸ್ಮಾಲ್ ಪೊಟೆನ್ಶಿಯಲ್ ಆಫ್ ದ ಬಿಗ್ ಈಸ್ ಎನ್ ಟು ದಿ ಪವರ್ 2 ಬೈ 3 ಇಂಟು ಪೊಟೆನ್ಶಿಯಲ್ ಆಫ್ ದ ಸ್ಮಾಲ್ ಓಕೆ ಹಾಗಾಗಿ ಈ ಜನರಲ್ ಇಕ್ವೇಶನ್ ಕೊಟ್ಟಿದ್ದೀವಿ ನೀವು ಇದನ್ನ ನೀವು ಯಾವುದೇ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಇದ್ರ ತೆಗೆದು ನೋಡಿದ್ರೆ ಅಲ್ಲಿ ಏನ್ ಎನ್ ವ್ಯಾಲ್ಯೂಸ್ ಕೊಡ್ತಾರೆ ಕ್ಯೂಬ್ ರೂಟ್ ಬರುವಂತದನ್ನ ಕೊಟ್ಟಿರ್ತಾರೆ 27, 64 ಈ ತರನೇ 8 ಈ ತರ ಓಕೆ ಯಾಕಂದ್ರೆ ಕ್ಯೂಬ್ ರೂಟ್ ಬೇಕಲ್ಲಿ 1 ಬೈ 3 2 ಬೈ 3 ಗಳು ಬರ್ತಾ ಇದೆ ಹಾಗಾಗಿ ಕ್ಯೂಬ್ ರೂಟ್ ಇರುವಂತ ನಂಬರ್ ಇರುತ್ತೆ ಇಲ್ಲಿ ಅಪ್ಲೈ ಮಾಡಿದ್ರೆ ವಿ ಆಫ್ ದ ಬಿಗ್ ಇಸ್ 60 ದಿ ಪವರ್ 64 ಟು ದಿ ಪವರ್ 2 ಬೈ 3 ಓಕೆ 64 ಅಂತ ಹೇಳಿದ್ರೆ 4 ಕ್ಯೂಬ್ 3 3 ಕ್ಯಾನ್ಸಲ್ ಆದ್ರೆ 4 ಸ್ಕ್ವೇರ್ ಅಂದ್ರೆ 16 ಆಯ್ತು ಅಂದ್ರೆ ವಿ ಆಫ್ ದ ಬಿಗ್ ಬೈ ವಿ ಆಫ್ ದ ಸ್ಮಾಲ್ ಇಸ್ 16 ಅಂದ್ರೆ ಪೊಟೆನ್ಶಿಯಲ್ ಆಫ್ ದ ಬಿಗರ್ ವಿಲ್ ಬಿ ಮೋರ್ ಇನ್ ಫ್ಯಾಕ್ಟ್ ಇನ್ ದಿಸ್ ಕೇಸ್ ಇಟ್ ಈಸ್ 16 ಟೈಮ್ಸ್ ದಿ ಪೊಟೆನ್ಶಿಯಲ್ ಆಫ್ ದ ಸ್ಮಾಲ್ ಅವ್ರು ಕೇಳಿರೋದೇನು ಪೊಟೆನ್ಶಿಯಲ್ ಆಫ್ ದ ಸ್ಮಾಲ್ ಬೈ ಪೊಟೆನ್ಶಿಯಲ್ ಆಫ್ ದ ಬಿಗ್ ಹಾಗಾಗಿ 1/16 ಅಂತ ಬರುತ್ತೆ ರೇಷಿಯೋ ಹಾಗಾಗಿ 1:16 ಇಸ್ ದ ಆನ್ಸರ್ ಅಂಡ್ ದ ಆಪ್ಷನ್ ಇಸ್ ಡಿ ಓಕೆ ದಿಸ್ ಇಸ್ ದ ಒನ್ ಹಾಗಾಗಿ ಮೂರು ಇಕ್ವೇಶನ್ಸ್ ಏನ್ ಹೇಳಿದೆ ಅದು ಚೆನ್ನಾಗಿ ಜ್ಞಾಪಕ ಇದ್ಬಿಟ್ರೆ ಇದಕ್ಕೆ ರಿಲೇಟೆಡ್ ಎಲ್ಲೇ ಕ್ವಶನ್ ಬಂದ್ರು ಅದು ಫೀಲ್ಡ್ಗೆ ಬರ್ಬೋದು ಸ್ಪೆರಿಕಲ್ ಕಂಡಕ್ಟರ್ಗೆ ಅಲ್ಲೂ ಇದನ್ನ ಅಪ್ಲೈ ಮಾಡಬೇಕು ಪೊಟೆನ್ಶಿಯಲ್ಗೆ ಬರ್ಬೋದು ಕೆಪಾಸಿಟರ್ಸ್ ಬರ್ಬೋದು ಮೂರು ಕಾನ್ಸೆಪ್ಟ್ಸ್ ಅಲ್ಲಿ ಐಡಿಯಾ ಅಪ್ಲೈ ಮಾಡೋದನ್ನ ನೀವು ಯೂಸ್ ಮಾಡ್ಕೊಳಕ್ ಆಗುತ್ತೆ ದೇರ್ಫೋರ್ ರಿಮೆಂಬರ್ ಇಟ್ ಕ್ಯೂ ಆಫ್ ದ ಬಿಗ್ ಎನ್ ಟೈಮ್ಸ್ ದಿ ಕ್ಯೂ ಆಫ್ ದಿ ಸ್ಮಾಲ್ ರೇಡಿಯಸ್ ಆಫ್ ದ ಬಿಗ್ ಎನ್ ಟು ದಿ ಪವರ್ 1/3 ಟೈಮ್ಸ್ ದಿ ರೇಡಿಯಸ್ ಆಫ್ ದ ಸ್ಮಾಲ್ ಪೊಟೆನ್ಶಿಯಲ್ ಆಫ್ ದ ಬಿಗ್ ಎನ್ ಟು ದಿ ಪವರ್ 2/3 ಟೈಮ್ಸ್ ದಿ ಪೊಟೆನ್ಶಿಯಲ್ ಆಫ್ ದ ಸ್ಮಾಲ್ ಇದು ನಿಮ್ಗೆ ಜ್ಞಾಪಕ ಇದ್ಬಿಟ್ರೆ ಅಷ್ಟೆಲ್ಲ ಕ್ಯಾಲ್ಕುಲೇಷನ್ಸ್ ಬರಲ್ಲ ವಿತ್ ಇನ್ ಒನ್ ಹಾಫ್ ಅ ಮಿನಿಟ್ ಯು ಕ್ಯಾನ್ ವರ್ಕ್ ಔಟ್ ದ ಪ್ರಾಬ್ಲಮ್ ಗೊತ್ತಿಲ್ಲದಲ್ಲೇ ಇದ್ರೆ ಎಲ್ಲ ಅಪ್ಲೈ ಮಾಡ್ಕೊಂಡು ಬರ್ಬೇಕು ಹಾಗಾಗಿ ಬೈ ಪ್ರಾಕ್ಟೀಸ್ ಯು ಕ್ಯಾನ್ ರಿಮೆಂಬರ್ ದ ಇಕ್ವೇಶನ್ ಅದಕ್ಕೆ ಹೇಳಿದೆ ಶಾರ್ಟ್ ಕಟ್ಸ್ ನಾವು ಕೊಡೋದು ಇಂಪಾರ್ಟೆಂಟ್ ಅಲ್ಲ ಓನ್ಲಿ ಬೈ ಪ್ರಾಕ್ಟೀಸ್ ಯು ಕ್ಯಾನ್ ರಿಮೆಂಬರ್ ಇಟ್ ಓಕೆ ಕೇಳಿಸ್ದಕ್ಕಂಡಿದ್ದನ್ನೆಲ್ಲಾನು ನೀವು ಅಪ್ಲೈ ಮಾಡೋದಾಗಿದ್ದಿದ್ರೆ ನೀವು ತಿರ್ಗ ಮನೆಯಲ್ಲಿ ಹೋಗಿ ಓದ್ಕೊಳ್ಳೋ ಅವಶ್ಯಕತೆನೆ ಬರ್ತಾ ಇರಲಿಲ್ಲ ಅದೇ ಜ್ಞಾಪಕ ಇರೋದಾಗಿದ್ದಿದ್ರೆ ಮರ್ತು ಹೋಗುತ್ತೆ ನಾವು ಯೂಸ್ ಮಾಡದಲ್ಲೇ ಇದ್ರೆ ಅದನ್ನ ತಿರ್ಗಾ ಅದ ಐಡಿಯಾ ಮೈಂಡ್ ಇಂದ ಹೋಗುತ್ತೆ ಅದಕ್ಕೋಸ್ಕರ ರಿಪಿಟೇಟಿವ್ ಸ್ಟಡಿ ಇಸ್ ಇಂಪಾರ್ಟೆಂಟ್ ಎಸ್ ನೌ ದ 12th ಕ್ವಶನ್ ಎಲೆಕ್ಟ್ರಿಕ್ ಚಾರ್ಜಸ್ 10 microcoulomb 5 microcoulomb -3 microcoulomb ಅಂಡ್ 8 microcoulomb ಆರ್ ಪ್ಲೇಸ್ಡ್ ಅಟ್ ದ ಕಾರ್ನರ್ಸ್ ಆಫ್ ಎ ಸ್ಕ್ವೇರ್ ಆಫ್ ಸೈಡ್ ರೂಟ್ 2 meter ದ ಪೊಟೆನ್ಶಿಯಲ್ ಅಟ್ ದ ಸೆಂಟರ್ ಆಫ್ ದ ಸ್ಕ್ವೇರ್ ಈಸ್ ಪ್ರೀವಿಯಸ್ ಕೇಸ್ ಅಲ್ಲಿ ಏನಾಯ್ತು ಇದೇ ತರ ಕ್ವಶನ್ಸ್ ಇತ್ತು ಅಲ್ಲೆಲ್ಲ ಜೀರೋ ಅಂತ ಬಂದ್ಬಿಟ್ಟಿತ್ತು ಹಾಗಾಗಿ ನಾವು ಈ ಬೇರೆ ಕ್ಯಾಲ್ಕುಲೇಷನ್ ಹೋಗ್ಲೇ ಇಲ್ಲ ವಿ ಜಸ್ಟ್ ಕನ್ಸಿಡರ್ ದಿ ಆಲ್ಜಿಬ್ರಾಕ್ ಸಮ್ ಆಫ್ ದ ಚಾರ್ಜಸ್ ಅಂಡ್ ಜೀರೋ ಬಂತು ವರ್ಕ್ಔಟ್ ಮಾಡ್ಬೋದು ಈಗ ಜೀರೋ ಬರ್ದಲೇ ಇರೋ ಪ್ರಾಬ್ಲಮ್ ಬಂದಾಗ ಆಮೇಲೆ ಇನ್ನೊಂದು ಕೊಟ್ಟೆ ಸ್ಕ್ವೇರ್ದು ಅಲ್ಲಿ ಐಡೆಂಟಿಕಲ್ ಚಾರ್ಜಸ್ ಇತ್ತು 4 times ಅಂತ ಮಾಡಿದ್ದಾಯ್ತು ಆದ್ರೆ ಇಲ್ಲಿ ವೆನ್ ಡಿಫರೆಂಟ್ ಚಾರ್ಜಸ್ ಆಫ್ ಡಿಫರೆಂಟ್ ಮ್ಯಾಗ್ನಿಟ್ಯೂಡ್ಸ್ ಆರ್ ದೇರ್ ಯು ವಿಲ್ ಬಿ ಫೋರ್ಸ್ಡ್ ಟು ಕ್ಯಾಲ್ಕುಲೇಟ್ ಇಟ್ ಓಕೆ ಕ್ಯಾಲ್ಕುಲೇಟ್ ಮಾಡಲೇಬೇಕಾದ ಪರಿಸ್ಥಿತಿ ಬರುತ್ತೆ ಹಾಗಾಗಿ ಇನ್ನೊಂದು ಕ್ವಶನ್ ಕೊಟ್ಟಿದೆ ಕಾನ್ಸೆಪ್ಟ್ ಅದೇ ಇರ್ಬೋದು ಬಟ್ ಪ್ರಾಬ್ಲಮ್ ವಿಚ್ ರಿಕ್ವೈರ್ಸ್ ಸಮ್ ಟೈಮ್ ಓಕೆ ಹಾಗಾಗಿ ಇದಕ್ಕೆ ಬಂದ್ರೆ ಇಲ್ಲಿ ಸ್ಕ್ವೇರ್ ಎರಡು ತಿಗಾಯಗ ಆದ್ರೆ ಇಲ್ಲಿ ರೂಟ್ ಟು ಕೊಟ್ಟಿದ್ದಾರೆ ಹಾಗಾಗಿ ಲೆಂತ್ ಆಫ್ ದ ಡಯಾಗನಲ್ 2 meter ಆಗೋಯ್ತು ಹಾಗಾಗಿ ಹಾಫ್ ದ ಲೆಂತ್ 1 meter ಹಾಗಾಗಿ ಡಿಸ್ಟೆನ್ಸ್ 1 meter ಅಂದ ತಕ್ಷಣನೇ ನೋಡಿ ಇಲ್ಲೂ ಕೂಡ ನಿಮಗೆ ಕ್ಯಾಲ್ಕುಲೇಷನ್ ತುಂಬಾ ಹೆವಿ ಆಗೋಂಗ್ ಮಾಡಿಲ್ಲ ಕೊಟ್ಟಿರೋ ವ್ಯಾಲ್ಯೂಸೇ ನಿಮಗೆ ಅರ್ಧ ಕ್ಯಾಲ್ಕುಲೇಷನ್ ರೆಡ್ಯೂಸ್ ಮಾಡಿದೆ ಡಿಸ್ಟೆನ್ಸ್ 1 meter ಅಂದ ತಕ್ಷಣನೇ 1/4 π/r ಕ್ಯೂ ಬೈ ಆರ್ ಅಲ್ಲಿ ಆರ್ ಎಲ್ಲ 1 ಅಂತ ಹಾಕ್ಮಣೆ ತೆಗೆದಾಕ್ ಬಿಡ್ಬೋದು ಇನ್ನು ಉಳ್ಕೊಳ್ಳೋದು ಬರೀ ಅಷ್ಟೇ ಚಾರ್ಜ್ ಗಳದಷ್ಟೇ ಹಾಗಾಗಿ ನೀನು ಅಬ್ಸರ್ವ್ ಮಾಡಬಹುದು ಒಂದೇ ಸಲ ಅಪ್ಲೈ ಮಾಡಿದೀನಿ ಐ ಹ್ಯಾವ್ ನಾಟ್ ರಿಟನ್ ದ ಫಾರ್ಮುಲಾ ದಿಸ್ ಈಸ್ ವಾಟ್ ಯು ಹ್ಯಾವ್ ಟು ಡೂ ಪ್ರೀವಿಯಸ್ ಇದರಲ್ಲೂ ಕೂಡ ನಾನು ಮೆನ್ಷನ್ ಮಾಡಿದೆ ಫಾರ್ಮುಲಾ ಶುಡ್ ಬಿ ಇನ್ ಯುವರ್ ಮೈಂಡ್ ಯು ಹ್ಯಾವ್ ಟು ರೈಟ್ ದ ವ್ಯಾಲ್ಯೂಸ್ ಯು ಹ್ಯಾವ್ ಟು ಸಬ್ಸ್ಟಿಟ್ಯೂಟ್ ದ ವ್ಯಾಲ್ಯೂಸ್ ಓಕೆ ಬೈ ಕನ್ಸಿಡರಿಂಗ್ ದ ಫಾರ್ಮುಲಾ ಓಕೆ ಅಷ್ಟೇ ಮಾಡಬೇಕು ಎಲ್ಲ ಅದನ್ನು ಬರೀಬಾರ್ದು ಹಾಗಾಗಿ ಒಂದೇ ಸಲ ಬರ್ತಿದ್ದೀನಿ 10, 5, -3 and 8 ಓಕೆ ಸಿಂಪ್ಲಿಫೈ ಮಾಡ್ತು ಅಂದ್ರೆ ನೀವು ಅಬ್ಸರ್ವ್ ಮಾಡ್ಬೋದು ಓಕೆ 20 ಬರುತ್ತೆ 20 × 9 = 180 10^3 ಅದನ್ನ 1.8 ಅಲ್ಲಿ ಕೊಟ್ಟಿದ್ದಾರೆ ವ್ಯಾಲ್ಯೂಸ್ ಸಾರಿ ಪವರ್ ಆಫ್ 10 ಕೊಟ್ಟಿದ್ದಾರೆ 10^5 ಸೈಂಟಿಫಿಕ್ ನೊಟೇಷನ್ ಅಲ್ಲಿ ಇದೆ ಎಲ್ಲ ಆನ್ಸರ್ಸ್ ಕೂಡ ಓಕೆ ಹಾಗಾಗಿ 1.8 × 10^5 ಅಂಡ್ ಆಪ್ಷನ್ ಇಸ್ ಸಿ ಎಸ್ ನೌ ಇಫ್ ವಿ ಅಂಡ್ ಇ
be the electric potential and electric field respectively at a point, the correct statement is if E not equal to zero, V cannot be zero. If V not equal to zero, E cannot be zero. If V is equal to zero, E must be zero. D, none of this. Actually, none of these options are available. ಆದರೆ ಈ ಕ್ವಶನ್ ಆಲ್ರೆಡಿ ಬಂದಿದ್ದ ಕ್ವಶನ್ ಇದು ಬಂದಿದೆ ಇದು ಆದರೆ ಇದ್ರ ಕಾನ್ಸೆಪ್ಟ್ಸ್ ಏನಿದೆ ಅದು ಇಂಪಾರ್ಟೆಂಟ್ ಆಗುತ್ತೆ ಇದನ್ನ ಹೆಂಗೆ ಅನಲೈಸ್ ಮಾಡುವುದು ಫಸ್ಟ್ ಒನ್ ಅನ್ನು ತಗೊಳ್ಳೋಣ ಇಫ್ ಇ ಇಸ್ ನಾಟ್ ಈಕ್ವಲ್ ಟು ಝೀರೋ ವಿ ಕೆನಾಟ್ ಬಿ ಝೀರೋ ಇಸ್ ಇಟ್ ಆಲ್ವೇಸ್ ಟ್ರೂ ಅನ್ನೋದನ್ನ ಚೆಕ್ ಮಾಡಬೇಕು ಅಂದ್ರೆ ಎಲೆಕ್ಟ್ರಿಕ್ ಫೀಲ್ಡ್ ನಾನ್ ಝೀರೋ ಇದ್ರೆ ಪೊಟೆನ್ಶಿಯಲ್ ಝೀರೋ ಇರಕ್ ಆಗಲ್ಲ ದಿಸ್ ಇಸ್ ವಾಟ್ ದ ಸ್ಟೇಟ್ಮೆಂಟ್ ಇಸ್ ಗಿವ್ ಐಡಿಯಾ ಇಸ್ ಸ್ಟೇಟ್ಮೆಂಟ್ ಗಿವ್ ಆದರೆ ಅದು ನಿಜಾನ ಅಂತ ನೋಡಕ್ ಹೋದ್ರೆ ಇಫ್ ಇ ಇಸ್ ನಾಟ್ ಈಕ್ವಲ್ ಟು ಝೀರೋ ವಿ ಕ್ಯಾನ್ ನಾಟ್ ಬಿ ಝೀರೋ ಈಸ್ ನಾಟ್ ಟ್ರೂ ಆಲ್ವೇಸ್ ಏನು ಒಂದು ಎಕ್ಸಾಂಪಲ್ ತಗೊಳ್ಳೋಣ ಡೈಪೋಲ್ ತಗೊಳ್ಳೋಣ ಎಲೆಕ್ಟ್ರಿಕ್ ಡೈಪೋಲು ಈಕ್ವಲ್ ಅಂಡ್ ಆಪೋಸಿಟ್ ಚಾರ್ಜಸ್ ಇರುತ್ತೆ ಹಾಗಾಗಿ ಎರಡು ಈಕ್ವಲ್ ಅಂಡ್ ಆಪೋಸಿಟ್ ಚಾರ್ಜಸ್ ಇದ್ದಾಗ ನೀವು ಸೆಂಟರ್ ಪಾಯಿಂಟ್ನ ತಗೊಂಡ್ರೆ ಒಂದು ಪಾಸಿಟಿವ್ ಪೊಟೆನ್ಶಿಯಲ್ ಇನ್ನೊಂದು ನೆಗೆಟಿವ್ ಪೊಟೆನ್ಶಿಯಲ್ ಪ್ರೊಡ್ಯೂಸ್ ಮಾಡೋದ್ರಿಂದ ಪೊಟೆನ್ಶಿಯಲ್ ಝೀರೋ ಆದರೆ ಎಲೆಕ್ಟ್ರಿಕ್ ಫೀಲ್ಡ್ ಝೀರೋನ ಖಂಡಿತ ಇಲ್ಲ ಪಾಸಿಟಿವ್ ಚಾರ್ಜ್ ಔಟ್ವರ್ಡ್ ಫೀಲ್ಡು ನೆಗೆಟಿವ್ ಚಾರ್ಜ್ ಇನ್ವರ್ಡ್ ಫೀಲ್ಡ್ ಎರಡು ಆಡಪ್ ಆಗುತ್ತೆ ಹಾಗಾಗಿ ಫೀಲ್ಡ್ ಅಟ್ ದ ಸೆಂಟರ್ ಆಫ್ ದ ಡೈಪೋಲ್ ಈಸ್ ನಾಟ್ ಝೀರೋ ಬಟ್ ಪೊಟೆನ್ಶಿಯಲ್ ಇಸ್ ಝೀರೋ ಹಾಗಾಗಿ ಈ ವೆನ್ ನಾಟ್ ಈಕ್ವಲ್ ಟು ಝೀರೋ ವಿ ಕೆನಾಟ್ ಬಿ ಝೀರೋ ಹಿಯರ್ ಈಸ್ ಎ ಕೇಸ್ ವಿಚ್ ಡಿಸ್ಪ್ರೂವ್ಸ್ ಇಟ್ ಹಾಗಾಗಿ ಫಸ್ಟ್ ಆಪ್ಷನ್ ಸರಿ ಇಲ್ಲ ಸೆಕೆಂಡ್ ಆಪ್ಷನ್ ಈ ಬರೋಣ ಇಫ್ ವಿ ಇಸ್ ನಾಟ್ ಈಕ್ವಲ್ ಟು ಝೀರೋ ಈ ಕೆನಾಟ್ ಬಿ ಝೀರೋ ಅಗೇನ್ ಇಟ್ ಈಸ್ ನಾಟ್ ಆಲ್ವೇಸ್ ಟ್ರೂ ಆಲ್ರೆಡಿ ಐ ಮೆನ್ಷನ್ ಇನ್ ಕೇಸ್ ಆಫ್ ಎ ಚಾರ್ಜ್ ಇಟ್ ಕಂಡಕ್ಟರ್ ಪೊಟೆನ್ಶಿಯಲ್ ಓಕೆ ಅಟ್ ಎವ್ರಿ ಪಾಯಿಂಟ್ ಇನ್ಸೈಡ್ ದಿ ಕಂಡಕ್ಟರ್ ವಿಲ್ ಬಿ ನಾನ್ ಝೀರೋ ಬಟ್ ಎಲೆಕ್ಟ್ರಿಕ್ ಫೀಲ್ಡ್ ಇಸ್ ಝೀರೋ ಹಾಗಾಗಿ ಎಲೆಕ್ಟ್ರಿಕ್ ಫೀಲ್ಡ್ ಝೀರೋ ಇದೆ ಪೊಟೆನ್ಶಿಯಲ್ ನಾನ್ ಝೀರೋ ಇದೆ ಹಾಗಾಗಿ ಸೆಕೆಂಡ್ ಪಾಯಿಂಟ್ ಕೂಡ ಎಲ್ಲವಾಗ್ಲೂ ಯೂನಿವರ್ಸಲ್ ಟ್ರೂತ್ ಅನ್ನೋದ್ರೆ ಅಲ್ಲ ನೆಕ್ಸ್ಟ್ ಥರ್ಡ್ ಒನ್ ಇಫ್ ವಿ ಇಸ್ ಝೀರೋ ಇ ಮಸ್ಟ್ ಬಿ ಝೀರೋ ಈಗಲೇ ಫಸ್ಟ್ ಕೇಸಲ್ಲೇ ನಾನು ಹೇಳಿದೆ ಇ ನಾಟ್ ಝೀರೋ ವಿ ಝೀರೋ ಆಗಿತ್ತು ಹಾಗಾದ್ರೆ ವಿ ಝೀರೋ ಇತ್ತು ಅಂದ ತಕ್ಷಣ ನೀ ಆಲ್ವೇಸ್ ಝೀರೋ ಇರುತ್ತಾ ಖಂಡಿತ ಇಲ್ಲ ಇಲ್ಲಿ ಕೇಸ್ ಇದೆ ಹಾಗಾಗಿ ಮೂರು ಸ್ಟೇಟ್ಮೆಂಟ್ ಏನ್ ಕೊಟ್ಟಿದ್ದಾರೆ ಆ ಮೂರು ಕೂಡ ಎಲ್ಲವಾಗ್ಲೂ ಅಪ್ಲೈ ಆಗುವಂತದ್ದಲ್ಲ ಯಾವ್ದೋ ಕೇಸ್ಗಳಲ್ಲಿ ಅಪ್ಲೈ ಆಗಿರ್ಬೋದಷ್ಟೇ ಆದ್ರೆ ನಮಗೆ ಕೇಸ್ ಅಪ್ಲೈ ಆಗದಲ್ಲೇ ಇರೋದು ಗೊತ್ತಿದೆ ದೇರ್ಫೋರ್ ಯು ಕ್ಯಾನ್ ಈಸಿಲಿ ಅಂಡರ್ಸ್ಟ್ಯಾಂಡ್ ದಟ್ ಆರ್ ಝೀರೋ ಓಕೆ ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ನೀವು ನೆಕ್ಸ್ಟ್ ಅದಕ್ಕೆ ಬಂದಾಗ ಮಾತಾಡ್ತೀನಿ ಈಗ ಹಾಗಾಗಿ ಇಲ್ಲಿ ಆಪ್ಷನ್ನು ನನ್ ಆಫ್ ದೀಸೆ ಇಸ್ ದ ಕರೆಕ್ಟ್ ಆಪ್ಷನ್ ಹಾಗಾಗಿ ಆಪ್ಷನ್ ಡಿ ಎಸ್ ನೆಕ್ಸ್ಟ್ ಇನ್ ಅ ಯೂನಿಫಾರ್ಮ್ ಎಲೆಕ್ಟ್ರಿಕ್ ಫೀಲ್ಡ್ ದ ಎಲೆಕ್ಟ್ರಿಕ್ ಪೊಟೆನ್ಶಿಯಲ್ ಇನ್ಕ್ರೀಸಸ್ ಅಲಾಂಗ್ ದ ಡೈರೆಕ್ಷನ್ ಆಫ್ ದ ಫೀಲ್ಡ್ ಡಿಕ್ರೀಸಸ್ ಅಲಾಂಗ್ ದ ಡೈರೆಕ್ಷನ್ ಆಫ್ ದ ಫೀಲ್ಡ್ ಈಸ್ ಝೀರೋ ಅಟ್ ಆಲ್ ಪಾಯಿಂಟ್ಸ್ ಈಸ್ ಕಾನ್ಸ್ಟೆಂಟ್ ಬಟ್ ನಾಟ್ ಝೀರೋ ಅಟ್ ಆಲ್ ಪಾಯಿಂಟ್ಸ್ ಓಕೆ ಯೂನಿಫಾರ್ಮ್ ಎಲೆಕ್ಟ್ರಿಕ್ ಫೀಲ್ಡ್ ಅಂತ ಹೇಳಿದ್ದಾರೆ ಎಲೆಕ್ಟ್ರಿಕ್ ಪೊಟೆನ್ಶಿಯಲ್ ಏನಾಗುತ್ತೆ ಅಂತ ಕೇಳ್ತಾ ಇದ್ದಾರೆ ಓಕೆ ಇದನ್ನ ಹೆಂಗ್ ಇದ್ ಮಾಡೋದು ಈಗ ಇಲ್ಲಿ ಫೀಲ್ಡ್ ಯೂನಿಫಾರ್ಮ್ ಫೀಲ್ಡ್ ಅಂತ ಹೇಳಿದ್ದಾರೆ ನಿಜ ಓಕೆ ಆ ಯೂನಿಫಾರ್ಮ್ ಫೀಲ್ಡ್ ಅಲ್ಲಿ ನಾವು ತಗೊಳಕ್ ಹೊರಟು ಅಂದ್ರೆ ನಮ್ಗೊಂದು ಈಕ್ವೇಶನ್ ಗೊತ್ತಿದೆ ಇ ಇಸ್ ಈಕ್ವಲ್ ಟು ಮೈನಸ್ ಡಿ ವಿ ಬೈ ಡಿ ಎಕ್ಸ್ ಅಂತ ಓಕೆ ಇದು ಕ್ಲಿಯರ್ ಆಗಿ ಹೇಳುತ್ತೆ ಎಲೆಕ್ಟ್ರಿಕ್ ಫೀಲ್ಡ್ ಆಲ್ವೇಸ್ ಕ್ಯಾನ್ ಆಕ್ಟ್ ಇನ್ ದ ಡೈರೆಕ್ಷನ್ ಆಫ್ ಡಿ ಮೈನ್ ಆಪೋಸಿಟ್ ಆಫ್ ದ ಡೈರೆಕ್ಷನ್ ಆಫ್ ಡಿಕ್ರೀಸಿಂಗ್ ಪೊಟೆನ್ಶಿಯಲ್ ಸರಿ ಈ ಆಕ್ಟ್ ಇನ್ ದ ಡೈರೆಕ್ಷನ್ ಆಫ್ ದಿ ಡಿಕ್ರೀಸಿಂಗ್ ಪೊಟೆನ್ಶಿಯಲ್ ಯಾಕೆ ಅಂತ ಹೇಳಿದ್ರೆ ಮೈನಸ್ ಡಿ ವಿ ಬೈ ಡಿ ಎಕ್ಸ್ ಇದೆ ಹಾಗಾದ್ರೆ ಎಲೆಕ್ಟ್ರಿಕ್ ಫೀಲ್ಡ್ ಡೈರೆಕ್ಷನ್ ಪೊಟೆನ್ಶಿಯಲ್ ಈಗ ನೋಡಿ ಡಿ ವಿ ಅಂತ ಹೇಳಿದ್ರೆ ಓಕೆ ಅದು ಮೈನಸ್ ಆದ್ರೆ ಮೈನಸ್ ಅಂಡ್ ಟು ಮೈನಸ್ ಇದು ಪ್ಲಸ್ ಆಗುತ್ತೆ ಅಂದ್ರೆ ಎಲೆಕ್ಟ್ರಿಕ್ ಫೀಲ್ಡ್ ಆಕ್ಟ್ಸ್ ಇನ್ ದ ಡೈರೆಕ್ಷನ್ ಆಫ್ ದಿ ಡಿಕ್ರೀಸಿಂಗ್ ಪೊಟೆನ್ಶಿಯಲ್ ಅಂತ ಪೊಟೆನ್ಶಿಯಲ್ ಕಡಿಮೆ ಆಗೋ ಕಡೆಗೆ ಆಕ್ಟ್ ಆಗುತ್ತೆ ಇದನ್ನ ಇನ್ನೊಂದರ ಅನಲೈಸ್ ಮಾಡ್ಬೋದು ಪೊಟೆನ್ಶಿಯಲ್ ಅಂತ ನಾವೇನ್ ಹೇಳ್ತಿದೀವಿ ಇಟ್ ದ ಅಮೌಂಟ್ ಆಫ್ ವರ್ಕ್ ಡನ್ ಇನ್ ಬ್ರಿಂಗಿಂಗ್ ದ ಚಾರ್ಜ್ ಫ್ರಮ್ ಇನ್ಫಿನಿಟ್ ಟು ಒನ್ ಪಾಯಿಂಟ್ ಎಗೇನೆಸ್ಟ್ ದ ಎಲೆಕ್ಟ್ರಿಕ್ ಫೀಲ್ಡ್ ಹಾಗಾಗಿ ನಾವು ಎಲೆಕ್ಟ್ರಿಕ್ ಫೀಲ್ಡ್ ಗೆ ಎಗೇನೆಸ್ಟ್ ಆಗಿ ಬರ್ತಿದ್ದಾ ಹೋಗ್ತಿದೀವಿ ಅಂತ ಹೇಳಿದ್ರೆ ನಾವು ನೆಕ್ಸ್ಟ್ ರೀಚ್ ಆಗೋ ಪಾಯಿಂಟ್ ಎಲ್ಲಾ ಕಡಲ್ಲೂ ಪೊಟೆನ್ಶಿಯಲ್ ಇನ್ಕ್ರೀಸ್ ಆಗ್ತಲೇ ಇರುತ್ತೆ ಓಕೆ ಹಾಗಾಗಿ ಪ್ರೀವಿಯಸ್ ಪಾಯಿಂಟ್ ಅಲ್ಲಿ ಕಮ್ಮಿ ಇಲ್ಲಿ ಜಾಸ್ತಿ ಅಂದ್ರೆ ಎಲೆಕ್ಟ್ರಿಕ್ ಫೀಲ್ಡ್ ಆಕ್ಟ್ ಆಗ್ತಾ ಇರೋದು ಪೊಟೆನ್ಶಿಯಲ್ ಎಲ್ಲಿ ಕಮ್ಮಿ ಆಗ್ತಿದೆಯೋ ಆ ಡೈರೆಕ್ಷನ್ ಅಲ್ಲಿ ದರ್ಫೋರ್ ಎಲೆಕ್ಟ್ರಿಕ್ ಪೊಟೆನ್ಶಿಯಲ್ ಡಿಕ್ರೀಸಸ್ ಅಲಾಂಗ್ ದ ಡೈರೆಕ್ಷನ್ ಆಫ್ ದ ಫೀಲ್ಡ್ ದರ್ಫೋರ್ ದ ಆನ್ಸರ್ ಇಸ್ ಬಿ ಓಕೆ ಎರಡು ತರದಲ್ಲಿ ಯಾವ್ದ್ರಲ್ಲಿ ನಾವು ಹೇಳಿದ್ರು ಅರ್ಥ ಆಗ್ಬೇಕು ಮೈನಸ್ ಆಫ್ ಡಿ ವಿ ಬೈ ಡಿ ಎಕ್ಸ್ ಅಂತ ಇದೆ ಹಾಗಾಗಿ ಡಿ ವಿ ಯಾವ ಸೈನ್ ತಗೊಳತ್ತೋ ಅದಕ್ಕೆ ಎಗೇನೆಸ್ಟ್ ಆಗಿರುತ್ತೆ
ಡಿವಿ ಪ್ಲಸ್ ಆಗೋದು ಯಾವಾಗ ಈ ಕಡೆ ಬಂದಾಗ ಅದಕ್ಕೆ ಎಗನೆಸ್ಟ್ ಅಂದ್ರೆ ಈ ಕಡೆ ಹೋಗ್ಬೇಕು ಡಿವಿ ನೆಗೆಟಿವ್ ಆಗೋದು ಈ ತರ ಹೋದಾಗ ಡಿವಿ ಅಂದ್ರೆ ಏನು ಚೇಂಜ್ ಆಫ್ ಪೊಟೆನ್ಷಿಯಲ್ ಚೇಂಜ್ ಆಫ್ ಪೊಟೆನ್ಷಿಯಲ್ ಚೇಂಜ್ ಆಫ್ ಎನಿ ಕ್ವಾಂಟಿಟಿ ಫೈನಲ್ ಮೈನಸ್ ಇನಿಷಿಯಲ್ ಹಾಗಾಗಿ ನಾನು ಫಸ್ಟ್ ಈ ಕಡೆ ಇದ್ದೆ ಆಮೇಲೆ ಈ ಕಡೆ ಹೋದೆ ಕಮ್ಮಿ ಎಲೆಕ್ಟ್ರಿಕ್ ಫೀಲ್ಡ್ ಡೈರೆಕ್ಷನ್ ಅಲ್ಲಿ ಅಂತಂದ್ರೆ ಪೊಟೆನ್ಷಿಯಲ್ ಜಾಸ್ತಿ ಇದರಿಂದ ಕಮ್ಮಿ ಕಡೆ ಹೊರಟಿದ್ದೀನಿ ಫೈನಲ್ ಮೈನಸ್ ಇನಿಷಿಯಲ್ ಕಂಡಾಗ ಮೈನಸ್ ಬರುತ್ತೆ ಮೈನಸ್ ಆಫ್ ಮೈನಸ್ ಪ್ಲಸ್ ಓಕೆ ಹಾಗಾಗಿ ಎಲೆಕ್ಟ್ರಿಕ್ ಫೀಲ್ಡ್ ಆಲ್ವೇಸ್ ಆಕ್ಟ್ಸ್ ಇನ್ ದ ಡೈರೆಕ್ಷನ್ ಆಫ್ ದ ಡಿಕ್ರೀಸಿಂಗ್ ಪೊಟೆನ್ಷಿಯಲ್ ಈ ಕಾನ್ಸೆಪ್ಟ್ ಇಂದ ಆನ್ಸರ್ ಮಾಡ್ಬೇಕಷ್ಟೇ ಹಿಯರ್ ಇಸ್ ದ ನೆಕ್ಸ್ಟ್ ಒನ್ ದೇರ್ ಇಸ್ ಅ ಯೂನಿಫಾರ್ಮ್ ಎಲೆಕ್ಟ್ರಿಕ್ ಫೀಲ್ಡ್ ಆಫ್ ಇಂಟೆನ್ಸಿಟಿ ಇ ವಿಚ್ ಇಸ್ ಆಸ್ ಶೋನ್ ಹೌ ಮೆನಿ ಲೇಬಲ್ಡ್ ಪಾಯಿಂಟ್ಸ್ ಆಫ್ ದ ಸೇಮ್ ಎಲೆಕ್ಟ್ರಿಕ್ ಪೊಟೆನ್ಷಿಯಲ್ ಆಸ್ ದ ಫುಲ್ಲಿ ಶೇಡೆಡ್ ಪಾಯಿಂಟ್ ಇಲ್ಲಿ ಕೊಟ್ಟಿದ್ದಾರೆ ಸರ್ಕಲ್ಸ್ಗಳು ಓಕೆ ಒಂದನ್ನ ಶೇಡ್ ಮಾಡಿದ್ದಾರೆ ಆ ತರದ್ದೇ ಅಷ್ಟೇ ಪೊಟೆನ್ಶಿಯಲ್ ಇರೋ ವ್ಯಾಲ್ಯೂ ಇರೋ ಅಂತ ಇನ್ನು ಎಷ್ಟು ಅನ್ಶೇಡೆಡ್ ಸರ್ಕಲ್ಸ್ ಇದೆ ಕರೆಕ್ಟ್ ಇರದೆ ಅಂತ ಕೇಳ್ತಾ ಇದ್ದಾರೆ ಅಂದ್ರೆ ಪೊಟೆನ್ಶಿಯಲ್ ಶೇಡೆಡ್ ಏನಿದೆಯೋ ಅದೇ ವ್ಯಾಲ್ಯೂ ನೀವು ನಮ್ ರೆಪ್ರೆಸೆಂಟ್ ಮಾಡೋ ನಂಬರ್ ಅಲ್ಲೂ ಇರಬೇಕು ನೀವು ಬರೆಯೋ ನಂಬರ್ ಅಲ್ಲೂ ಆಫ್ ದಿ ಸರ್ಕಲ್ಸ್ ಅಲ್ಲೂ ಕೂಡ ಇರಬೇಕು ಹೌ ಟು ವರ್ಕ್ಔಟ್ ದಿಸ್ ಇನ್ ಆರ್ ಟು ವರ್ಕ್ಔಟ್ ದಿಸ್ ಯು ನೀಡ್ ದ ಐಡಿಯಾ ಆಫ್ ಈಕ್ವಿ ಪೊಟೆನ್ಶಿಯಲ್ ಸರ್ಫೇಸ್ ಓಕೆ ಈಕ್ವಿ ಪೊಟೆನ್ಶಿಯಲ್ ಸರ್ಫೇಸಸ್ ದ ಕಾನ್ಸೆಪ್ಟ್ ಗೊತ್ತಾಯ್ತು ಅಂದ್ರೆ ಯು ಕ್ಯಾನ್ ಈಸಿಲಿ ವರ್ಕ್ಔಟ್ ಏನದು ಈಕ್ವಿ ಪೊಟೆನ್ಶಿಯಲ್ ಸರ್ಫೇಸ್ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಇಟ್ ಇಸ್ ಅ ಪೊಟೆನ್ಶಿಯಲ್ ವೇರ್ ದಿ ಪೊಟೆನ್ಶಿಯಲ್ ವಿಲ್ ಬಿ ಸೇಮ್ ಇಟ್ ಇಸ್ ಸರ್ಫೇಸ್ ವೇರ್ ದ ವ್ಯಾಲ್ಯೂ ಆಫ್ ದ ಪೊಟೆನ್ಶಿಯಲ್ ರಿಮೈನ್ಸ್ ಸೇಮ್ ಒಂದೇ ಇರುತ್ತೆ ಅದಕ್ಕೆ ಎಕ್ಸಾಂಪಲ್ಸ್ ಗೊತ್ತಿದೆ ನಿಮ್ಗೆ ಕಾನ್ಸೆಂಟ್ರಿಕ್ ಸ್ಪೆರಿಕಲ್ ಸರ್ಫೇಸಸ್ ಅರೌಂಡ್ ಎ ಪಾಯಿಂಟ್ ಚಾರ್ಜ್ ನೀವು ಒಂದು ಪಾಯಿಂಟ್ ಚಾರ್ಜ್ ನ ತಗೊಂಡು ಅದನ್ನ ಸೆಂಟರ್ ಆಗಿ ಇಟ್ಕೊಂಡು ನೀವು ಸ್ಪಿಯರ್ಸ್ ಎನಿ ನಂಬರ್ ಆಫ್ ಸ್ಪಿಯರ್ಸ್ ಯು ಇಮ್ಯಾಜಿನ್ ಬಟ್ ದ ಸ್ಪಿಯರ್ಸ್ ಮಸ್ಟ್ ಬಿ ಕಾನ್ಸೆಂಟ್ರಿಕ್ ಇದು ಸೆಂಟರ್ ಆಗ್ಬೇಕು ಚಾರ್ಜ್ ಇಟ್ಟರು ಅಂತ ಆ ಸರ್ಫೇಸ್ ನ ನೀವು ತಗೊಳ್ತು ಅಂದ್ರೆ ಡೆಫಿನೆಟ್ಲಿ ಅಟ್ ಈಚ್ ಅಂಡ್ ಎವ್ರಿ ಪಾಯಿಂಟ್ ನಾಟ್ ಓನ್ ದ ಫೀಲ್ಡ್ ಫಾರ್ ಅ ಗಿವನ್ ಸ್ಪೆರಿಕಲ್ ಸರ್ಫೇಸ್ ವಿಲ್ ಬಿ ಸೇಮ್ ಈವನ್ ದ ಪೊಟೆನ್ಶಿಯಲ್ಸ್ ವಿಲ್ ಬಿ ಸೇಮ್ ಹಾಗಾಗಿ ಪೊಟೆನ್ಶಿಯಲ್ ಅನ್ ಕಾನ್ಸೆಂಟ್ರಿಕ್ ಸ್ಪೆರಿಕಲ್ ಸರ್ಫೇಸಸ್ ದಟ್ ಯು ಕನ್ಸಿಡರ್ ಅರೌಂಡ್ ಎ ಪಾಯಿಂಟ್ ಚಾರ್ಜ್ ಓಕೆ ಪ್ಲೇಸ್ ದಟ್ ಇಟ್ ಕಾಮನ್ ಸೆಂಟರ್ ಆರ್ ಬೇಸಿಕಲಿ ಈಕ್ವಿ ಪೊಟೆನ್ಶಿಯಲ್ ಸರ್ಫೇಸಸ್ ಆದ್ರೆ ಒಂದು ಪಾಯಿಂಟ್ ನೀವು ನಾಪ್ಕ ಇಟ್ಕೋಬೇಕು ಎಲ್ಲಾ ಸ್ಪೆರಿಕಲ್ ಸರ್ಫೇಸಸ್ ನೀವೇನ್ ಇಮೇಜ್ ಮಾಡ್ತಾ ಇದ್ದೀರಾ ಎಲ್ಲದ್ರಲ್ಲೂ ಪೊಟೆನ್ಶಿಯಲ್ಸ್ ಒಂದೇ ಇಲ್ಲ ಪೊಟೆನ್ಶಿಯಲ್ ಇಸ್ ಮೋರ್ ಆನ್ ಎ ಸ್ಪೆರಿಕಲ್ ಸರ್ಫೇಸ್ ದಟ್ ಯು ಹ್ಯಾವ್ ಟೇಕನ್ ಆಫ್ ಸ್ಮಾಲರ್ ರೇಡಿಯಸ್ ರೇಡಿಯಸ್ ಜಾಸ್ತಿ ಆದಂಗಾದಂಗಾದಂಗೆ ಪೊಟೆನ್ಶಿಯಲ್ ಕಮ್ಮಿ ಆಗಿರುತ್ತೆ ಓಕೆ ನೆಕ್ಸ್ಟ್ ಬರೀ ಇದೊಂದೇನಾ ಅಂತ ಹೇಳಿದ್ರೆ ದಿ ಸರ್ಫೇಸ್ ಆಫ್ ಎ ಚಾರ್ಜ್ಡ್ ಸ್ಪೆರಿಕಲ್ ಕಂಡಕ್ಟರ್ ಅಂಡ್ ಕಾನ್ಸೆಂಟ್ರಿಕ್ ಸ್ಪೆರಿಕಲ್ ಸರ್ಫೇಸಸ್ ಟೇಕನ್ ಆನ್ ನಾಟ್ ಇಟ್ ಆಲ್ಸೋ ಈಕ್ವಿ ಪೊಟೆನ್ಶಿಯಲ್ ಸರ್ಫೇಸಸ್ ಆಲ್ರೆಡಿ ನೀವು ಮೆನ್ಷನ್ ಗೊತ್ತಿದೆ ನಿಮಗೆ ಎಲೆಕ್ಟ್ರಿಕ್ ಫೀಲ್ಡ್ ಇಫ್ ಯು ಕನ್ಸಿಡರ್ ಫಾರ್ ಎ ಚಾರ್ಜ್ಡ್ ಸ್ಪೆರಿಕಲ್ ಕಂಡಕ್ಟರ್ ಇಟ್ ಇಸ್ ಸೇಮ್ ಅಟ್ ಈ ವೆರಿ ಪಾಯಿಂಟ್ ಹಾಗಾಗಿ ಯೂನಿಫಾರ್ಮ್ಲಿ ಚಾರ್ಜ್ ಎಲೆಕ್ಟ್ರಿಕ್ ಫೀಲ್ಡ್ ಇದೆ ಹಾಗಾಗಿ ಆ ಪಾಯಿಂಟ್ಸ್ ಅಲ್ಲೆಲ್ಲ ಓಕೆ ಬೇಸಿಕಲಿ ವಿಲ್ ಬಿ ಗೆಟಿಂಗ್ ಸೇಮ್ ಪೊಟೆನ್ಶಿಯಲ್ ಹಾಗಾಗಿ ಕಾನ್ಸೆಂಟ್ರಿಕ್ ಸ್ಪೆರಿಕಲ್ ಸರ್ಫೇಸಸ್ ಟೇಕನ್ ಅರೌಂಡ್ ಅ ಪಾಯಿಂಟ್ ಚಾರ್ಜ್ ಆರ್ ಸ್ಪೆರಿಕಲ್ ಚಾರ್ಜ್ಡ್ ಕಂಡಕ್ಟರ್ಸ್ ವೆನ್ ಯು ಕನ್ಸಿಡರ್ ದ ಸರ್ಫೇಸ್ ಅಂಡ್ ಎನಿ ಅದರ್ ಕಾನ್ಸೆಂಟ್ರಿಕ್ ಸ್ಪೆರಿಕಲ್ ಸರ್ಫೇಸ್ ಯು ಇಮ್ಯಾಜಿನ್ ವತ್ ಇಟ್ಸ್ ಕಾಮನ್ ವಿತ್ ದ ಸೆಂಟರ್ ಆಫ್ ದ ಸ್ಪಿಯರ್ ಆಸ್ ದಿ ಕಾಮನ್ ಸೆಂಟರ್ ಯಾವಾಗಲೂ ಕೂಡ ಈಕ್ವಿ ಪೊಟೆನ್ಶಿಯಲ್ ಸರ್ಫೇಸಸ್ ಆಗುತ್ತೆ ನೆಕ್ಸ್ಟ್ ಇನ್ನೇನು ಐಡಿಯಾ ಇಲ್ಲೇನಿದೆ ಅದೇ ಐಡಿಯಾ ಹೇಳ್ಬಿಟ್ಟು ಆಮೇಲೆ ಪ್ರಾಬ್ಲಮ್ಗೆ ಬರ್ತಾ ಇದ್ದೀನಿ ಯಾಕಂದ್ರೆ ಬೇರೆ ಕ್ವೆಶನ್ಸ್ ಕೊಡ್ಬೋದು ಇದ್ರ ಮೇಲೆ ಫಾರ್ ಎನಿ ಚಾರ್ಜ್ ಕಾನ್ಫಿಗರೇಷನ್ ಈಕ್ವಿ ಪೊಟೆನ್ಶಿಯಲ್ ಸರ್ಫೇಸ್ ಥ್ರೂ ಎ ಪಾಯಿಂಟ್ ಈಸ್ ನಾರ್ಮಲ್ ಟು ದ ಎಲೆಕ್ಟ್ರಿಕ್ ಫೀಲ್ಡ್ ಅಟ್ ದ ಪಾಯಿಂಟ್ ಓಕೆ ದಿಸ್ ಇಸ್ ಅ ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಯು ಹ್ಯಾವ್ ಟು ರಿಮೆಂಬರ್ ಎಲೆಕ್ಟ್ರಿಕ್ ಫೀಲ್ಡ್ ವಿಲ್ ಆಲ್ವೇಸ್ ಬಿ ನಾರ್ಮಲ್ ಟು ದ ಸರ್ಫೇಸ್ ಈಗ ನಾನು ಈಗಿನ್ನು ಮೆನ್ಷನ್ ಮಾಡಿದ್ನಲ್ಲ ಸ್ಪೆರಿಕಲ್ ಕಂಡಕ್ಟರ್ ನಲ್ಲಿ ಎಲೆಕ್ಟ್ರಿಕ್ ಫೀಲ್ಡ್ ಲೈನ್ಸ್ ನಾರ್ಮಲ್ ಇದೆ ಅಥವಾ ಎಲೆಕ್ಟ್ರಿಕ್ ಫೀಲ್ಡ್ ನಾರ್ಮಲ್ ಟು ದಿ ಸರ್ಫೇಸ್ ಇದೆ ಅಂದ್ಮೇಲೆ ತಗೊಂಡ್ರೆ ಈಕ್ವಿ ಪೊಟೆನ್ಶಿಯಲ್ ಸರ್ಫೇಸ್ ನಾರ್ಮಲ್ ಓಕೆ ಇಟ್ ವಿಲ್ ಬಿ ನಾರ್ಮಲ್ ಟು ಇಟ್ ವರ್ಕ್ ಡನ್ ಟು ಮೂವ್ ಎ ಚಾರ್ಜ್ ಆನ್ ಅನ್ ಈಕ್ವಿ ಪೊಟೆನ್ಶಿಯಲ್ ಸರ್ಫೇಸ್ ಇಸ್ ಜೀರೋ ಆಲ್ರೆಡಿ ಐ ಡಿಸ್ಕಸ್ ಒನ್ ಪ್ರಾಬ್ಲಮ್ ರಿಲೇಟೆಡ್ ಟು ಪೊಟೆನ್ಶಿಯಲ್ ಡಿಫರೆನ್ಸ್ ಡಿ ವಿ ಇಸ್ ಈಕ್ವಲ್ ಟು ಡಿ ಡಬ್ಲ್ಯೂ ಬೈ ಕ್ಯೂ ಅಂತ ಬರುತ್ತೆ ಈಕ್ವೇಶನ್ ಹಾಗಾಗಿ ಡಿ ಡಬ್ಲ್ಯೂ ಇಸ್ ಈಕ್ವಲ್ ಟು ಕ್ಯೂ ಇಂಟು ಡಿ ವಿ ಕ್ಯೂ ಇಂಟು ಡಿ ವಿ ಆಗಿರೋದ್ರಿಂದ ಚಾರ್ಜ್ ಇಂಟು ಡಿಫರೆನ್ಸ್ ಇನ್ ಪೊಟೆನ್ಶಿಯಲ್ ಆ ಡಿಫರೆನ್ಸ್ ಇನ್ ಪೊಟೆನ್ಶಿಯಲ್ ಎನಿ ಟೂ ಪಾಯಿಂಟ್ ಜೀರೋ ಆಗೋಯ್ತು ಅಂದ್ರೆ ವರ್ಕ್ ಡನ್ ಇನ್ ಟೇಕಿಂಗ್ ದ ಚಾರ್ಜ್ ಫ್ರಮ್ ಒನ್ ಪಾಯಿಂಟ್ ಟು ಅನದರ್ ಬಿಕಮ್ಸ್ ಜೀರೋ ದೆರ್ಫೋರ್ ವರ್ಕ್ ಡನ್ ಇನ್ ಟೇಕಿಂಗ್ ಎ ಚಾರ್ಜ್ ಫ್ರಮ್ ಒನ್ ಪಾಯಿಂಟ್ ಆಫ್ ಎ ಸ್ಪೆರಿಕಲ್ ಕಂಡಕ್ಟರ್ ಸರ್ಫೇಸ್ ಟು ಅನದರ್ ಪಾಯಿಂಟ್ ಇಸ್ ಜೀರೋ ಓಕೆ ಹಾಗಾಗಿ ಈ ಪಾಯಿಂಟ್ ಈಕ್ವಿ ಪೊಟೆನ್ಶಿಯಲ್ ಸರ್ಫೇಸಸ್ ಕರೆಸ್ಪಾಂಡಿಂಗ್ ಟು ಡಿಫರೆಂಟ್ ಪೊಟೆನ್ಶಿಯಲ್ಸ್ ವಿಲ್ ಬಿ ವೆರಿ ಕ್ಲೋಸ್ ಇನ್ ಕೇಸ್ ಆಫ್ ಸ್ಟ್ರಾಂಗ್ ಫೀಲ್ಡ್ ಹೌ ಟು ಗೆಟ್ ದಿಸ್ ಐಡಿಯಾ ಈಸ್ ಈಕ್ವಲ್ ಟು ಮೈನಸ್ ಡಿ ವಿ ಬೈ ಡಿ ಎಕ್ಸ್ ಅಂತ ಹೇಳ್ತಾ ಇದ್ದೀರಾ ಓಕೆ ಇಲ್ಲಿ ಈ ಜಾಸ್ತಿ ಇರಬೇಕು ಅಂದ್ರೆ ಡಿ ಎಕ್ಸ್ ಕಮ್ಮಿ ಇರಬೇಕು ಓಕೆ ಡಿ ವಿ ಏನೋ ವ್ಯಾಲ್ಯೂ ಕೊಟ್ಟು ತಗೊಂಡ್ರೆ ಡಿ ಎಕ್ಸ್ ಕಮ್ಮಿ ಇದ್ರೆ ಎಲೆಕ್ಟ್ರಿಕ್ ಫೀಲ್ಡ್ ಜಾಸ್ತಿ ಇರುತ್ತೆ ಅಂದ್ರೆ
equipotential surfaces hattatra bardidare antandre it is a clear indication that the electric field is stronger in that region anta dura dura ittu antandre dx dash ait e equal to dv by dx ide aa dx dash ittu andre e kammi agutte therefore separation jaasti torisidare separation hattra torisidare one region eradu bare bare regions anta torisbittu alli strong strength of the field jaasti anta helidre you must remember strength is more where the equipotential surfaces are closer okay da dur dure torustidare adhe value of the difference in potential anta helidre definitely electric field is weaker okay ee point kuda gotagbeku iga idr jothege ಒಂದ ಏನೋ ಮೆನ್ಷನ್ ಮಾಡಿದ್ನಲ್ವಾ ಟೆಕ್ಸ್ಟ್ ಬುಕ್ ಅಲ್ಲಿ ಆಕ್ಚುಯಲ್ ಆಗಿ ಡಯಾಗ್ರಾಮ್ ಕೊಟ್ಟಿದ್ದಾರೆ ಹಾಗಾಗಿ ಡಯಾಗ್ರಾಮ್ ನೇ ಕೊಟ್ಟು ಐಡೆಂಟಿಫೈ ಮಾಡಕ್ಕೂ ಕೇಳಕ ಅವಕಾಶ ಇದೆ ಓಕೆ ಆಮೇಲೆ ಇನ್ನೊಂದು ನೀವು ಜ್ಞಾಪಕ ಇಟ್ಕೋಬೇಕು ಯೂನಿಫಾರ್ಮ್ ಫೀಲ್ಡ್ ಮೀನ್ಸ್ ಎಲೆಕ್ಟ್ರಿಕ್ ಫೀಲ್ಡ್ ಲೈನ್ಸ್ ವಿಲ್ ಬಿ ಪ್ಯಾರಲಲ್ ಲೈನ್ಸ್ ಓಕೆ ಹಾಗಾಗಿ ನೀವು ಅಬ್ಸರ್ವ್ ಮಾಡಿದ್ರೆ ಇಲ್ಲಿ ಪ್ಯಾರಲಲ್ ಲೈನ್ಸ್ ಇದೆ ಯೂನಿಫಾರ್ಮ್ ಫೀಲ್ಡ್ ಗೆ ನೆಕ್ಸ್ಟ್ ಪಾಯಿಂಟ್ ಚಾರ್ಜಸ್ ಎರಡು ಪಾಸಿಟಿವ್ ಇದೆ ಫಸ್ಟ್ ಒಂದೇ ಒಂದು ಪಾಯಿಂಟ್ ಚಾರ್ಜ್ ಫಸ್ಟ್ ಎ ನಲ್ಲಿ ಬಿ ನಲ್ಲಿ ಯೂನಿಫಾರ್ಮ್ ಸಿ ನಲ್ಲಿ 2 ಪಾಯಿಂಟ್ ಚಾರ್ಜಸ್ ಅದು ಪಾಸಿಟಿವ್ ಚಾರ್ಜಸ್ ಎರಡು ಕೂಡ ಹಾಗಾಗಿ ಆಡ್ ಅಪ್ ಆಗ್ತಾ ಇದೆ ಎಲ್ಲೂ ಜೀರೋ ಇಲ್ಲ ಆದರೆ ನೀವು ಇದನ್ನ ನೀವು ಅಬ್ಸರ್ವ್ ಮಾಡಬಹುದು ಡೈಪೋಲ್ ತಗೊಳ್ತೀನಿ ಅಂತಂದ್ರೆ ಓಕೆ ಪೊಟೆನ್ಷಿಯಲ್ಸ್ ಸೆಂಟರ್ ನಲ್ಲಿ ನೀವು ನೆಕ್ಸ್ಟ್ ಹೇಳ್ತೀನಿ ಡಿಸ್ಕಸ್ ಮಾಡ್ತೀನಿ ಈಕ್ವಟೋರಿಯಲ್ ನೀವು ಪ್ಲೇನ್ ತಗೊಳ್ತೀನಿ ಅಂದ್ರೆ ಅಲ್ಲೆಲ್ಲ ಜೀರೋ ಇರಬೇಕು ಹಾಗಾಗಿ ಆ ಸೆಂಟರ್ ನಲ್ಲಿ ನೀವೇನು ಪರ್ಪೆಂಡಿಕ್ಯುಲರ್ ಟು ದ ಆಕ್ಸಿಸ್ ತಗೊಳ್ಳಕ್ಕೆ ಹೊರಟ್ರೆ ಅಲ್ಲೆಲ್ಲ ಪೊಟೆನ್ಷಿಯಲ್ ಜೀರೋ ಇದೆ ಅದಕ್ಕೆ ಅಲ್ಲಿ ಪೊಟೆನ್ಷಿಯಲ್ ಸರ್ಫೇಸ್ ನ ತೋರಿಸೇ ಇಲ್ಲ ಅವರು ಓಕೆ ದರ್ಫೋರ್ ದಿಸ್ ಇಸ್ ಅನದರ್ ಪಾಯಿಂಟ್ ದಟ್ ಯು ಹ್ಯಾವ್ ಟು ರಿಮೆಂಬರ್ ಎಸ್ ಈಗ ಇದಕ್ಕೆ ಬರೋಣ ನಾನು ಆಲ್ರೆಡಿ ಮೆನ್ಷನ್ ಮಾಡಿದೆ ಪ್ಯಾರಲಲ್ಸ್ ಇದೆ ಅಂತ ಹೇಳಿದ್ರೆ ನೀವು ಪರ್ಪೆಂಡಿಕ್ಯುಲರ್ ಆಗಿ ಈಕ್ವಿ ಪೊಟೆನ್ಷಿಯಲ್ ಸರ್ಫೇಸಸ್ ಇರುತ್ತೆ ಅಂದ್ರೆ ಮೂರು ಏನು ಲೇಬಲ್ ಮಾಡಿದ್ದಾರೆ ಒಂದು ವಿ ಒನ್ ಅಂತ ತಗೊಂಡಿದ್ದೀನಿ ಇನ್ನೊಂದು ವಿ ಟೂ ಇನ್ನೊಂದು ವಿ ತ್ರೀ ಅಂತ ಅಂದ್ರೆ ವಿ ಒನ್ V2, V3 are the equipotential surfaces that I imagine corresponding to the shaded, sorry, circled portions corresponding to uniform field. ಈ V1 ಅಂತ ಹೇಳಿದ್ರೆ ಈ ನಾಲ್ಕರಲ್ಲೂ ಒಂದೇ ಪೊಟೆನ್ಶಿಯಲ್ V1 ಇರುತ್ತೆ ಇಲ್ಲೂ ನಾಲ್ಕರಲ್ಲೂ ಒಂದೇ ಪೊಟೆನ್ಶಿಯಲ್ V2 ಇರುತ್ತೆ ಇಲ್ಲಿ ನಾಲ್ಕರಲ್ಲೂ ಒಂದೇ ಪೊಟೆನ್ಶಿಯಲ್ V3 ಇರುತ್ತೆ ಆದ್ರೆ ಕೇಳಿರೋದೇನು ಶೇಡೆಡ್ ಸರ್ಕಲ್ ತರನೇ ಅನ್ಶೇಡೆಡ್ ಸರ್ಕಲ್ಸ್ ಎಷ್ಟರಲ್ಲಿ ಪೊಟೆನ್ಶಿಯಲ್ ಒಂದೇ ಇದೆ ಅಂತ ಈ ಸರ್ಕಲ್ ಅಲ್ವಾ ಈ ವ್ಯಾಲ್ಯೂ ಇಲ್ಲ ಈ ಸರ್ಕಲ್ಸ್ ಅಲ್ಲಿ ಈ ವ್ಯಾಲ್ಯೂ ಇಲ್ಲ ಹಾಗಾಗಿ ಇದು ವಿ ಒನ್ ಇದೆ ಈ ಸರ್ಕಲ್ಸ್ ಗಳಲ್ಲಿ ವಿ ತ್ರೀ ಇದೆ ವಿ ಟು ವ್ಯಾಲ್ಯೂ ಇರೋದು ಈ ಶೇಡೆಡ್ ಜೊತೆ ಇನ್ನು ಮೂರಕ್ಕೆ ಮಾತ್ರ ಓಕೆ ಹಾಗಾಗಿ ಫುಲ್ಲಿ ಶೇಡೆಡ್ ಪಾಯಿಂಟ್ ತ್ರೀ ಮೋರ್ ಪಾಯಿಂಟ್ ತರನೇ ತ್ರೀ ಮೋರ್ ಹ್ಯಾವ್ ದ ಸೇಮ್ ವ್ಯಾಲ್ಯೂ ಇನ್ನೊಂದು ಇಂಪಾರ್ಟೆಂಟ್ ನೋಡಿ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ ಓಕೆ ವಿ ಒನ್ greater than V2 greater than V3 ಇದೆ ತರನೇ ಈ ಪ್ಯಾರಲಲ್ ಲೈನ್ಸ್ ಅದನ್ನ ಹಾಕ್ಬಿಟ್ಟು ಪಾಯಿಂಟ್ಸ್ ಗಳನ್ನ ಕೊಟ್ಬಿಟ್ಟು ಎಲ್ಲೆಲ್ಲಿ ಪೊಟೆನ್ಶಿಯಲ್ ಜಾಸ್ತಿ ಇದೆ ಕಂಡಿಡೀರಿ ಅಂತಾನು ಕೇಳಬಹುದು ಒಂದು ಜ್ಞಾಪಕ ಇಟ್ಕೊಳ್ಳಿ ಎಲೆಕ್ಟ್ರಿಕ್ ಫೀಲ್ಡ್ ಲೈನ್ಸ್ ಎಲ್ಲಿ ತೋರಿಸ್ತಿರ್ತಾರೋ ಆ ಡೈರೆಕ್ಷನ್ ಅಲ್ಲಿ ಪೊಟೆನ್ಶಿಯಲ್ ಕಮ್ಮಿ ಆಗುತ್ತೆ ಹಂಗಾಗಿ ಇಲ್ಲಿ ವಿ ಒನ್ ಜಾಸ್ತಿ ಪೊಟೆನ್ಶಿಯಲ್ ವಿ ಟೂ ಕಮ್ಮಿ ವಿ ತ್ರೀ ಕಮ್ಮಿ ಫಾರ್ ವಿ ಒನ್ ಗ್ರೇಟರ್ ದನ್ ವಿ ಟೂ ಗ್ರೇಟರ್ ದನ್ ವಿ ತ್ರೀ ಆಲ್ರೆಡಿ ಕ್ವಶನ್ಸ್ ರಿಲೇಟೆಡ್ ಟು ದಿಸ್ ಐಡಿಯಾ ಹ್ಯಾವ್ ಬಿನ್ ಗಿವನ್ ಓಕೆ ಪಾಯಿಂಟ್ಸ್ ಕೊಟ್ಟು ಪೊಟೆನ್ಶಿಯಲ್ ಏನ್ ವ್ಯತ್ಯಾಸ ಇದೆ ಅಂತ ಐಡೆಂಟಿಫೈ ಮಾಡೋದಕ್ಕೆ ಓಕೆ ಹಾಗಾಗಿ ಇಲ್ಲಿ ಆನ್ಸರ್ ಇಸ್ ಬಿ ಈಕ್ವಿ ಪೊಟೆನ್ಶಿಯಲ್ ಪ್ಯಾರಲಲ್ ಲೈನ್ಸ್ ಬಂದಿದ್ದರಿಂದ ಎಲೆಕ್ಟ್ರಿಕ್ ಫೀಲ್ಡ್ ಲೈನ್ಸ್ ಈಕ್ವಿ ಪೊಟೆನ್ಶಿಯಲ್ ಸರ್ಫೇಸಸ್ ಪರ್ಪೆಂಡಿಕ್ಯುಲರ್ ಆಗೋಯ್ತು ಓಕೆ ಯಾಕಂದ್ರೆ ಈಕ್ವಿ ಪೊಟೆನ್ಶಿಯಲ್ ಸರ್ಫೇಸಸ್ ಶುಡ್ ಆಲ್ವೇಸ್ ಬಿ ನಾರ್ಮಲ್ ಟು ದ ಎಲೆಕ್ಟ್ರಿಕ್ ಫೀಲ್ಡ್ ದಟ್ ಇಸ್ ದ ಕ್ಯಾರೆಕ್ಟರಿಸ್ಟಿಕ್ ಓಕೆ ಇಟ್ ಹ್ಯಾಸ್ ಟು ಬಿ ದೇರ್ ಯಾಕೆ ಅಂತ ಹೇಳಿದ್ರೆ ನೀವು ಎಲೆಕ್ಟ್ರಿಕ್ ಫೀಲ್ಡ್ ಈಕ್ವಿ ಪೊಟೆನ್ಶಿಯಲ್ ಸರ್ಫೇಸ್ ಗೆ ನಾರ್ಮಲ್ ಆಗಿಲ್ದಲೇ ಇದ್ರೆ ಯು ಕ್ಯಾನ್ ರಿಸಾಲ್ವ್ ಇಟ್ ಇನ್ ಟು ಟೂ ಕಾಂಪೋನೆಂಟ್ಸ್ ಈ ಕಾಂಪೋನೆಂಟ್ಸ್ ಬಂತು ಅಂತಂದ್ರೆ ನೀವು ಅಲ್ಲೊಂದು ಚಾರ್ಜ್ ಇಟ್ಟರೆ ಓಕೆ ಆ ಕಾಂಪೋನೆಂಟ್ ಇದ್ರಿಂದ ಅದ್ರ ಮೂವ್ ಆಗುತ್ತೆ ಓಕೆ ಆದ್ರೆ ಇಲ್ಲಿ ವರ್ಕ್ ಡನ್ ಇಸ್ ಜೀರೋ ಅಂದ್ರೆ ವರ್ಕ್ ದರ್ ಇಸ್ ನೋ ನೆಸ್ಟ್ ಆಫ್ ಡೂಯಿಂಗ್ ವರ್ಕ್ ಓಕೆ ಅಲ್ಲಿ ಬರಲ್ಲ ಹಂಗಾಗಿ ಮೂವ್ ಆಗಲ್ಲ ಯಾವಲ್ಲಿ ವೆನವರ್ ಯು ಕನ್ಸಿಡರ್ ಎ ಚಾರ್ಜ್ ಪ್ಲೇಸ್ ನನ್ ಈಕ್ವಿ ಪೊಟೆನ್ಶಿಯಲ್ ಸರ್ಫೇಸ್ ಇಟ್ ರಿಮೈನ್ಸ್ ಸ್ಟೇಷನರಿ ಓಕೆ ಆ ಸರ್ಫೇಸ್ ಮೇಲೆ ಮೂವ್ ಆಗಕ್ಕೆ ಅವಕಾಶ ಆಗಿರಲ್ಲ ಓಕೆ ದಿಸ್ ಇಸ್ ದ ಐಡಿಯಾ ವೈ ಎಲೆಕ್ಟ್ರಿಕ್ ಫೀಲ್ಡ್ ಸಾರಿ ಈಕ್ವಿ ಪೊಟೆನ್ಶಿಯಲ್ ಸರ್ಫೇಸ್ ಹ್ಯಾಸ್ ಟು ಬಿ ನಾರ್ಮಲ್ ಟು ಎಲೆಕ್ಟ್ರಿಕ್ ಫೀಲ್ಡ್ ಎಸ್ ದ ನೆಕ್ಸ್ಟ್ ಒನ್ ದ ಎಲೆಕ್ಟ್ರಿಕ್ ಪೊಟೆನ್ಶಿಯಲ್ ವಿ ಈಸ್ ಗಿವನ್ ಆಸ್ ಅ ಫಂಕ್ಷನ್ ಆಫ್ ಡಿಸ್ಟೆನ್ಸ್ ವೇರ್ ವಿ ಈಸ್ 5x ಸ್ಕ್ವೇರ್ ಪ್ಲಸ್ 10x ಮೈನಸ್ 9 ವ್ಯಾಲ್ಯೂ ಆಫ್ ದ ಎಲೆಕ್ಟ್ರಿಕ್ ಫೀಲ್ಡ್ ಅಟ್ x = 1 ಮೀಟರ್ ಈಸ್
ಆಲ್ರೆಡಿ ನಾನು ಒಂದು ಈಕ್ವೇಶನ್ ಉಪಯೋಗಿಸ್ತೆ. ಇ ಇಸ್ ಈಕ್ವಲ್ ಟು ಮೈನಸ್ ಡಿ ವಿ ಬೈ ಡಿ ಎಕ್ಸ್ ಅಂತ. ನಿಮ್ಮ ಮ್ಯಾಥಮೆಟಿಕ್ಸ್ ಅಲ್ಲಿ ಡಿ ವಿ ಬೈ ಡಿ ಎಕ್ಸ್ ಅಂತಂದ್ರೆ ಇಟ್ ಈಸ್ ದ ಡಿಫರೆನ್ಸಿಯೇಷನ್ ಆಫ್ ವಿ ವಿತ್ ರೆಸ್ಪೆಕ್ಟ್ ಟು ಎಕ್ಸ್ ಅಂತ. ಇಲ್ಲಿ ಪೊಟೆನ್ಷಿಯಲ್ ಆಸ್ ಅ ಫಂಕ್ಷನ್ ಆಫ್ ಡಿಸ್ಟೆನ್ಸ್ ಕೊಟ್ಟಿದ್ದಾರೆ. ಹಾಗಾಗಿ ವಿ ಡಿಫರೆನ್ಶಿಯೇಟ್ ಮಾಡಬೇಕು. ಡಿಫರೆನ್ಶಿಯೇಟ್ ಮಾಡಿದ್ಮೇಲೆ ಕೊಟ್ಟಿರೋ ಡಿಸ್ಟೆನ್ಸಸ್ ಅಪ್ಲೈ ಮಾಡಿದ್ವು ಅಂದ್ರೆ ವಿ ಗೆಟ್ ಇಟ್. ಓಕೆ, ಇಲ್ಲಿ ಬರೀ ಎಕ್ಸ್ ಡೈರೆಕ್ಷನ್ ಅಲ್ಲಿ ಮಾತ್ರ ವ್ಯತ್ಯಾಸ ಆಗಿರೋದನ್ನು ಕೊಟ್ಟಿದ್ದಾರೆ, ಅಂದ್ರೆ ಎಕ್ಸ್ ಕೋಆರ್ಡಿನೇಟ್ ಮಾತ್ರ ಇದೆ. ಓಕೆ, ವೈ ಅಂಡ್ ಝಡ್ ಇಲ್ಲ ಬಂದಿಲ್ಲ, ಅದು ಒಂದು ಪ್ರಾಬ್ಲಮ್, ನೆಕ್ಸ್ಟ್ ನಾನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಡಿ ಆಫ್ ಎಕ್ಸ್ ಅಷ್ಟೇ ಇರೋದು, ಹಾಗಾಗಿ ಡಿಫ್ರೆನ್ಶಿಯೇಟ್ ಮಾಡಿ. ಡಿಫ್ರೆನ್ಸಿಯೇಷನ್ ನಿಮಗೆ ಚೆನ್ನಾಗಿ ಗೊತ್ತಿದೆ, ಫೈ ಎಕ್ಸ್ ಸ್ಕ್ವೇರ್ ಟೆನ್ ಎಕ್ಸ್, ಟೆನ್ ಎಕ್ಸ್ ಟೆನ್ ಮೈನಸ್ ನೈನ್ ಟು ಝೀರೋ, ಹಾಗಾಗಿ ಟೆನ್ ಎಕ್ಸ್ ಪ್ಲಸ್ ನೈನ್. ಆದ್ರೆ ಒಂದೊಂದು ಇಂಪಾರ್ಟೆಂಟ್ ನ್ಯಾಪ್ ಕಟ್ಕೊಳ್ಳಿ, ಯಾವ ಆಪ್ಷನ್ ಅಲ್ಲೂ ಕೂಡ ಮೈನಸ್ ಸೈನ್ ಕೊಟ್ಟಿಲ್ದಲೇ ಇದ್ದರೆ ಅವಾಗ ನೀವು ಇದನ್ನ ಇದು ಮಾಡ್ಕೋಬಹುದು. ಆದ್ರೆ ಇಲ್ಲಿ ಮೈನಸ್ ಸೈನ್ ಉಪಯೋಗಿಸ್ಕೊಂಡೆ ಕ್ಯಾಲ್ಕುಲೇಷನ್ ಮಾಡಿ, ಅದಾದ್ಮೇಲೆ ನೋಡಿ ಮೈನಸ್ ಎಕ್ಸ್ ಅಂತ ಹಾಕೊಳ್ತು ಅಂದ್ರೆ ಮೈನಸ್ ಟ್ವೆಂಟಿ ವೋಲ್ಟ್ ಪರ್ ಮೀಟರ್ ಇದ್ದ ಆನ್ಸರ್. ಮೈನಸ್ ಟ್ವೆಂಟಿ ವೋಲ್ಟ್ ಮೀಟರ್ ಇರೋದು, ವೋಲ್ಟ್ ಪರ್ ಮೀಟರ್ ಇರೋದು ಎ ಆಪ್ಷನ್ ಅಲ್ಲಿ. ಹಾಗಾಗಿ ಇದು ಆಮೇಲೆ ಇನ್ನೊಂದು ಜ್ಞಾಪಕ ಇಟ್ಕೊಳ್ಳಿ, ಈ ತರದ ಎಲ್ಲ ಈಕ್ವೇಶನ್ ಬಂತು ಅಂದ್ರೆ ಇನ್ನೊಂದು ಆಪ್ಷನ್, ಇನ್ನೊಂದು ಅವಕಾಶ ಇರುತ್ತೆ ನಮ್ಗೆ, ಡಿ ವಿ ಇಸ್ ಈಕ್ವಲ್ ಟು ಮೈನಸ್ ಇ ಡಿ ಎಕ್ಸ್. ಹಾಗಾಗಿ ಇಂಟಗ್ರೇಟ್ ಮಾಡ್ ಆಫ್ ದಿ ಡಿ ಇಂಟಗ್ರಲ್ ಆಫ್ ಡಿ ವಿ ಬಿಕಮ್ಸ್ ವಿ. ಅಂದ್ರೆ ಈ ವೇರಿಯೇಷನ್ಸ್ ನ ಕೊಟ್ಟು ವಿ ಕಂಡುಹಿಡಿಯಬಹುದು, ವಿ ವೇರಿಯೇಷನ್ಸ್ ಕೊಟ್ಟು ಇ ಕಂಡುಹಿಡಿಯಬಹುದು. ಇ ಇಸ್ ಈಕ್ವಲ್ ಟು ಮೈನಸ್ ಡಿ ವಿ ಬೈ ಡಿ ಎಕ್ಸ್ ಆಗಿರೋದ್ರಿಂದ ವೆನ್ ಎವರ್ ಯು ಆರ್ ಗಿವನ್ ವಿತ್ ದ ಈಕ್ವೇಶನ್ ವೇರ್ ವಿ ವೇರಿಸ್ ವಿತ್ ಎಕ್ಸ್, ಯು ಹ್ಯಾವ್ ಟು ಡಿಫರೆನ್ಶಿಯೇಟ್ ಇಟ್. ಇಫ್ ಯು ಆರ್ ಗಿವನ್ ವಿತ್ ಈಕ್ವೇಶನ್ ಫಾರ್ ಇ ಇನ್ ಟರ್ಮ್ಸ್ ಆಫ್ ಡಿಸ್ಟೆನ್ಸಸ್, ಅಂಡ್ ಇಫ್ ಯು ಆರ್ ಆಸ್ಕ್ಡ್ ಟು ಕ್ಯಾಲ್ಕುಲೇಟ್ ವಿ, ಯು ಹ್ಯಾವ್ ಟು ಗೋ ಫಾರ್ ಇಂಟಗ್ರೇಷನ್. ಈ ತರದ ಎಲ್ಲೆಲ್ಲಿ ಈಕ್ವೇಶನ್ಸ್ ಬರುತ್ತೋ ಅಲ್ಲೆಲ್ಲ ಎರಡೆರಡು ಕ್ವೆಶನ್ಸ್ ಕೇಳಕ್ ಅವಕಾಶ ಇರುತ್ತೆ. ಓಕೆ, ಇದನ್ನ ನೀವು ಎಲ್ಲಿ ಬಂದ್ರೂ ಕೂಡ ಅಪ್ಲೈ ಮಾಡ್ಕೊಳ್ತಿರ್ತೀರ. ಓಕೆ, ಎಲೆಕ್ಟ್ರಿಕ್ ಕರೆಂಟ್ ಎಲೆಕ್ಟ್ರಿಸಿಟಿ ನಲ್ಲಿ ಯೂಸ್ ಮಾಡ್ತೀವಿ, ನೆಕ್ಸ್ಟ್ ಇದನ್ನ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಇಂಡಕ್ಷನ್ ಬಂದಾಗ ಅಪ್ಲೈ ಆಗುತ್ತೆ. ಹಂಗಾಗಿ ಎಲ್ಲಿ ಈಕ್ವಲ್ಸ್ ಡಿ ವಿ ಬೈ ಡಿ ಎಕ್ಸ್ ಈ ತರದ ಈಕ್ವೇಶನ್ ಬರುತ್ತೋ ಅಲ್ಲೆಲ್ಲ ಯು ಕ್ಯಾನ್ ಕಮ್ ಅಕ್ರಾಸ್ ಟೂ ಪ್ರಾಬ್ಲಮ್ಸ್. ಒಂದು ಡಿಫ್ರೆನ್ಸಿಯೇಷನ್ ಇಂದ ಕೊಟ್ರೆ ಇನ್ನ ಆನ್ಸರ್, ಇನ್ನೊಂದು ಇಂಟಗ್ರೇಷನ್ ಇಂದ ಕೊಡುತ್ತೆ. ಅದಕ್ಕೂ ರಿಲೇಟೆಡ್ ಆಮೇಲೆ ಒಂದು ಕ್ವಶನ್ ಇದೆ, ಅದನ್ನ ಡಿಸ್ಕಸ್ ಮಾಡ್ತೀನಿ. ಎ ಪಾಸಿಟಿವ್ಲಿ ಚಾರ್ಜ್ಡ್ ಆಯಿಲ್ ಡ್ರಾಪ್ ಇಸ್ ಇನ್ ಈಕ್ವಿಲಿಬ್ರಿಯಂ ಇನ್ ಅನ್ ಎಲೆಕ್ಟ್ರಿಕ್ ಫೀಲ್ಡ್ ಪ್ರೊಡ್ಯೂಸ್ಡ್ ಬಿಟ್ವೀನ್ ಟೂ ಪ್ಲೇಟ್ಸ್ ಡಿಸ್ಟೆನ್ಸ್ 1 centimeter ಅಪಾರ್ಟ್. ಇಫ್ ದ ಚಾರ್ಜ್ ಆನ್ ದ ಡ್ರಾಪ್ ಇಸ್ 10⁻⁹ ಕೂಲಂ ಅಂಡ್ ಇಟ್ಸ್ ಮಾಸ್ ಇಸ್ 10⁻¹⁴ kg, ದೆನ್ ದ ಪೊಟೆನ್ಶಿಯಲ್ ಡಿಫರೆನ್ಸ್ ಬಿಟ್ವೀನ್ ದ ಪ್ಲೇಟ್ಸ್ ವಿಲ್ ಬಿ ಇನ್ ವೋಲ್ಟ್ ಗಿವನ್ ಸ್ಮಾಲ್ ಜಿ, ದಟ್ ಈಸ್ ಆಕ್ಸಲರೇಷನ್ ಡ್ಯೂ ಟು ಗ್ರಾವಿಟಿ, 10 m/s². ಎಲ್ಲೇ ರೆಸ್ಟ್ ಅಲ್ಲಿ ಇರಬೇಕು ಅಂತ ತಕ್ಷಣ ನಿಮಗೆ ಗೊತ್ತಿದೆ, ಆಲ್ರೆಡಿ ನಾನು ಡಿಸ್ಕಸ್ ಮಾಡಿದ್ದೀನಿ ಪ್ರೀವಿಯಸ್ ಅಲ್ಲೂ ಕೂಡ, ನೆಟ್ ಫೋರ್ಸ್ ಮಸ್ಟ್ ಬಿ ಜೀರೋ, ಅಂದ್ರೆ ದೇರ್ ಶುಡ್ ಬಿ ಎ ಫೋರ್ಸ್ ಟು ನಲ್ಲಿಫೈ ದಿ ವೆಯ್ಟ್. ವೆಯ್ಟ್ ನ ನಲ್ಲಿಫೈ ಮಾಡಕ್ ಒಂದು ಫೋರ್ಸ್ ಬಂತು ಅಂದ್ರೆ ನೆಟ್ ಫೋರ್ಸ್ ಜೀರೋ ಆಗುತ್ತೆ, ದೇರ್ ಫೋರ್ ದ ಬಾಡಿ ರಿಮೈನ್ಸ್ ಸ್ಟೇಷನರಿ. ಓಕೆ, ಇನ್ ಹಿಯರ್ ಅದೇ ಐಡಿಯಾನ ಇಲ್ಲಿ ಅಪ್ಲೈ ಮಾಡಿರೋದು. ಇಲ್ಲಿ ಚಾರ್ಜ್ಡ್ ಡ್ರಾಪ್ ಇದೆ, ವೆಯ್ಟ್ ಡೌನ್ವರ್ಡ್ ಆಕ್ಟ್ ಆಗ್ತಿದೆ, ಫೀಲ್ಡ್ ಇಂದ ಫೋರ್ಸ್ ಅಪ್ವರ್ಡ್ ಆಕ್ಟ್ ಆಗ್ಬೇಕು, ಬಿಕಾಸ್ ಇಟ್ ಹ್ಯಾಸ್ ಟು ಬ್ಯಾಲೆನ್ಸ್ ದ ವೆಯ್ಟ್. ಇಲ್ಲಿ ಪಾಸಿಟಿವ್ ಚಾರ್ಜ್ ಅಂತ ಕೊಟ್ಟಿರೋದ್ರಿಂದ ಆಲ್ರೆಡಿ ನಾನು ಪ್ರೀವಿಯಸ್ ಇದರಲ್ಲೂ ಡಿಸ್ಕಸ್ ಮಾಡಿದ್ದೆ, ಎಲೆಕ್ಟ್ರಿಕ್ ಫೀಲ್ಡ್ ಹ್ಯಾಸ್ ಟು ಆಕ್ಟ್ ಇನ್ ಅಪ್ವರ್ ಡೈರೆಕ್ಷನ್. ಓಕೆ, ಎಲೆಕ್ಟ್ರಿಕ್ ಫೀಲ್ಡ್ ಇವೆರಡು ಪ್ಲೇಟ್ಸ್ ಮಧ್ಯೆ ಇರೋಂಥ ಇವೆರಡು ಚಾರ್ಜ್ಡ್ ಪ್ಲೇಟ್ಸ್, ಎಲೆಕ್ಟ್ರಿಕ್ ಫೀಲ್ಡ್ ಅಪ್ವರ್ಡ್ ಆಕ್ಟ್ ಆಗ್ತಾ ಇದೆ ಅಂದ್ರೆ ಅರ್ಥ ನೀವು ಜ್ಞಾಪಕ ಇಟ್ಕೋಬೇಕು, ಇದು ಪಾಸಿಟಿವ್ ಚಾರ್ಜ್ ಡ್ರಾಪ್ ಆಗಿರೋದ್ರಿಂದ ತೆಲಗಡೆ ಪ್ಲೇಟ್ ಪಾಸಿಟಿವ್ ಆಗಿದ್ರೆ ಅದು ರಿಪೆಲ್ ಮಾಡ್ತಿರುತ್ತೆ, ಮೇಲ್ಗಡೆ ಪ್ಲೇಟ್ ನೆಗೆಟಿವ್ ಆದ್ರೆ ಅದು ಅಟ್ರಾಕ್ಟ್ ಮಾಡ್ತಿರುತ್ತೆ, ಇವೆರಡು ಅದನ್ನ ಒಂದಕ್ಕೊಂದು ಬ್ಯಾಲೆನ್ಸ್ ಮಾಡ್ಕೊಳ್ಳೋಕೆ ಅವಕಾಶ ಇರುತ್ತೆ. ಓಕೆ, ಹಾಗಾಗಿ ಇಲ್ಲಿ ಎಲೆಕ್ಟ್ರಿಕ್ ಫೀಲ್ಡ್ ಹ್ಯಾಸ್ ಟು ಆಕ್ಟ್ ಇನ್ ದಿಸ್ ಡೈರೆಕ್ಷನ್. ಓಕೆ, ದಿಸ್ ಸಪರೇಷನ್ ಪೊಟೆನ್ಶಿಯಲ್ ಡಿಫರೆನ್ಸ್ ಬಿಟ್ವೀನ್ ದ ಟೂ ಹ್ಯಾಸ್ ಐ ಹ್ಯಾವ್ ಟೇಕನ್ ಆಸ್ ಡಿ ವಿ. ಡಿಸ್ಟೆನ್ಸ್ ಆಫ್ ಸಪರೇಷನ್ ಬಿಟ್ವೀನ್ ದ ಪ್ಲೇಟ್ಸ್ ಡಿ ಎಕ್ಸ್, 10⁻²⁰ m, ಅವರೇ ಕೊಟ್ಟಿದ್ದಾರೆ ಅದು. ಫಾರ್ ದ ಚಾರ್ಜ್ ಡ್ರಾಪ್ ಟು ರಿಮೈನ್ ಇನ್ ಸ್ಟೇಷನರಿ, ಎಫ್ ಇ ಮಸ್ಟ್ ಬಿ ಈಕ್ವಲ್ ಟು ಡಬ್ಲ್ಯೂ. ಓಕೆ, ದಟ್ ಇಸ್ ದ ಕಂಡೀಷನ್. ಎಫ್ ಇಗೇನು ಕ್ಯೂ ಇಂಟು ಇ, ಪ್ರೀವಿಯಸ್ ಚಾಪ್ಟರ್ ದೊಡ್ಡ ಐಡಿಯಾ, ಇಂಟು ಎಂ ಜಿ. ಆದ್ರೆ ಇ ಇಸ್ ಈಕ್ವಲ್ ಟು ಡಿ ವಿ ಬೈ ಡಿ ಎಕ್ಸ್. ನಾನು ಇಲ್ಲಿ ಸೈನ್ ನ ತಗೊಳಕ್ ಹೋಗಿಲ್ಲ, ಬಿಕಾಸ್ ವಿ ಆರ್ ಕನ್ಸಿಡರಿಂಗ್ ಓನ್ಲಿ ದ ಮ್ಯಾಗ್ನಿಟ್ಯೂಡ್. ಓಕೆ, ಮ್ಯಾಗ್ನಿಟ್ಯೂಡ್ ಅಷ್ಟೇ ಇಲ್ಲಿ ಬಂದಿದೆ, ಸೈನ್ ಅವಶ್ಯಕತೆ ಬಂದಿಲ್ಲ. ಹಂಗಾಗಿ ಡಿ ವಿ ಇಸ್ ಈಕ್ವಲ್ ಟು ಎಂ ಜಿ ಇಂಟು ಡಿ ಎಕ್ಸ್ ಬೈ ಕ್ಯೂ. ಕೊಟ್ಟರ ವ್ಯಾಲ್ಯೂಸ್ ಸಬ್ಸ್ಟಿಟ್ಯೂಷನ್ ಮಾಡಿದ್ರೆ ಇಲ್ ಗೆಟ್ 10⁻⁶ V. ದಿಸ್ ಮಸ್ಟ್ ಬಿ ದ ಪೊಟೆನ್ಶಿಯಲ್ ಡಿಫರೆನ್ಸ್ ಬಿಟ್ವೀನ್ ದ ಟೂ ಪ್ಲೇಟ್ಸ್ ಫಾರ್ ದ ಚಾರ್ಜ್ ಡ್ರಾಪ್ ಟು ರಿಮೈನ್ ಸ್ಟೇಷನರಿ. ಓಕೆ, ಹಾಗಾಗಿ ಇದನ್ನ ಎಲೆಕ್ಟ್ರಿಕ್ ಫೀಲ್ಡ್ ಅಲ್ಲೂ ಕೇಳ್ಬೋದು, ಅವಾಗ ಬರೀ ಕ್ಯೂ ಇಸ್ ಈಕ್ವಲ್ ಟು ಎಂ ಜಿ ಅಷ್ಟೇ ತಗೊಂಡಿರ್ತೀವಿ, ಆದ್ರೆ ಇಲ್ಲಿ ಎಕ್ಸ್ಟ್ರಾ ಐಡಿಯಾ ಅಪ್ಲೈ ಆಗಿದೆ. ಹಾಗಾಗಿ ಯು ರಿಮೆಂಬರ್ ದಿಸ್ ಒನ್ ಆಲ್ಸೋ, ದರ್ಫೋರ್ ದ ಆಪ್ಷನ್ ಇಸ್ ಕರೆಕ್ಟ್, ಆಪ್ಷನ್ ಇಸ್ ಬಿ. ನೆಕ್ಸ್ಟ್, ಅನ್ ಎಲೆಕ್ಟ್ರಾನ್ ಇಸ್ ಆಕ್ಸಿಲರೇಟೆಡ್ ಥ್ರೂ ಎ ಪೊಟೆನ್ಶಿಯಲ್ ಡಿಫರೆನ್ಸ್ ಆಫ್ 45.5 V. ದ ವೆಲಾಸಿಟಿ ಅಕ್ವೈರ್ಡ್ ಬೈ ಇಟ್ ಈಸ್ ಇನ್ ಮೀಟರ್ ಪರ್ ಸೆಕೆಂಡ್, 0,
10^6 वैल्यूस जीरो अंत साध्य पोटेंशियल इलेक्ट्रॉन इट मेले अब एक्सेलरेट आगे ए अंतु रिमूव आगो इन ऑप्शन कंडिडी हे कंडिडी वि नो डिवि इज इक्वल टू डब्ल्यू बै क्यू इदेल्लि फस्ट पोटेंशियल डिफरेंस अल्ली कोट्टिद्दु इक्वेशन डब्ल्यू इज इक्वल टू एनायितु क्यू इंटू डिवि ನಾವು ಯಾವುದೇ ಒಂದು ಚಾರ್ಜ್ ನ ಪೊಟೆನ್ಷಿಯಲ್ ಡಿಫರೆನ್ಸ್ ಅಲ್ಲಿ ಇದನ್ನ ಅಪ್ಲೈ ಮಾಡಿ ಮೇಂಟೈನ್ ಮಾಡಿದ್ರೆ ಇಟ್ ಗೆಟ್ಸ್ ಆಕ್ಸೆಲರೇಟೆಡ್ ಐ ಪೊಟೆನ್ಷಿಯಲ್ ಡಿಫರೆನ್ಸ್ 1 ವೋಲ್ಟ್ ಆಗಿ ಎಲೆಕ್ಟ್ರಾನ್ ಆಕ್ಸೆಲರೇಟ್ ಆಗಿ ವಾಟ್ ಎವರ್ ಎನರ್ಜಿ ಇಟ್ ಗೇನ್ಸ್ ಇಸ್ ವಾಟ್ ವಿ ಕಾಲ್ ಆಸ್ 1 ಎಲೆಕ್ಟ್ರಾನ್ ವೋಲ್ಟ್ ಇಟ್ ಇಸ್ ದಿ ಎನರ್ಜಿ ಗೇನ್ಡ್ ಬೈ ಅನ್ ಎಲೆಕ್ಟ್ರಾನ್ ವೈಲ್ ಮೂವಿಂಗ್ ಥ್ರೂ ಎ ಪೊಟೆನ್ಷಿಯಲ್ ಡಿಫರೆನ್ಸ್ ಆಫ್ 1 ವೋಲ್ಟ್ ಆದ್ರೆ ವರ್ಕ್ ಡನ್ ವಿಲ್ ಬಿ ಈಕ್ವಲ್ ಟು ಕ್ಯೂ ಇಂಟು ಡಿವಿ ಅಂತ ಫಸ್ಟ್ ಇಯರ್ ಅಲ್ಲಿ ಓದಿದಿರಾ ವರ್ಕ್ ಎನರ್ಜಿ ಥಿಯರಂ ವರ್ಕ್ ಡನ್ ವಿಲ್ ಆಲ್ವೇಸ್ ಬಿ ಈಕ್ವಲ್ ಟು ಚೇಂಜ್ ಇನ್ ಕೈನೆಟಿಕ್ ಎನರ್ಜಿ ಓಕೆ ಹಾಗಾಗಿ ಇಲ್ಲಿ ವರ್ಕ್ ಡನ್ ಬೈ ದಿ ಸಿಸ್ಟಮ್ ಇನ್ ಆಕ್ಸೆಲರೇಟಿಂಗ್ ದಿ ಚಾರ್ಜ್ ಪಾರ್ಟಿಕಲ್ ಬೇಸಿಕಲಿ ಗೆಟ್ಸ್ ಕನ್ವರ್ಟೆಡ್ ಇಂಟು ಕೈನೆಟಿಕ್ ಎನರ್ಜಿ ಓಕೆ ಹಾಗಾಗಿ ಎಷ್ಟು ವರ್ಕ್ ಆಗಿರುತ್ತೋ ಅಷ್ಟು ಕೈನೆಟಿಕ್ ಎನರ್ಜಿ ಆಗಿ ಬರುತ್ತೆ ಆದರೆ ಚೇಂಜ್ ಇನ್ ಕೈನೆಟಿಕ್ ಎನರ್ಜಿ ದಟ್ ಇಸ್ ಇಂಪಾರ್ಟೆಂಟ್ ಚೇಂಜ್ ಇನ್ ಕೈನೆಟಿಕ್ ಎನರ್ಜಿ ಯಾಕೆ ಫಸ್ಟ್ ರೆಸ್ಟ್ ಅಲ್ಲಿ ಇರುತ್ತೆ ಆಮೇಲೆ ಆಕ್ಸೆಲರೇಟ್ ಆಗ್ತಾ ಹೋಗುತ್ತೆ ಕೈನೆಟಿಕ್ ಎನರ್ಜಿ ಇಸ್ ಇನ್ಕ್ರೀಸಿಂಗ್ ಹಾಗಾಗಿ ಚೇಂಜ್ ಇನ್ ಕೈನೆಟಿಕ್ ಎನರ್ಜಿ ಬಂತು ಅಂದ್ರೆ ಇನಿಷಿಯಲ್ ವೆಲಾಸಿಟಿ ಫೈನಲ್ ವೆಲಾಸಿಟಿ ಏನಿದೆ ಅದನ್ನ ನೋಡ್ಕೋಬೇಕು ಆದ್ರೆ ಇನಿಷಿಯಲಿ ರೆಸ್ಟ್ ಅಲ್ಲಿ ಇರೋದ್ರಿಂದ ಇನಿಷಿಯಲ್ ವೆಲಾಸಿಟಿ 0 half into m into v square minus v naught square is equal to q into dv ಆಯ್ತು v naught 0 ಓಕೆ ಹಾಗಾಗಿ ಉಳ್ಕೊಂಡಿದ್ದು half me square is q dv ಓಕೆ ಹಾಗಾಗಿ half me square mass of the electron ಯಾಕೆ ಕಟ್ಕೋಬೇಕು 9.1 into 10 to the power minus 31 v square minus 0 is equal to charge 1.6 into 10 to the power minus 19 पोटेंशियल डिफरेंस 45.5 नो 45.5 ಕೊಟ್ಟಿರೋದು ಕಾರಣ ಇಷ್ಟೇ 9.1 ಇದೆ ಇಂಟು 5 ಮಾಡಿದ್ರೆ 45.5 ಅಂದ್ರೆ 5 ಟೈಮ್ಸ್ ಕ್ಯಾನ್ಸಲ್ ಆಗಿ 5 ಟೈಮ್ಸ್ ಹೋಯ್ತು ಹಾಗೆ 1.6 5 9.1 ಇಂದ ಡಿವೈಡ್ ಮಾಡಿದಾಗ ಬಂದಿದ್ದು ಓಕೆ ಜೊತೆಗೆ 2 ಈ ಹಾಫ್ ಇತ್ತಲ್ಲ ಅದನ್ನ ತಗೊಂಡಿರೋದು ಇನ್ನು ಸಿಂಪ್ಲಿಫೈ ಮಾಡಿದ್ರೆ 10 ಟು ದಿ ಪವರ್ ಮೈನಸ್ ದ ಪವರ್ ಗಳನ್ನ ಸಿಂಪ್ಲಿಫೈ ಮಾಡಿದ್ರೆ ವಿಲ್ ಗೆಟ್ ಇಟ್ 16 ಇಂಟು 10 ಟು ದಿ ಪವರ್ 12 ಆಲ್ರೆಡಿ ಇದೆ ಹೇಳಿದಿನಿ ಸ್ಕ್ವೇರ್ಸ್ ಬಂದಾಗ ಈ ಸಾರಿ ಈವನ್ ವ್ಯಾಲ್ಯೂ ಇರ ಪವರ್ಸ್ ನ ಉಪಯೋಗಿಸ್ಕೋಬೇಕು ಅಂತ ಸ್ಕ್ವೇರ್ ರೂಟ್ ತಗೊಳ್ತಂದ್ರೆ 4 ಇಂಟು 10 ಟು ದಿ ಪವರ್ 6 ಮೀಟರ್ ಪರ್ ಸೆಕೆಂಡ್ ದೇರ್ಫೋರ್ ದಿ ಕರೆಕ್ಟ್ ಆಪ್ಷನ್ ಇಸ್ ಡಿ ನೋಡಿ ಈಕ್ವೇಶನ್ ಐಡಿಯಾ ಅಲ್ಲಿ ಅಪ್ಲೈ ಮಾಡಿದ್ದು ಆಕ್ಸಲರೇಟ್ ಆಗೋದಕ್ಕೆ ಉಪಯೋಗ ಕೈನೆಟಿಕ್ ಎನರ್ಜಿ ಚೇಂಜ್ ಏನಿದೆ ಅದರ ಐಡಿಯಾನ ಉಪಯೋಗಿಸ್ಕೊಂಡು ವಿ ಹ್ಯಾವ್ ಕ್ಯಾಲ್ಕುಲೇಟೆಡ್ ಇಟ್ ನೌ ಐಡೆಂಟಿಫೈ ದಿ ರಾಂಗ್ ಸ್ಟೇಟ್ಮೆಂಟ್ ದ ಎಲೆಕ್ಟ್ರಿಕ್ ಪೊಟೆನ್ಷಿಯಲ್ ಎನರ್ಜಿ of a system of two protons shall increase if the separation between the two is decreased. Electric potential energy of a proton electron system will increase if the separation between the two is decreased. Electrical potential energy of a proton electron system will increase if the separation between the two is increased. The electrical potential energy of a system of two electrons shall increase if the separation between the two is decreased. Potential energy concept to a related question. ಹಾಗಾಗಿ ಪೊಟೆನ್ಶಿಯಲ್ ಎನರ್ಜಿ ಅಂದ್ರೆ ಏನು ಅಂತ ಗೊತ್ತಿರಬೇಕು ನಮಗೆ ಓಕೆ ಲೆಟ್ ಅಸ್ ಕನ್ಸಿಡರ್ ಸಮ್ ಪಾಯಿಂಟ್ ಡೆಫಿನೇಷನ್ ಗೊತ್ತಿದೆ ವೆನೆವರ್ ಯು ಕನ್ಸಿಡರ್ ಪೊಟೆನ್ಶಿಯಲ್ ಎನರ್ಜಿ ಆಫ್ ಎ ಸಿಸ್ಟಮ್ ಇನಿಷಿಯಲಿ ಚಾರ್ಜಸ್ ವಿಲ್ ಬಿ ಅಟ್ ಇನ್ಫಿನಿಟಿ ಇನ್ ಆರ್ ಟು ಬ್ರಿಂಗ್ ದೆಮ್ ಟು ದೇರ್ ಕರೆಂಟ್ ಪೊಸಿಷನ್ಸ್ ವರ್ಕ್ ವಿಲ್ ಬಿ ಡನ್ ವಾಟ್ ಎವರ್ ವರ್ಕ್ ದಟ್ ವಿ ಡೂ ಇನ್ ಬ್ರಿಂಗ್ ಇನ್ ಆಲ್ ದ ಚಾರ್ಜಸ್ ಟು ದೇರ್ ಕರೆಂಟ್ ಪೊಸಿಷನ್ಸ್ ಫ್ರಮ್ ಇನ್ಫಿನಿಟೀಸ್ ವೇರ್ ದೇ ವರ್ ಅಟ್ ರೆಸ್ಟ್ ಬೇಸಿಕ್ ಈಸ್ ದ ಪೊಟೆನ್ಶಿಯಲ್ ಎನರ್ಜಿ ಡಿರೈವೇಷನ್ ಅದು ಎಲ್ಲ ಇತ್ತು ಥಿಯರಿನಲ್ಲಿ ಈಕ್ವೇಶನ್ ಅಂತ ಜ್ಞಾಪಕ ಇಟ್ಕೊಂಡಿದ್ದೀರಾ ಅಂತ ಅನ್ಕೊಳ್ತೀನಿ ಪೊಟೆನ್ಶಿಯಲ್ ಡ್ಯೂ ಟು ಸಿಸ್ಟಮ್ ಆಫ್ ಟೂ ಚಾರ್ಜಸ್ ತಗೊಳ್ತು ಅಂದ್ರೆ 1/4πε0 q1 q2 ಬೈ r12 ವೇರ್ r12 ಇಸ್ ದ ಡಿಸ್ಟೆನ್ಸ್ ಆಫ್ ಬಿಟ್ವೀನ್ ದ ಟೂ ಚಾರ್ಜಸ್ ಫಸ್ಟ್ ಅಂಡ್ ದ ಸೆಕೆಂಡ್ ಚಾರ್ಜ್ ಈಕ್ವೇಶನ್ ನೋಡಿದ ತಕ್ಷಣ ನಿಮಗೆ ಇಲ್ಲಿ ಕೆಲವು ಪಾಯಿಂಟ್ಸ್ ಗೊತ್ತಾಗಬೇಕು ಏನಿತ್ತು ಈಕ್ವೇಶನ್ q1 q2 ಬೈ r12 ಅಂತ ಇತ್ತು q1 ಅಂಡ್ q2 ಆರ್ ದ ಚಾರ್ಜಸ್ ಪ್ರೆಸೆಂಟ್ ಆನ್ ದ ಪಾರ್ಟಿಕಲ್ಸ್ ಈಗ ಎರಡು ಪಾಸಿಟಿವ್ ಅಥವಾ ಎರಡು ನೆಗೆಟಿವ್ ಆಯ್ತು ಅಂತ ಇಟ್ಕೊಳ್ಳೋಣ ಅಂದ್ರೆ Q1 Q2 ಆರ್ ಲೈಕ್ ಚಾರ್ಜಸ್ ರಿಲೇಟೆಡ್ ಚಾರ್ಜಸ್ ಆಗೋಯ್ತು ಅಂತ ಹೇಳಿದ್ರೆ Q1 Q2 ದ ಪ್ರಾಡಕ್ಟ್ ಬಿಕಮ್ಸ್ ಪಾಸಿಟಿವ್ ನಾನು ಆಲ್ರೆಡಿ ಹೇಳಿದ್ರೆ ಇಲ್ಲಿ ಎಲ್ಲಿ ಪೊಟೆನ್ಶಿಯಲ್ ಬಂದಾಗ ಸೈನ್ ತಗೊಳ್ಳೇಬೇಕು ನೀವು ಅಂತ ಹಾಗಾಗಿ ಎರಡು ಮೈನಸ್ ಅಥವಾ ಎರಡು ಪ್ಲಸ್ ಆದ್ರೆ ಚಾರ್ಜಸ್ ಆಟೋಮೆಟಿಕಲಿ ದಿ ಪೊಟೆನ್ಶಿಯಲ್ ಎನರ್ಜಿ ಬಿಕಮ್ಸ್ ಪಾಸಿಟಿವ್ ದೇರ್ಫೋರ್ ರಿಮೆಂಬರ್ ಇಂಪಾರ್ಟೆಂಟ್ ಪಾಯಿಂಟ್ ಪೊಟೆನ್ಶಿಯಲ್ ಎನರ್ಜಿ ಆಫ್ ಸಿಸ್ಟಮ್ ಆಫ್ ಲೈಕ್ ಚಾರ್ಜಸ್ ಇಸ್ ಆಲ್ವೇಸ್ ಪಾಸಿಟಿವ್ ಓಕೆ ಈ ಪಾಸಿಟಿವ್ ಅಂತ ಗೊತ್ತಾಯ್ತೇನೋ ನಿಜ ಆದ್ರೆ Q1 Q2 ಪಾಸಿಟಿವ್ ಆಯ್ತು ಬಟ್ ಯು ಈಸ್ ಇನ್ವರ್ಸ್ ದಿ ಪ್ರಪೋರ್ಷನಲ್ ಟು ಡಿಸ್ಟೆನ್ಸ್ ಇದೆ ಹಾಗಾಗಿ ಪಾಸಿಟಿವ್ ವ್ಯಾಲ್ಯೂ ಆಫ್ ಅಂತ ಗೊತ್ತಾದ್ಮೇಲೆ ಈ ಪ್ರಕಾರ ಡಿಸ್ಟೆನ್ಸ್ ನ ಜಾಸ್ತಿ ಮಾಡಿದ್ರೆ ಯು ಏನಾಗ್ಬೇಕು
ಕಮ್ಮಿ ಆಗಬೇಕು ಪಾಸಿಟಿವ್ ಇದೆ ಬಟ್ ಡಿಸ್ಟೆನ್ಸ್ ಜಾಸ್ತಿ ಆದ ತಕ್ಷಣ ಕಮ್ಮಿ ಆಗುತ್ತೆ ದೇರ್ಫೋರ್ ಇನ್ ಕೇಸ್ ಆಫ್ ಎ ಸಿಸ್ಟಮ್ ವೇರ್ ದಿ ಪೊಟೆನ್ಷಿಯಲ್ ಎನರ್ಜಿ ಇಸ್ ಪಾಸಿಟಿವ್ ಓಕೆ ಎಸ್ಪೆಷಲಿ ಇನ್ ಕೇಸ್ ಆಫ್ ಟೂ ಚಾರ್ಜಸ್ ಬೇಸಿಕಲಿ ಪೊಟೆನ್ಷಿಯಲ್ ಎನರ್ಜಿ ಡಿಕ್ರೀಸಸ್ ವಿತ್ ಇನ್ಕ್ರೀಸ್ ಇನ್ ಡಿಸ್ಟೆನ್ಸ್ ನೋಡಿ ಎರಡು ಲೈಕ್ ಚಾರ್ಜಸ್ ಇದ್ರೆ ಪಾಸಿಟಿವ್ ಬರುತ್ತೆ ಅಂತ ಹೇಳಿದೆ ಟೂ ಚಾರ್ಜಸ್ ಎರಡು ಪ್ರೋಟಾನ್ ಆದ್ರೆ ಒಂದಕ್ಕೊಂದು ಏನ್ ಮಾಡ್ತಾ ಇರುತ್ತೆ ರಿಪಲ್ ಮಾಡ್ತಿರುತ್ತೆ ಹಾಗಾಗಿ ಹತ್ರ ತಗೊಂಡು ಹೋಗಕ್ಕೆ ನಾವು ವರ್ಕ್ ಮಾಡಬೇಕು ಅಂದ್ರೆ ಹತ್ರ ಹತ್ರ ತಗೊಂಬರಕ್ಕೂ ನಾವು ಜಾಸ್ತಿ ಜಾಸ್ತಿ ವರ್ಕ್ ಮಾಡಬೇಕು ಜಾಸ್ತಿ ಜಾಸ್ತಿ ಪೊಟೆನ್ಶಿಯಲ್ ಎನರ್ಜಿ ಆಗುತ್ತೆ ಅಂದ್ರೆ ಲೈಕ್ ಚಾರ್ಜಸ್ ಇದ್ದಾಗ ಸ್ಮಾಲರ್ ದ ಸಪರೇಷನ್ ಗ್ರೇಟರ್ ಇದ್ದ ಪೊಟೆನ್ಶಿಯಲ್ ಎನರ್ಜಿ ಆರ್ ಪೊಟೆನ್ಶಿಯಲ್ ಎನರ್ಜಿ ಡಿಕ್ರೀಸಸ್ ಆಸ್ ಮೂವ್ ದೆಮ್ ಅಪಾರ್ಟ್ ಓಕೆ ದೂರ ತಗೊಂಡು ಹೋಗಕ್ಕೆ ನಾವು ವರ್ಕ್ ಮಾಡೋಗಿಲ್ಲ ಸಿಸ್ಟಮೇ ವರ್ಕ್ ಮಾಡುತ್ತೆ ರಿಪಲ್ಷನ್ ಇದೆ ಹಂಗಾಗಿ ಡಿಸ್ಟೆನ್ಸ್ ಜಾಸ್ತಿ ಮಾಡಿದಾಗ ಪೊಟೆನ್ಶಿಯಲ್ ಎನರ್ಜಿ ಕಮ್ಮಿ ಆಗುತ್ತೆ ಹತ್ರ ತಂದಾಗ ಪೊಟೆನ್ಶಿಯಲ್ ಎನರ್ಜಿ ಜಾಸ್ತಿ ಆಗುತ್ತೆ ದಿಸ್ ಹೋಲ್ಡ್ಸ್ ಗುಡ್ ಫಾರ್ ಟೂ ಚಾರ್ಜಸ್ ವಿಚ್ ಆರ್ ಲೈಕ್ ಚಾರ್ಜಸ್ ಅದು ಎರಡು ಎಲೆಕ್ಟ್ರಾನ್ ಆಗಿರ್ಬೋದು ಎರಡು ಪ್ರೋಟಾನ್ ಆಗಿರ್ಬೋದು ಓಕೆ ಅದೇ ತರನೇ ಡಿಕ್ರೀಸ್ ಆಗುತ್ತೆ ಇನ್ಕ್ರೀಸಸ್ ವಿತ್ ಡಿಕ್ರೀಸ್ ಇನ್ ಡಿಸ್ಟೆನ್ಸ್ ಆರ್ ಡಿಕ್ರೀಸಸ್ ವಿತ್ ಇನ್ಕ್ರೀಸ್ ಇನ್ ಡಿಸ್ಟೆನ್ಸ್ ಎರಡು ಕೂಡ ಗೊತ್ತಿರಬೇಕು ನೆಕ್ಸ್ಟ್ ಈಗ ಒಂದ್ ಪಾಸಿಟಿವ್ ಒಂದ್ ನೆಗೆಟಿವ್ ಆಗೋಯ್ತಪ್ಪ ಕ್ಯೂ ಒನ್ ಕ್ಯೂ ಟು ಬಿಕಮ್ಸ್ ನೆಗೆಟಿವ್ ನೆಗೆಟಿವ್ ವ್ಯಾಲ್ಯೂ ಬಂತು ಅಂದ್ರೆ ಅಂದ್ರೆ ಅರ್ಥ ಏನು ವೆನ್ ಎವರ್ ವಿ ಆರ್ ಕನ್ಸಿಡರಿಂಗ್ ದ ಪೊಟೆನ್ಶಿಯಲ್ ಎನರ್ಜಿ ಆಫ್ ಟೂ ಚಾರ್ಜಸ್ ಇಫ್ ದ ಚಾರ್ಜಸ್ ಆರ್ ಅನ್ಲೈಕ್ ದಿ ಪೊಟೆನ್ಶಿಯಲ್ ಎನರ್ಜಿ ವಿಲ್ ಬಿ ನೆಗೆಟಿವ್ ಓಕೆ ನೆಗೆಟಿವ್ ಪೊಟೆನ್ಶಿಯಲ್ ಎನರ್ಜಿ ಬರುತ್ತೆ ಇಫ್ ದ ಚಾರ್ಜಸ್ ಆರ್ ಅನ್ಲೈಕ್ ಪಾಸಿಟಿವ್ ಏನ ಪೊಟೆನ್ಶಿಯಲ್ ಎನರ್ಜಿ ಇಫ್ ದ ಚಾರ್ಜಸ್ ಆರ್ ಲೈಕ್ ಪೊಟೆನ್ಶಿಯಲ್ ಎನರ್ಜಿ ನೆಗೆಟಿವ್ ಅಂತ ಬಂದ್ಬಿಡ್ತು ಸರಿ ಆದ್ರೆ ಈಗ ಆರ್ ವ್ಯತ್ಯಾಸ ಆದ್ರೆ ಅದೇನಾಗುತ್ತೆ ಅಂತ ಗೊತ್ತಿರಬೇಕು ಯು ಪ್ರಪೋರ್ಷನಲ್ ಟು ಒನ್ ಓವರ್ ಆರ್ ಇಲ್ಲೂ ಕೂಡ ಆದ್ರೆ ಆರ್ ನ ಜಾಸ್ತಿ ಮಾಡ್ತು ಅಂತ ಹೇಳಿದ್ರೆ ಒನ್ ಓವರ್ ಆರ್ ಕಮ್ಮಿ ಆಗುತ್ತೆ ಆದ್ರೆ ಮೈನಸ್ ಇದೆ ಮೈನಸ್ ಒನ್ ಮೈನಸ್ ಟೂ ಮೈನಸ್ ತ್ರೀ ನಲ್ಲಿ ಯಾವ್ದು ಜಾಸ್ತಿ ಅಂತ ಹೇಳಿದ್ರೆ ಮೈನಸ್ ಒನ್ ಅಂತೀರ ಹಂಗಾಗಿ ಯು ಪೊಟೆನ್ಶಿಯಲ್ ಎನರ್ಜಿ ಇನ್ಕ್ರೀಸಸ್ ವಿತ್ ಇನ್ಕ್ರೀಸ್ ಇನ್ ಡಿಸ್ಟೆನ್ಸ್ ಇಲ್ಲಿ ತಗೊಂಡ್ ಬರ್ತಾ ಇರೋದು ಎಂತ ಚಾರ್ಜಸ್ ಅನ್ಲೈಕ್ ಚಾರ್ಜಸ್ ಒಂದು ಪ್ಲಸ್ ಒಂದು ಮೈನಸ್ ಒಂದಕ್ಕೊಂದು ಅಟ್ರಾಕ್ಟಿವ್ ಫೋರ್ಸ್ ಇದೆ ಅಂದ್ರೆ ಹತ್ರ ತಗೊಂಡು ಹೋಗಕ್ಕೆ ನೀವು ವರ್ಕ್ ಮಾಡೋಗುದಿಲ್ಲ ಸಿಸ್ಟಮ್ ವರ್ಕ್ ಮಾಡುತ್ತೆ ಅದನ್ನ ಸಪರೇಟ್ ಮಾಡಬೇಕು ಅಂದ್ರೆ ಯು ಹ್ಯಾವ್ ಟು ಡೂ ವರ್ಕ್ ದೇರ್ಫೋರ್ ಇನ್ ಎ ಸಿಸ್ಟಮ್ ಆಫ್ ಅನ್ಲೈಕ್ ಚಾರ್ಜಸ್ ಬೇಸಿಕಲಿ ವರ್ಕ್ ಈಸ್ ರಿಕ್ವೈರ್ಡ್ ಎಕ್ಸ್ಟರ್ನಲ್ ವರ್ಕ್ ಈಸ್ ರಿಕ್ವೈರ್ಡ್ ಟು ಸಪರೇಟ್ ದೆಮ್ ಓಕೆ ಅವುಗಳ ಮಧ್ಯೆ ಸಪರೇಷನ್ ತರೋದಿಕ್ಕೆ ನಾವು ವರ್ಕ್ ಮಾಡಬೇಕು ಹತ್ರ ತರೋದಿಕ್ಕೆ ನಾವು ವರ್ಕ್ ಮಾಡೋ ಅವಶ್ಯಕತೆ ಗೊತ್ತಿಲ್ಲ ಹಂಗಾಗಿ ನೆಗೆಟಿವ್ ಪೊಟೆನ್ಶಿಯಲ್ ಎನರ್ಜಿ ಗಿವ್ಸ್ ದಿಸ್ ಐಡಿಯಾ ಓಕೆ ಬೇಸಿಕಲಿ ಇನ್ ಆರ್ ಟು ಸಪರೇಟ್ ದೆಮ್ ಆರ್ ಟು ಇನ್ಕ್ರೀಸ್ ದ ಸಪರೇಷನ್ ವರ್ಕ್ ಈಸ್ ರಿಕ್ವೈರ್ಡ್ ಓಕೆ ಪ್ರೀವಿಯಸ್ ಅಲ್ಲಿ ರಿಪಲ್ಷನ್ ಇತ್ತು ಹತ್ರ ತರಕ್ಕೆ ವರ್ಕ್ ಮಾಡಕ್ ಬಂದ್ವು ಆದ್ರೆ ಇಲ್ಲಿ ಅಟ್ರಾಕ್ಟಿವ್ ಫೋರ್ಸ್ ಇದ್ದಾರೆ ಓನ್ಲಿ ಫಾರ್ ಇನ್ಕ್ರೀಸಿಂಗ್ ದ ಸಪರೇಷನ್ ವಿ ಹ್ಯಾವ್ ಟು ಡೂ ವರ್ಕ್ ದೇರ್ಫೋರ್ ಪೊಟೆನ್ಶಿಯಲ್ ಎನರ್ಜಿ ಬೇಸಿಕಲಿ ಇನ್ಕ್ರೀಸಸ್ ವಿತ್ ಇನ್ಕ್ರೀಸ್ ಇನ್ ಆರ್ ಅಥವಾ ಪೊಟೆನ್ಶಿಯಲ್ ಎನರ್ಜಿ ಡಿಕ್ರೀಸಸ್ ವಿತ್ ಡಿಕ್ರೀಸ್ ಇನ್ ಆರ್ ಅಂದ್ರೆ ಅರ್ಥ ಇಷ್ಟೇ ಈಗ ಲೈಕ್ ಚಾರ್ಜಸ್ ಆದಾಗ ಯು ಜಾಸ್ತಿ ಆಗ್ಬೇಕು ಅಂದ್ರೆ ಆರ್ ನ ಕಮ್ಮಿ ಮಾಡಬೇಕು ಅಥವಾ ಕಮ್ಮಿ ಮಾಡಬೇಕು ಅಂದ್ರೆ ಆರ್ ಸಾರಿ ಇವನ್ನ ಕಮ್ಮಿ ಮಾಡಬೇಕು ಅಂದ್ರೆ ಆರ್ನ ಜಾಸ್ತಿ ಮಾಡಬೇಕು ಅಥವಾ ಇವನ್ನ ಜಾಸ್ತಿ ಮಾಡಬೇಕು ಅಂದ್ರೆ ಆರ್ನಿದ್ ಮಾಡ್ಬೇಕು ಅಂದ್ರೆ ಇನ್ವರ್ಸ್ ಒಂದ್ ಜಾಸ್ತಿ ಆದಾಗ ಇನ್ನೊಂದು ಕಮ್ಮಿ ಆಗ್ತಿರುತ್ತೆ ಆದ್ರೆ ಅನ್ಲೈಕ್ ಚಾರ್ಜಸ್ ಬಂದಾಗ ಓಕೆ ಯು ಜಾಸ್ತಿ ಆಗ್ಬೇಕು ಅಂದ್ರೆ ಆರ್ನ ಜಾಸ್ತಿ ಮಾಡ್ಲೇಬೇಕು ಯು ಕಮ್ಮಿ ಮಾಡ್ಬೇಕು ಅಂದ್ರೆ ಆರ್ನು ಕಮ್ಮಿ ಮಾಡ್ಬೇಕು ಓಕೆ ಕನ್ನಡದಲ್ಲಿ ಒಂದ್ ಇದೆಯಲ್ಲ ಏತಿ ಅಂದ್ರೆ ಪ್ರೀತಿ ಅಂತ ಓಕೆ ಲೈಕ್ ಚಾರ್ಜಸ್ ಅಲ್ಲಿ ಒಂದು ಈ ಕಡೆ ಹೊರಟ್ರೆ ಒಂದೊಂದು ಈ ಕಡೆ ಇಳಿಯುತ್ತೆ ಆದ್ರೆ ಇಲ್ಲಿ ಎರಡು ಒಂದೇ ಡೈರೆಕ್ಷನ್ಸ್ ಅಲ್ಲಿ ಇರುತ್ತೆ ಚೇಂಜಸ್ ಹಂಗಾಗಿ ಒಂದ್ ಜಾಸ್ತಿ ಆದ್ರೆ ಇನ್ನೊಂದು ಜಾಸ್ತಿ ಆಗ್ತಾ ಹೋಗುತ್ತೆ ಹಾಗಾಗಿ ಈಗ ಪ್ರೋಟಾನ್ ಎಲೆಕ್ಟ್ರಾನ್ ಎಲೆಕ್ಟ್ರಾನ್ ಪ್ರೋಟಾನ್ ಅಂತ ಏನ್ ಕೊಟ್ಟಿದ್ರು ನೀವು ಅನಲೈಸ್ ಮಾಡ್ಬೋದು ಪ್ರೋಟಾನ್ ಪ್ರೋಟಾನ್ ತಗೊಳ್ತು ಅಂದಾಗ ಅಥವಾ ಎಲೆಕ್ಟ್ರಾನ್ ಎಲೆಕ್ಟ್ರಾನ್ ಬಂದಾಗ ಪೊಟೆನ್ಶಿಯಲ್ ಎನರ್ಜಿ ಪಾಸಿಟಿವ್ ಹಾಗಾಗಿ ಕಮ್ಮಿ ಆಗ್ಬೇಕು ಅಂದ್ರೆ ಆರ್ ಜಾಸ್ತಿ ಆಗ್ಬೇಕು ಜಾಸ್ತಿ ಆಗ್ಬೇಕು ಅಂದ್ರೆ ಆರ್ ಕಮ್ಮಿ ಆಗ್ಬೇಕು ಆದ್ರೆ ಎಲೆಕ್ಟ್ರಾನ್ ಪ್ರೋಟಾನ್ ಸಿಸ್ಟಮ್ ಬಂದ ತಕ್ಷಣ ಪೊಟೆನ್ಶಿಯಲ್ ಎನರ್ಜಿ ನೆಗೆಟಿವ್ ಆಯ್ತು ಯು ಕಮ್ಮಿ ಆಗುತ್ತೆ ಯಾವಾಗ ಆರ್ ಕಮ್ಮಿ ಆದ್ರೆ ಅಥವಾ ಯು ಜಾಸ್ತಿ ಆಗುತ್ತೆ ಆರ್ ಜಾಸ್ತಿ ಆದ್ರೆ ಈ ಐಡಿಯಾ ನಿಮ್ ತಲೆ ಒಳಗಡೆ ಇದ್ರೆ ಆ ಕರೆಕ್ಟ್ ಆಪ್ಷನ್ ಸಿ ಆಗಿದೆ ಓಕೆ ಯು ಕ್ಯಾನ್ ಜಸ್ಟ್ ಗೋ ಬ್ಯಾಕ್ ಟು ಇಟ್ ದಿಸ್ ಒನ್ ಅಂಡ್ ಯು ಕ್ಯಾನ್ ಅಂಡರ್ಸ್ಟ್ಯಾಂಡ್ ಓಕೆ ಬೇಕಾದ್ರೆ ನಾನೇ ತೋರಿಸಿ ಹೇಳ್ಬಿಡ್ತೀನಿ ಸೀನಲ್ಲಿ ಏನಿದೆ ಪೊಟೆನ್ಶಿಯಲ್ ಎನರ್ಜಿ ಆಫ್ ಎ ಪ್ರೋಟಾನ್ ಎಲೆಕ್ಟ್ರಾನ್ ಸಿಸ್ಟಮ್ ವಿಲ್ ಇನ್ಕ್ರೀಸ್ ಇಫ್ ದ ಸಪರೇಷನ್ ಬಿಟ್ವೀನ್ ದ ಟೂ ಚಾರ್ಜಸ್ ಇಸ್ ಇನ್ಕ್ರೀಸ್ಡ್ ಓಕೆ ಪ್ರೋಟಾನ್ ಎಲೆಕ್ಟ್ರಾನ್ ಆಗಿರೋದ್ರಿಂದ ನೆಗೆಟಿವ್ ಬಂದಿದೆ ಹಾಗಾಗಿ ಜಾಸ್ತಿ ಆಗ್ಬೇಕು ಅಂದ್ರೆ ಜಾಸ್ತಿ ಆಗ್ಬೇಕು ಆ ಐಡಿಯಾನ ಕೊಟ್ಟಿದೆ ದೇರ್ಫೋರ್ ದ ಆನ್ಸರ್ ಇಸ್ ಸಿ ಓಕೆ ಆಮೇಲೆ ಇನ್ನೊಂದು ನೆಗೆಟಿವ್ ಪೊಟೆನ್ಶಿಯಲ್ ಎನರ್ಜಿ ಅಂತ ಹೇಳ್ತು ಅಂದ್ರೆ ಯಾವಾಗ ಆಗುತ್ತೆ ಅಂದ್ರೆ ಬೌಂಡೆಡ್ ಸಿಸ್ಟಮ್ಸ್ ಓಕೆ ಹಿಡಿದಿಟ್ಟಿರುವಂತ ಸಿಸ್ಟಮ್ಸ್ ಪೊಟೆನ್ಶಿಯಲ್ ಎನರ್ಜಿ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ ನಾವು ನ್ಯೂಕ್ಲಿಯಸ್ ಅಲ್ಲಿ ಪ್ರೋಟಾನ್ಸ್
ನ್ಯೂಟ್ರಾನ್ಸ್ ಗಳು ಇರುತ್ತೆ. ನ್ಯೂಟ್ರಾನ್ಸ್ ಏನೋ ನ್ಯೂಟ್ರಲ್, ಪ್ರೋಟಾನ್ಸ್ ಪಾಸಿಟಿವ್, ಅದರ ಸುತ್ತ ಎಲೆಕ್ಟ್ರಾನ್ಸ್ ತಗೊಳ್ತಿದೆ. ಆದ್ರೆ ಇಲ್ಲಿ ತಗೊಳ್ತು ಅಂದ್ರೆ ಪೊಟೆನ್ಶಿಯಲ್ ಎನರ್ಜಿ ನೆಗೆಟಿವ್ ಇರುತ್ತೆ. ಎಕ್ಸ್ಪ್ರೆಷನ್ ಕೂಡ ಮಾಡರ್ನ್ ಫಿಸಿಕ್ಸ್ ಅಲ್ಲಿ ಡಿರೈವ್ ಮಾಡಿರ್ತೀರಾ, ಪೊಟೆನ್ಶಿಯಲ್ ಎನರ್ಜಿ ಆಫ್ ಎಲೆಕ್ಟ್ರಾನ್ ರಿವಾಲ್ವಿಂಗ್ ಅರೌಂಡ್ ದ ನ್ಯೂಕ್ಲಿಯಸ್ ಮೈನಸ್ ವ್ಯಾಲ್ಯೂ ಬಂದಿದೆ, ಅದು ಬೌಂಡೆಡ್ ಸಿಸ್ಟಮ್. ಎಲ್ಲೇ ಪೊಟೆನ್ಶಿಯಲ್ ಎನರ್ಜಿ ಮಗೆತ್ತು ಬಂತು ಅಂದ್ರೆ ಬೌಂಡ್ ಆಗಿರುತ್ತೆ. ಹಾಗಾಗಿ ಅದನ್ನ ಬ್ರೇಕ್ ಮಾಡೋದಕ್ಕೆ ನೀವು ವರ್ಕ್ ಮಾಡಬೇಕು. ಓಕೆ, ಪೊಟೆನ್ಶಿಯಲ್ ಎನರ್ಜಿ ನ್ಯೂಕ್ಲಿಯಸ್ ಅಂಡ್ ಎಲೆಕ್ಟ್ರಾನ್ ತಗೊಳ್ತು ಅಂದ್ರೆ ಅದು ನೆಗೆಟಿವ್ ಆಗಿರುತ್ತೆ. ಹಾಗಾಗಿ ನೀವು ಅಲ್ಲಿ ಈ ಐಡಿಯಾ ಜ್ಞಾಪಕ ಇದ್ರೆ ಎಲೆಕ್ಟ್ರಾನ್ ಔಟರ್ ಆರ್ಬಿಟ್ ಅಲ್ಲಿ ಇದ್ರೆ ಡಿಸ್ಟೆನ್ಸ್ ಜಾಸ್ತಿ ಆಯ್ತು, ಜಾಸ್ತಿ ಆಯ್ತು ಅಂದ್ರೆ ಅದ್ರ ಪೊಟೆನ್ಶಿಯಲ್ ಎನರ್ಜಿ ಜಾಸ್ತಿ. ಲೋಯರ್ ಆರ್ಬಿಟ್ ಅಲ್ಲಿ ಇದ್ದಾಗ ಪೊಟೆನ್ಶಿಯಲ್ ಎನರ್ಜಿ ಕಮ್ಮಿ, ಕೈನೆಟಿಕ್ ಎನರ್ಜಿ ಜಾಸ್ತಿ ಇರುತ್ತೆ. ಆದ್ರೆ ದೂರಕ್ಕೆ ಹೋದಾಗ ಪೊಟೆನ್ಶಿಯಲ್ ಎನರ್ಜಿ ಇನ್ಕ್ರೀಸಸ್, ಕೈನೆಟಿಕ್ ಎನರ್ಜಿ ಡಿಕ್ರೀಸಸ್, ಯಾಕಂದ್ರೆ ಸ್ಪೀಡ್ ಕಮ್ಮಿ ಆಗುತ್ತೆ. ಹಾಗಾಗಿ ಆ ಮಾಡರ್ನ್ ಫಿಸಿಕ್ಸ್ ಅರ್ಥ ಮಾಡ್ಕೊಳ್ಳೋದಕ್ಕೂ ಇದ್ಬೇಕು. ನೆಕ್ಸ್ಟ್ ದಿ ಚಾರ್ಜಸ್ ಕ್ಯೂ ಪ್ಲಸ್ ಕ್ಯೂ ಅಂಡ್ ಪ್ಲಸ್ ಕ್ಯೂ ಆರ್ ಪ್ಲೇಸ್ಡ್ ಅಟ್ ದ ವರ್ಟಿಸಸ್ ಆಫ್ ಎನ್ ಈಕ್ವಿಲ್ಯಾಟರಲ್ ಟ್ರಯಾಂಗಲ್ ಆಫ್ ಸೈಡ್ ಎಲ್. ಇಫ್ ದ ನೆಟ್ ಎಲೆಕ್ಟ್ರೋಸ್ಟಾಟಿಕ್ ಪೊಟೆನ್ಶಿಯಲ್ ಎನರ್ಜಿ ಆಫ್ ಸಿಸ್ಟಮ್ ಈಸ್ ಜೀರೋ, ದೆನ್ ಕ್ಯೂ ಈಸ್ ಈಕ್ವಲ್ ಟು. ಓಕೆ, ಅಲ್ಲಿ ಪೊಟೆನ್ಶಿಯಲ್ ಜೀರೋಗಳ ಕೇಸಸ್ ಕೊಟ್ಟಿದ್ರು, ಎಲೆಕ್ಟ್ರಿಕ್ ಫೀಲ್ಡ್ ಕೇಸಸ್ ಪ್ರೀವಿಯಸ್ ಚಾಪ್ಟರ್ ಅಲ್ಲಿ ಹೇಳಿತ್ತು. ಇಲ್ಲಿ ಪೊಟೆನ್ಶಿಯಲ್ ಎನರ್ಜಿ ಜೀರೋ ಆಗ್ಬೇಕಂತೆ. ನೋಡಿ, ಇಲ್ಲೂ ಕೂಡ ನಿಮ್ಗೆ ಒಂದು ಅಡ್ವಾಂಟೇಜ್, ಯು ಹ್ಯಾವ್ ಬಿನ್ ಗಿವನ್ ವಿತ್ ಈಕ್ವಿಲ್ಯಾಟರಲ್ ಟ್ರಯಾಂಗಲ್, ಹಾಗಾಗಿ ಡಿಸ್ಟೆನ್ಸಸ್ ಸೇಮ್ ಇದೆ. ಹಾಗಾಗಿ ಇಲ್ಲಿ ನೀವೇನ್ ಮಾಡ್ಬೇಕು, ಈಗ ತ್ರೀ ಚಾರ್ಜಸ್ ಇದೆ. ತ್ರೀ ಚಾರ್ಜಸ್ ಬಂದ ತಕ್ಷಣನೇ ಪೊಟೆನ್ಶಿಯಲ್ ಎನರ್ಜಿ ಆಫ್ ತ್ರೀ ಚಾರ್ಜಸ್ ಇಸ್ ಪೊಟೆನ್ಶಿಯಲ್ ಎನರ್ಜಿ ಆಫ್ ದಿ ಫಸ್ಟ್ ಅಂಡ್ ಸೆಕೆಂಡ್ ಪ್ಲಸ್ ಪೊಟೆನ್ಶಿಯಲ್ ಎನರ್ಜಿ ಆಫ್ ದಿ ಸೆಕೆಂಡ್ ಅಂಡ್ ಥರ್ಡ್ ಪ್ಲಸ್ ಪೊಟೆನ್ಶಿಯಲ್ ಎನರ್ಜಿ ಆಫ್ ದಿ ಥರ್ಡ್ ಅಂಡ್ ದಿ ಫಸ್ಟ್. ಹಾಗಾಗಿ ಇಂಡಿಪೆಂಡೆಂಟ್ ಪೇರ್ಸ್ ಏನಿದೆ ಅವೆಲ್ಲದ್ರದ್ದು ಪೊಟೆನ್ಶಿಯಲ್ ಎನರ್ಜಿನ ತಗೋಬೇಕು. ದಟ್ ಈಸ್ ಹೌ ಯು ಕ್ಯಾನ್ ಕ್ಯಾಲ್ಕುಲೇಟ್ ದಿ ಟೋಟಲ್ ಪೊಟೆನ್ಶಿಯಲ್ ಎನರ್ಜಿ. ಈಗ ನಾಲ್ಕು ಕೊಟ್ಬಿಟ್ರು ಅಂತಂದ್ರೆ ಏನ್ ನಾಲ್ಕು ಇಂಡಿಪೆಂಡೆಂಟ್ ಕಾಂಬಿನೇಷನ್ ಸಾಧ್ಯನೋ ಅವೆಲ್ಲದನ್ನು ತಗೋಬೇಕಾಗುತ್ತೆ. ಓಕೆ, ಸ್ಕ್ವೇರ್ ಅಲ್ಲಿ ಕೊಟ್ಬಿಟ್ಟು ಕ್ಯಾಲ್ಕುಲೇಟ್ ಮಾಡಿ ಅಂತಂದ್ರೆ ಅವಾಗ ಅದು ಬೇಕಾಗುತ್ತೆ. ಅದಕ್ಕೋಸ್ಕರ ಮೆನ್ಷನ್ ಮಾಡ್ತಿದ್ದೀನಿ. ಹಾಗಾಗಿ ಕ್ಯೂ ಒನ್, ಕ್ಯೂ ಟೂ, ಆರ್ ಒನ್ ಟೂ, ಕ್ಯೂ ಟೂ, ಕ್ಯೂ ತ್ರೀ, ಆರ್ ಟೂ ತ್ರೀ, ಕ್ಯೂ ತ್ರೀ, ಕ್ಯೂ ಒನ್, ಆರ್ ತ್ರೀ ಒನ್, ಡಿಸ್ಟೆನ್ಸಸ್ ಇಲ್ಲಿ ಎಲ್ಲ ಎಲ್ಗಳೇ ಆಗೋಗಿದೆ. ಹಂಗಾಗಿ ಇದನ್ನ ಎಲ್ ಕಾಮನ್ ಫ್ಯಾಕ್ಟರ್ ಉಳ್ಕೊಳ್ಳೋದು ಇದು ಮಾತ್ರ, ಅಂದ್ರೆ ಕ್ಯೂ ಇಂಟು ಕ್ಯಾಪಿಟಲ್ ಕ್ಯೂ ಇಂಟು ಸ್ಮಾಲ್ ಕ್ಯೂ ಫಸ್ಟ್ ಕೇಸ್ ಅಲ್ಲಿ. ನೆಕ್ಸ್ಟ್ ಕ್ಯೂ ಇಂಟು ಕ್ಯೂ ಬಿ ಅಂಡ್ ಸಿ ನಲ್ಲಿ, ಎ ಅಂಡ್ ಸಿ ನಲ್ಲಿ ಕ್ಯೂ ಅಂಡ್ ಸ್ಮಾಲ್ ಕ್ಯೂ ತಿರ್ಗಾ. ಹಾಗಾಗಿ ನಾವು ಇಲ್ಲಿ ತಗೊಂಡ್ರೆ ಕ್ಯೂ ಕ್ಯೂ ಪ್ಲಸ್ ಕ್ಯೂ ಸ್ಕ್ವೇರ್ ಪ್ಲಸ್ ಕ್ಯೂ ಕ್ಯೂ ಮಸ್ಟ್ ಬಿ ಜೀರೋ. ಹಾಗಾಗಿ ಸಿಂಪ್ಲಿಫೈ ಮಾಡ್ತು ಅಂದ್ರೆ ವಿ ಗೆಟ್ ಕ್ಯೂ ಇಸ್ ಈಕ್ವಲ್ ಟು ಮೈನಸ್ ಕ್ಯೂ ಬೈ ಟೂ. ಓಕೆ, ಯಾಕೆಂದ್ರೆ ಪೊಟೆನ್ಶಿಯಲ್ ಎನರ್ಜಿ ಜೀರೋ ಇರಬೇಕು ಅಂತ ಹೇಳ್ತಿದ್ದಾರೆ. ಇದು ಜೀರೋ ಆಗ್ಬೇಕು, ಇದನ್ ಬಂತು ಕ್ಯೂ ಇಂದ ಡಿವೈಡ್ ಮಾಡಿದೆ ಅಷ್ಟೇ. ಹಾಗಾಗಿ ಟೂ ಕ್ಯೂ ಪ್ಲಸ್ ಕ್ಯೂ ಉಳಿತು, ದರ್ ಫಾರ್ ಕ್ಯಾಪಿಟಲ್ ಕ್ಯೂ ಇಸ್ ಈಕ್ವಲ್ ಟು ಮೈನಸ್ ಕ್ಯೂ ಬೈ ಟೂ. ಕರೆಕ್ಟ್ ಆಪ್ಷನ್ ಇಸ್ ಸಿ. ನೆಕ್ಸ್ಟ್ ಈಚ್ ಕಾರ್ನರ್ ಆಫ್ ಎ ಕ್ಯೂಬ್ ಕ್ಯೂಬ್ ಓಕೆ ಆಫ್ ಸೈಡ್ ನಾಟ್ ಅ ಸ್ಕ್ವೇರ್ ಎಲ್ ಹ್ಯಾಸ್ ಅ ಚಾರ್ಜ್ ಮೈನಸ್ ಕ್ಯೂ. ದ ಎಲೆಕ್ಟ್ರೋಸ್ಟಾಟಿಕ್ ಪೊಟೆನ್ಶಿಯಲ್ ಎನರ್ಜಿ ಆಫ್ ಎ ಚಾರ್ಜ್ ಕ್ಯೂ ಅಟ್ ದ ಸೆಂಟರ್ ಆಫ್ ದ ಕ್ಯೂಬ್ ಈಚ್. ನೋಡಿ, ಎಲ್ಲ ಚಾರ್ಜ್ ಮೈನಸ್ ಅಂತ ಕೊಟ್ಬಿಟ್ಟಿದ್ದಾರೆ. ಮೈನಸ್ ಅಂತ ಕೊಟ್ಟ ಮೇಲೆ ಪಾಸಿಟಿವ್ ಬರಕ್ ಸಾಧ್ಯನೇ ಇಲ್ಲ ಪೊಟೆನ್ಶಿಯಲ್ ಎನರ್ಜಿ. ಸಾರಿ, ಮೈನಸ್ ಕ್ಯೂ ಅಂತ ಇದೆ ಪೊಟೆನ್ಶಿಯಲ್ ಎನರ್ಜಿ, ನಾವು ನೋಡ್ಬೇಕಾಗತ್ತೆ ಇಲ್ಲಿ. ಸಾರಿ, ಅದನ್ನ ಪ್ರೇಯರ್ಗಳು ಎಷ್ಟು ಬರುತ್ತೆ ಅನ್ನೋದು ನೋಡ್ಕೊಂಡು ನಾವು ಡಿಸೈಡ್ ಮಾಡ್ಬೇಕಾಗತ್ತೆ. ಇಲ್ಲಿ ಈಗ ಈಚ್ ಕಾರ್ನರ್ ಆಫ್ ದ ಕ್ಯೂ ಹ್ಯಾಸ್ ಎ ಚಾರ್ಜ್ ಮೈನಸ್ ಕ್ಯೂ. ದ ಎಲೆಕ್ಟ್ರೋಸ್ಟಾಟಿಕ್ ಪೊಟೆನ್ಶಿಯಲ್ ಎನರ್ಜಿ ಆಫ್ ಎ ಚಾರ್ಜ್ ಕ್ಯಾಪಿಟಲ್ ಕ್ಯೂ, ಸಾರಿ ಸ್ಮಾಲ್ ಕ್ಯೂ, ಪ್ಲೇಸ್ಡ್ ಅಟ್ ದ ಸೆಂಟರ್ ಕೇಳಿರೋದು. ಹಂಗಾಗಿ ಇಲ್ಲಿ ಏನ್ ಮಾಡಿ, ಯಾಕೆ ವರ್ಕ್ಔಟ್ ಮಾಡೋದು ಇದನ್ನ, ಪೊಟೆನ್ಶಿಯಲ್ ಎನರ್ಜಿ ಆಫ್ ಎ ಚಾರ್ಜ್ ಕ್ಯೂ ಅಟ್ ಎನಿ ಪಾಯಿಂಟ್ ಈಸ್ ಬೇಸಿಕಲಿ ಗಿವನ್ ಬೈ ದ ಚಾರ್ಜ್ ಇನ್ ಟು ಎಲೆಕ್ಟ್ರಿಕ್ ಪೊಟೆನ್ಶಿಯಲ್ ಅಟ್ ಓ. ಆ ಪಾಯಿಂಟ್ ಅಲ್ಲಿ ಪೊಟೆನ್ಶಿಯಲ್ ಏನ್ ಬರುತ್ತೆ ಅದನ್ನ ಮಲ್ಟಿಪ್ಲೈ ಮಾಡ್ತು ಅಂದ್ರೆ ಚಾರ್ಜ್ ಇಂದ ವಿಲ್ ಗೆಟ್ ದಿ ಪೊಟೆನ್ಶಿಯಲ್ ಎನರ್ಜಿ. ಇಸ್ ಇಟ್ ಐಡಿಯಾ? ಓಕೆ, ಯಾವುದೇ ಒಂದು ಚಾರ್ಜ್ ನ ಎಲೆಕ್ಟ್ರಿಕ್ ಫೀಲ್ಡ್ ಅಲ್ಲಿ ಇಟ್ಟರೆ ಆ ಪಾಯಿಂಟ್ ದು ಪೊಟೆನ್ಶಿಯಲ್ ಏನಿದೆ ಅದನ್ನ ಮಲ್ಟಿಪ್ಲೈ ಮಾಡ್ಬಿಟ್ರೆ ವಿಲ್ ಗೆಟ್ ಇಟ್. ಓಕೆ, ಹಂಗಾಗಿ ಪೊಟೆನ್ಶಿಯಲ್ ಡ್ಯೂ ಟು ಎ ಚಾರ್ಜ್ ಪಾಯಿಂಟ್ ಚಾರ್ಜ್ ಪ್ಲೇಸ್ಡ್ ಅಟ್ ಇನ್ ಎಲೆಕ್ಟ್ರಿಕ್ ಫೀಲ್ಡ್, ಆ ಪಾಯಿಂಟ್ ದು ಪೊಟೆನ್ಶಿಯಲ್ ನ ಮಲ್ಟಿಪ್ಲೈ ಮಾಡ್ಕೊಂಡ್ರೆ ವಿ ಗೆಟ್ ದ ಪೊಟೆನ್ಶಿಯಲ್ ಎನರ್ಜಿ. ಅಂದ್ರೆ ಅರ್ಥ ಏನು? ಚಾರ್ಜ್ ಟೈಮ್ಸ್ ಪೊಟೆನ್ಶಿಯಲ್ ಅಟ್ ಓ. ಇಲ್ಲಿ ನೆಗೆಟಿವ್ ಚಾರ್ಜಸ್ ಇರೋದ್ರಿಂದ ಈ ಪಾಯಿಂಟ್ ಅಲ್ಲಿ ನೆಗೆಟಿವ್ ಪೊಟೆನ್ಶಿಯಲ್ ಬರುತ್ತೆ. ಎಲ್ಲಾ ಚಾರ್ಜಸ್ ನೆಗೆಟಿವ್ ಪೊಟೆನ್ಶಿಯಲ್ಸ್ ನ ಕೊಡೋದು. ಹಂಗಾಗಿ ಟೋಟಲ್ ಪೊಟೆನ್ಶಿಯಲ್ ಎನರ್ಜಿ ನೆಗೆಟಿವ್ ಆಗೋಯ್ತು. ಓಕೆ, ಒಂದು ಪ್ಲಸ್ ಇನ್ನೊಂದು ಮೈನಸ್ ಆಗೋಗೋದ್ರಿಂದ ಪೊಟೆನ್ಶಿಯಲ್ಸ್ ನೆಗೆಟಿವ್, ಚಾರ್ಜ್ ಪ್ಲಸ್ ನಾವು ಪ್ಲೇಸ್ ಮಾಡಿರೋದು ನಿಜ, ಆದರೆ ಪ್ರಾಡಕ್ಟ್ ನೆಗೆಟಿವ್ ಬರುತ್ತೆ. ಹಂಗಾಗಿ ಒಂದು ಆಪ್ಷನ್ ಅದರಲ್ಲಿ ರೂಲ್ ಔಟ್ ಆಯ್ತು. ಯಾಕೆ ಮೆನ್ಷನ್ ಮಾಡಿದೆ ಅಂದ್ರೆ ನಿಮ್ಗೆ ಗೊತ್ತಾಯ್ತು ಅಂತ ಅನ್ಸುತ್ತೆ ಅದ್ರ ಸಿಗ್ನಿಫಿಕೆನ್ಸ್. ಎಲ್ಲ ಪ್ಲಸ್ ಕೊಟ್ಟು ಒಂದು ಮೈನಸ್ ಕೊಟ್ಟಿದ್ರೆ ಕ್ಯಾಲ್ಕುಲೇಷನ್ ಬೇಕಿರಲ್ಲ ಬರೀತಿದ್ರೆ, ಆದ್ರೆ ಮೂರ್ ಮೈನಸ್ ಕೊಟ್ಟಿದ್ದಾರೆ. ಹಂಗಾಗಿ ಆಗಲ್ಲ, ಅಂದ್ರೆ ಆ ಪಾಯಿಂಟ್ ಮೈಂಡ್ ನಲ್ಲಿ ಇಲ್ಲಿ ಆಲ್ರೆಡಿ ಮೆನ್ಷನ್ ಮಾಡಿದೆ ಇದು ಕ್ಯೂಬ್ ಅಂತ.
ಕ್ಯೂಬ್ ದು ಡಯಾಗನಲ್ ಬೇಕು ಅಂತ ಹೇಳಿದ್ರೆ ನೀವು ರೂಟ್ ಆಫ್ ಎಕ್ಸ್ ಸ್ಕ್ವೇರ್ ಪ್ಲಸ್ ವೈ ಸ್ಕ್ವೇರ್ ಪ್ಲಸ್ ಜೆಡ್ ಸ್ಕ್ವೇರ್ ಕೋಆರ್ಡಿನೇಟ್ ಸಿಸ್ಟಮ್ ಇದನ್ನ ಆಡೇನ್ ಅಪ್ಲೈ ಮಾಡಬೇಕು. ಇಲ್ಲೆಲ್ಲವೂ ಒಂದೇ ಆಗುತ್ತೆ, ಹಂಗಾಗಿ ಎಲ್ ರೂಟ್ ತ್ರೀ ಆಗುತ್ತೆ ಡಯಾಗನಲ್ ದು ಲೆಂತ್. ಓಕೆ, ಹಾಫ್ ದ ಲೆಂತ್ ತಗೊಳ್ತು ಅಂದ್ರೆ ಎಲ್ ಬೈ ಟು ರೂಟ್ ತ್ರೀ ಆಗುತ್ತೆ. ಓಕೆ, ಇಲ್ಲಿ ಪೊಟೆನ್ಶಿಯಲ್ ಎಟ್ ಓ ಈಸ್ 8 ಟೈಮ್ಸ್ ದಿ ಎಲೆಕ್ಟ್ರಿಕ್ ಪೊಟೆನ್ಶಿಯಲ್ ಡ್ಯೂ ಟು ಎನಿ ಒನ್ ಚಾರ್ಜ್. ಓಕೆ, ಆ ಒಂದು ಚಾರ್ಜ್ ಪೊಟೆನ್ಶಿಯಲ್ ನಾ ತಗೊಳಕ್ ಹೊರಟ್ರೆ ಓಕೆ ವಿ ಗೆಟ್ ಕ್ಯೂ ಮೈನಸ್ ಕ್ಯೂ. ಸಬ್ಸ್ಟಿಟ್ಯೂಷನ್ ಮಾಡಿದ್ದೀನಿ, ನಿಮ್ಗೆ ಅರ್ಥ ಆಗುತ್ತೆ. ಮೈನಸ್ ಕ್ಯೂ ಇದೆ, ಡಿಸ್ಟೆನ್ಸ್ ಇಲ್ಲೇ ಕೊಟ್ಟಿದ್ದೀನಿ, ರೂಟ್ ಇಂಟ್ ತ್ರೀ ಇಂಟು ಎಲ್ ಬೈ ಟೂ ಆಗಿದೆ. ಓಕೆ, ಪೊಟೆನ್ಶಿಯಲ್ ತಗೊಳ್ತಿರೋದು, ಹಂಗಾಗಿ ಸ್ಕ್ವೇರ್ ಬರಲ್ಲ. ಅದನ್ನ ನಾವು ಇಟ್ಕೋಬೇಕು ಬೈ ಮಿಸ್ಟೇಕ್. ಆಮೇಲೆ ಎಲೆಕ್ಟ್ರಿಕ್ ಫೀಲ್ಡ್ ತರ ಸ್ಕ್ವೇರ್ ಮಾಡ್ಬಿಟ್ರೆ ಕಷ್ಟ ಆಗ್ತದೆ. ಪೊಟೆನ್ಶಿಯಲ್ ವ್ಯಾಲ್ಯೂ ಸಿಕ್ತು ಅಂದ್ರೆ ಮೈನಸ್ ಫೋರ್ ಕ್ಯೂ ಇಂಟು ರೂಟ್ ತ್ರೀ ಫೈವ್ ಪೈ ಎಪ್ಸಿಲಾನ್ ಆರ್ ಟಿ ಎಲ್. ಇದೇ ಪ್ರಾಬ್ಲಮ್ನೇ ಬರೀ ಪೊಟೆನ್ಶಿಯಲ್ ಕನ್ನಡಿಕೆ ಕೇಳಕ್ಕೋ ಉಪಯೋಗಿಸ್ಕೋಬಹುದು. ಸ್ಕ್ವೇರ್ ಕೊಟ್ಟಿದ್ದೆ, ಇಲ್ಲಿ ಕ್ಯೂಬ್ ಕೊಟ್ಟಿದ್ದಾರೆ, ಹಾಗಾಗಿ ಐಡಿಯಾನ ಇಲ್ಲಿ ಅಪ್ಲೈ ಆಗಿದೆ. ತಿರ್ಗಾ ಪೊಟೆನ್ಶಿಯಲ್ ಎನರ್ಜಿ ಬೇಕಾಗಿರೋದು, ತಿರ್ಗಾ ಕ್ಯೂ ಇಂದ ಮಲ್ಟಿಪ್ಲೈ ಮಾಡಬೇಕು. ಹಾಗಾಗಿ ಮೈನಸ್ ಫೋರ್ ಕ್ಯೂ ಸ್ಕ್ವೇರ್ ರೂಟ್ ತ್ರೀ ಪೈ ಎಪ್ಸಿಲಾನ್ ನಾಟ್ ಇಂಟು ಎಲ್, ಅಂಡ್ ದ ಕರೆಕ್ಟ್ ಆಪ್ಷನ್ ಇಸ್ ಟಿ. ನೌ ತ್ರೀ ಪಾಯಿಂಟ್ ಚಾರ್ಜಸ್ ಒನ್ ಕೂಲಂ, ಟೂ ಕೂಲಂ ಅಂಡ್ ತ್ರೀ ಕೂಲಂ ಆರ್ ಪ್ಲೇಸ್ಡ್ ಅಟ್ ದ ವರ್ಟಿಸಸ್ ಆಫ್ ಅನ್ ಈಕ್ವಿಲ್ಯಾಟರಲ್ ಟ್ರಯಾಂಗಲ್ ಅಪ್ ಸೈಡ್ 1 meter. The work done in bringing these charges to the vertices of a smaller similar triangle of side 0.5 meter is first one bigger equilateral triangle vertices al charge itto adanna smaller sides iro anta equilateral triangle ge tagoman poorsidare atara taradike eshtu work madidru anadu kelta idare. Potential energy deno discuss martide. ಇಲ್ಲಿ ಏನೋ ಇದಕ್ಕಿದಂಗೆ ವರ್ಕ್ ಬಂತಲ್ಲ ಅಂತ. ಡೆಫಿನೇಷನ್ ಆಫ್ ದಿ ಪೊಟೆನ್ಶಿಯಲ್ ಎನರ್ಜಿ ಏನ್ ಹೇಳುತ್ತೆ, ಇಟ್ ದಿ ಅಮೌಂಟ್ ಆಫ್ ವರ್ಕ್ ಡನ್ ಇನ್ ಬ್ರಿಂಗಿಂಗ್ ದ ಚಾರ್ಜಸ್ ಫ್ರಮ್ ಇನ್ಫಿನಿಟೀಸ್ ಟು ದರ್ ಕರೆಂಟ್ ಪೊಸಿಷನ್ಸ್. ಹಾಗಾಗಿ ಫಸ್ಟ್ ಟ್ರಯಾಂಗಲ್ ದೊಡ್ಡದು ತಗೊಂಡು ಅದ್ರ ಪೊಟೆನ್ಶಿಯಲ್ ಕಂಡಿಡಿದ್ರೆ, ಹಾಗಾಗಿ ಇನ್ಫಿನಿಟಿಯಿಂದ ಆ ಪಾಯಿಂಟ್ಗೆ ತರೋದಕ್ಕೆ ಏನ ವರ್ಕ್ ಮಾಡೋದು ಅದು ಸಿಗುತ್ತೆ. ಸ್ಮಾಲರ್ ಟ್ರಯಾಂಗಲರ್ ಗೆ ಕೂರಿಸಿದ ಮೇಲೆ ಪೊಟೆನ್ಶಿಯಲ್ ಎನರ್ಜಿ ಎಷ್ಟು ಅಂತ ಕಂಡಿಡಿದ್ರೆ, ಇನ್ಫಿನಿಟಿಯಿಂದ ಆ ಸ್ಮಾಲರ್ ಟ್ರಯಾಂಗಲ್ ಗೆ ತಗೊಂಡೋಗೋದಕ್ಕೆ ಏನ್ ಬೇಕು ಅಂತ. ಹಾಗಾದ್ರೆ ಇವೆರಡದ್ದು ಡಿಫರೆನ್ಸ್ ಕಂಡಿಡಿದ್ರೆ ಆ ಬಿಗ್ಗರ್ ಇಂದ ಸ್ಮಾಲರ್ ಗೆ ತರೋದಕ್ಕೆ ಎಷ್ಟು ವರ್ಕು ಅಂತ ಗೊತ್ತಾಗೋಗುತ್ತೆ. ಓಕೆ, ಈಗ ಇನ್ಫಿನಿಟಿಯಿಂದ ಇಲ್ಲಿಗೆ ಬರೋದಕ್ಕೆ ಗೊತ್ತಾಯ್ತು, ಇನ್ಫಿನಿಟಿಯಿಂದ ಇಲ್ಲಿಗೆ ಬರೋದು ಗೊತ್ತಾದ್ರೆ ಇಲ್ಲಿಂದ ಇಲ್ಲಿಗೆ ಎಷ್ಟು ವರ್ಕ್ ಮಾಡ್ಬೇಕು ಅಂತ ಹೇಳಿದ್ರೆ ಅವ ಡಿಫರೆನ್ಸಸ್. ಅದೇ ಐಡಿಯಾನ ಇಲ್ಲಿ ಅಪ್ಲೈ ಮಾಡ್ತಿದೀವಿ ಅಷ್ಟೇ. ಹಾಗಾಗಿ ಯುವರ್ ಜಾಬ್ ಇಸ್ ಟು ಫೈಂಡ್ ಔಟ್ ದ ಪೊಟೆನ್ಶಿಯಲ್ ಎನರ್ಜಿ ಕರೆಸ್ಪಾಂಡಿಂಗ್ ಟು ದ ಗಿವನ್ ಸಿಸ್ಟಮ್ ಆಫ್ ಚಾರ್ಜಸ್ ಕರೆಸ್ಪಾಂಡಿಂಗ್ ಟು ಬಿಗ್ಗರ್ ಈಕ್ವಿಲ್ಯಾಟರಲ್ ಟ್ರಯಾಂಗಲ್ ಅಂಡ್ ಸ್ಮಾಲರ್ ಈಕ್ವಿಲ್ಯಾಟರಲ್ ಟ್ರಯಾಂಗಲ್. And the difference gives the work done. That point you must remember. Okay. Illi kottide. Hagagi bigger idakke expression general kottide. Work done ge final minus initial. Okay. U123 - U123. Smaller ge dash apply madide. Bigger idakke capital idu 123 dash hakilla aste. Idru difference beku. Idu first concept. Okay. Iga ಬಿಗ್ಗರ್ ಇದಕ್ಕೆ ಕ್ಯಾಲ್ಕುಲೇಷನ್ ಮಾಡ್ಕೊಂಡ್ರೆ ಡಿಸ್ಟೆನ್ಸಸ್ ಎಲ್ಲ ಒಂದೇ ಇತ್ತು, 1 meter ಅಂತ ಇತ್ತು. ಹಂಗಾಗಿ ಅಪ್ಲೈ ಮಾಡಿದ್ರೆ ಈ ಆನ್ಸರ್ ಬರುತ್ತೆ. 1 × 2 × 2 × 3 × 1 2 + 6 + 3 9 sorry 2 + 6 8 8 + 3 11 11 × 9 99 9.9 × 10 joule ಆಯ್ತು. ಸ್ಮಾಲರ್ ಈಕ್ವಿಲ್ಯಾಟರಲ್ ಟ್ರಯಾಂಗಲ್ ಬಂದ್ರೆ ಸೈಡ್ 0.5 ಇದೆ ನೋಡಿ, ಇಲ್ಲಿ ಹೊರಗಡೆ ತೆಗೆದ್ಬಿಟ್ಟೆ ಒಂದೇ ಸಲ. ಇದೇ ತಿರ್ಗಾ ಅಪ್ಲೈ ಮಾಡ್ತು ಅಂದ್ರೆ ಅದೇ 11 ಬಂದಿರುತ್ತೆ, ಹಾಫ್ ಹಾಫ್ ಆಗುತ್ತೆ. ಮಲ್ಟಿಪ್ಲೈ ಮಾಡ್ತು ಅಂದ್ರೆ ಇಲ್ಲಿ ಏನ್ ಬಂದಿರುತ್ತೋ ಅದರದ್ದು ಹಾಫ್ ಇರೋದ್ರಿಂದ ಇಲ್ಲಿ ಡಬಲ್ ಆಗ್ಬೇಕು. ಅಷ್ಟೇ ಐಡಿಯಾ. ಇಲ್ಲಿ 1 ಇತ್ತು ಡಿನಾಮಿನೇಟರ್, ಇಲ್ಲಿ ಹಾಫ್ ಆಗಿದೆ, ಅಂದ್ಮೇಲೆ ಡಬಲ್ ಆಗ್ಬೇಕು. ಅಲ್ಲಿ 9.8 ಬಂದ್ಮೇಲೆ ಇಲ್ಲಿ 19.8. ಹಾಗಾಗಿ ತಿರ್ಗಾ ಯೋಚನೆ ಮಾಡಿ ಕ್ಯಾಲ್ಕುಲೇಷನ್ ಕೂಡ ಹೋಗುದಿಲ್ಲ, ಇದನ್ನ ಅವಾಯ್ಡ್ ಮಾಡಬಹುದಾಗಿತ್ತು ನೀವು. ಓಕೆ, ಮಾಡಬಹುದು. ಓಕೆ, ಹಾಫ್ ಅಂತಾನೆ ಕೇಳಿರೋದ್ರಿಂದ ಹಂಗಾಗಿ ಅದನ್ನ ನಾನು ತಗೊಂಡಿದ್ದೆ. ಹಾಗಾಗಿ ಡಿಫರೆನ್ಸ್ ಕಂಡಿತ್ತು ಅಂದ್ರೆ 9.9 × 10⁻¹⁰ ಜೋಲ್ ಕೊಟ್ಟರು. ಆಪ್ಷನ್ ಯಾವುದು ಎ. ಇಲ್ಲಿ ಇನ್ನೊಂದು ಜ್ಞಾಪಕ ಇಟ್ಕೊಳ್ಳಿ, ಫಸ್ಟ್ ಏನೋ ಒಂದು ಟ್ರಯಾಂಗಲ್ ಅಲ್ಲಿ ಪ್ಲೇಸ್ ಮಾಡಿದ್ದಾರೆ, ಯಾವುದೋ ಒಂದನ್ನ ಇನ್ಫಿನಿಟಿಗೆ ತಗೊಂಡೊಟ್ಟೋದ್ರು, ಅದ್ ತಗೊಂಡೋಗಿ ಏನ್ ವರ್ಕ್ ಮಾಡ್ಬೇಕು ಅಂತ ಕೇಳಿದ್ರು ಅಂತ ಇಟ್ಕೊಳ್ಳಿ. ಅವಾಗ ಫಸ್ಟ್ 3 ಚಾರ್ಜಸ್ ಇರುತ್ತೆ, ಅದ್ರ ಪೊಟೆನ್ಶಿಯಲ್ ಎನರ್ಜಿ ಕಂಡು ಹಿಡಿದಿರ. ನೆಕ್ಸ್ಟ್ ಒಂದು ಚಾರ್ಜ್ ನ ತಗೊಂಡ್ ಹೋಗ್ತಾ ಹೋದ ತಕ್ಷಣನೇ ಚಾರ್ಜಸ್ ವಿಲ್ ರಿಮೇನ್. ಅಂದ್ರೆ ಈಗ ಸಿಸ್ಟಮ್ 2, ಈ 2 ಚಾರ್ಜಸ್ ಸಿಸ್ಟಮ್ ನ ತಗೊಳ್ಳೋದಕ್ಕೆ ಇನ್ಫಿನಿಟಿ ಇಂದ ತರೋದಕ್ಕೆ ಏನ್ ವರ್ಕ್ ಮಾಡ್ತೀವಿ ಅಂತ ಕಂಡಿಡಿದು,
ಮುಂಚೆ ಮೂರದಿತ್ತಲ್ಲ ಅದನ್ನ ಕಂಡಿಡಿದ್ರೆ ಅಗೇನ್ ಡಿಫರೆನ್ಸ್ ಗಿವ್ಸ್ ದ ವರ್ಕ್ ಡನ್. ಆದ್ರೆ ಇಲ್ಲಿ ಯಾವ ಚಾರ್ಜ್ ನ ತಗೊಂಡೋಗ್ತೀಯಾ ಅನ್ನೋದ್ರ ಮೇಲೆ ವರ್ಕ್ ಡನ್. ಯಾಕಂದ್ರೆ ಈಗ ಫೈನಲ್ ಎರಡು ಚಾರ್ಜ್, ಇನಿಷಿಯಲ್ ಮೂರು ಚಾರ್ಜ್ ಇತ್ತು, ಹಾಗಾಗಿ ಎರಡರದ್ದು ಮೈನಸ್ ಇನಿಷಿಯಲ್, ಅದು ಪ್ಲಸ್ ಬರುತ್ತೋ ಮೈನಸ್ ಬರುತ್ತೋ ದಟ್ ಡಿಪೆಂಡ್ಸ್ ಆನ್ ದ ಚಾರ್ಜ್ ದಟ್ ಈಸ್ ಬೀಂಗ್ ಟೇಕನ್ ಟು ಇನ್ಫಿನಿಟ್. ಓಕೆ, ಇದು ಪ್ರಾಬ್ಲಮ್ ಕೊಡಕ್ ಚಾನ್ಸ್ ಇದೆ. ಇದು ಕೂಡ ಕೇಳಿದರೆ ಅದಕ್ಕೋಸ್ಕರ ಮೆನ್ಷನ್ ಮಾಡಿದೆ. ಚಾರ್ಜ್ ನ ತಗೊಂಡೋಗುತ್ತಾರೆ ಅಂತ ಏನಾದ್ರು ಕೇಳಿದ್ರೆ ಒಂದೇ ಒಂದನ್ನ, ನೀನು ಉಳ್ಕೊಂಡಿದ್ದು ಕಂಡಿಡಿದು ಅವಾಗ್ಲೂ ಇದೇ ಐಡಿಯಾನ ಅಪ್ಲೈ ಮಾಡಿ ಬೇರೆ ಇನ್ನೇನಕ್ಕೂ ಹೋಗ್ಬೇಡಿ, ಈಸಿಯಾಗಿ ಬರುತ್ತೆ ಆನ್ಸರ್. ಎಸ್, ನೆಕ್ಸ್ಟ್. ಎ ಇಸ್ ಎ ಪಾಯಿಂಟ್ ಆನ್ ದ ಆಕ್ಸಿಸ್ ಆಫ್ ಎ ಡೈಪೋಲ್ ಅಂಡ್ ಬಿ ಇಸ್ ಎ ಪಾಯಿಂಟ್ ಆನ್ ಇಟ್ಸ್ ಈಕ್ವೆಟೋರಿಯಲ್ ಲೈನ್. ದ ಎಲೆಕ್ಟ್ರಿಕ್ ಪೊಟೆನ್ಶಿಯಲ್ ಡ್ಯೂ ಟು ದ ಡೈಪೋಲ್ ಈಸ್ ಜೀರೋ ಅಟ್ ಬೋತ್, ನಾನ್ ಜೀರೋ ಅಟ್ ಬೋತ್, ಜೀರೋ ಅಟ್ ಎ, ನಾನ್ ಜೀರೋ ಅಟ್ ಬಿ, ನಾನ್ ಜೀರೋ ಅಟ್ ಎ ಅಂಡ್ ಜೀರೋ ಅಟ್ ಬಿ. ಎ ಅನ್ನೋದು ಪಾಯಿಂಟ್ ಆನ್ ದಿ ಆಕ್ಸಿಯಲ್ ಲೈನ್, ಬಿ ಪಾಯಿಂಟ್ ಆನ್ ಈಕ್ವೆಟೋರಿಯಲ್ ಲೈನ್. ಇದನ್ನ ಆನ್ಸರ್ ಮಾಡೋದಕ್ಕೆ ವಿ ನೀಡ್ ದ ಐಡಿಯಾ ಆಫ್ ಪೊಟೆನ್ಶಿಯಲ್ ಡ್ಯೂ ಟು ಡೈಪೋಲ್. ಡಿರೈವೇಶನ್ ಇತ್ತು, ಡಿರೈವೇಶನ್ ಗೊತ್ತಿದೆ ನಿಮ್ಗೆ, ನಾನು ಎಕ್ಸ್ಪ್ರೆಷನ್ ನ ಕೊಟ್ಟಿದ್ದೀನಿ ಅಷ್ಟೇ. ಓಕೆ, ಎಕ್ಸ್ಪ್ರೆಷನ್ ಏನು? 1/4πε0 ಪಿ ಡಾಟ್ ವೆಕ್ಟರ್ ಪಿ ಅಂದ್ರೆ ಡೈಪೋಲ್ ಮೊಮೆಂಟ್ ವೆಕ್ಟರ್ ಡಾಟ್ ಆರ್ ಕ್ಯಾಪ್. ಓಕೆ, ಇದು ನನ್ನ ವೆಕ್ಟರ್ ಕಾನ್ಸೆಪ್ಟ್ ಇಟ್ಕೊಂಡು ಈಕ್ವೇಶನ್ ಬರೆದಿರೋದು, ಯಾಕಂದ್ರೆ ಅದನ್ನು ಐಡೆಂಟಿಫೈ ಮಾಡಕ್ ಒತ್ತು ಕೇಳ್ಬಿಡ್ಬಹುದು ಅಂತ. ಪಿ ಡಾಟ್ ಆರ್ ಕ್ಯಾಪ್. ಓಕೆ, ಬರೀ ಇದನ್ನ ಮ್ಯಾಗ್ನಿಟ್ಯೂಡ್ಸ್ ನಂದ ಇದನ್ನ ಕ್ರಾಸ್ ಡಾಟ್ ಪ್ರಾಡಕ್ಟ್ ತಗೊಳ್ತು ಅಂದ್ರೆ ಬರೀ ಪಿ ಉಳ್ಕೊಳತ್ತೆ. ಓಕೆ, ಹಾಗಾಗಿ ನೆಕ್ಸ್ಟ್ ಎಕ್ಸ್ಪ್ರೆಷನ್ ಗೆ ಬರೋಣ. ಈಗೇನು, ಈ ಪಿ ಇಸ್ ಆನ್ ದಿ ಆಕ್ಚುಯಲ್ ಲೈನ್. ಓಕೆ, ಆಕ್ಚುಯಲ್ ಲೈನ್ ಅಲ್ಲಿ ಇತ್ತು ಅಂತ ಇಟ್ಕೊಳ್ಳೋಣ. ಪ್ರೀವಿಯಸ್ ಒಂದು ಹೋಗ್ತಿರ್ಗ ತೋರಿಸ್ತೀನಿ. ಓಕೆ, ಆಕ್ಚುಯಲ್ ಲೈನ್ ಅಲ್ಲಿ ಇದೆ ಅಂತ ಇಟ್ಕೊಳ್ಳೋಣ. ಇಲ್ಲಿ ಇದು ಬಿ, ಎ ನಲ್ಲಿ ಪಾಸಿಟಿವ್ ಚಾರ್ಜ್ ಇದೆ, ಬಿ ನಲ್ಲಿ ನೆಗೆಟಿವ್ ಚಾರ್ಜ್ ಇದೆ. ಅಂದ್ರೆ ಡೈಪೋಲ್ ಮೊಮೆಂಟ್ ವೆಕ್ಟರ್ ಆಕ್ಟ್ ಆಗ್ತಿರೋದು ಈ ಕಡೆ, ಅಂದ್ರೆ ಫ್ರಮ್ ಬಿ ಟು ಎ. ಹೌದಾ, ಈ ಕಡೆ ಇಲ್ಲಿದೆ, ಸರಿ ತಾನೆ? ನಾವು ಇಲ್ಲಿ ತಗೊಳ್ತು ಅಂತ ಹೇಳಿದ್ರೆ ಪಾಯಿಂಟ್ ನ ಹೊರಗಡೆ, ಅಂದ್ರೆ ಎ ಕಡೆ ಈ ಕಡೆಗೆ ತಗೊಳ್ತು ಅಂತಂದ್ರೆ, ನಾವು ಲೈನ್ ನ ಎಳೆತು ಅಂತಂದ್ರೆ ಆ ಪೊಸಿಷನ್ ವೆಕ್ಟರ್ ಡೈಪೋಲ್ ಮೊಮೆಂಟ್ ವೆಕ್ಟರ್ ಡೈರೆಕ್ಷನ್ ಅಲ್ಲೇ ಬಂದ್ಬಿಡುತ್ತೆ. ಅಂದ್ರೆ ತೀಟ ಏನಾಗುತ್ತೆ? ಜೀರೋ ಆಗುತ್ತೆ. ಅದ್ರ ಬದಲು ಬಿ ಸೈಡ್ ಅಲ್ಲಿ ಆಕ್ಚುಯಲ್ ಲೈನ್ ಅಲ್ಲಿ ಏನಾದ್ರು ನಾನು ಪಾಯಿಂಟ್ ಇಟ್ಟರೆ ಡೈಪೋಲ್ ಮೊಮೆಂಟ್ ವೆಕ್ಟರ್ ಬಿ ಟು ಎ ಆಕ್ಟ್ ಆಗ್ತಿದೆ. ಆದ್ರೆ ನೀವು ಏನ್ ಸೆಂಟರ್ನಿಂದ ನೀವು ಆ ಪಾಯಿಂಟ್ ತಗೊಳ್ತಿರಲ್ಲ ಪೊಸಿಷನ್ ವೆಕ್ಟರ್, ಅದು ಆರ್ ಅಂತ ತಗೊಂಡಿರ್ತಿರಲ್ಲ, ಅದು ಈಗ ಏನಷ್ಟು ಆಗುತ್ತೆ ಅಂದ್ರೆ ತೀಟ 180 ಡಿಗ್ರಿ ಆಗುತ್ತೆ. ಅಂದ್ರೆ ಫಾರ್ ಪಾಯಿಂಟ್ಸ್ ಆನ್ ಆಕ್ಚುಯಲ್ ಲೈನ್ ಇಲ್ಲ ತೀಟ ಜೀರೋ ಇರುತ್ತೆ ಇಲ್ಲ 180 ಡಿಗ್ರಿ ಆಗಿರುತ್ತೆ ಡಿಪೆಂಡಿಂಗ್ ಆನ್ ದ ಪೊಸಿಷನ್. ಓಕೆ, ಈ ಪಿ ಇಸ್ ಆನ್ ದ ಆಕ್ಚುಯಲ್ ಟೈಪ್ ಪಾಸಿಟಿವ್ ಸೈಡ್ ಚಾರ್ಜಸ್ ಗಳ ಇಲ್ಲಿದ್ರೆ ತೀಟ ಜೀರೋ ಡಿಗ್ರಿ ಆಗುತ್ತೆ, ಹಾಗಾಗಿ ಆಕ್ಚುಯಲ್ ಅಲ್ಲಿ ಕಾಸ್ ಜೀರೋ. ಓಕೆ, ಪಿ ಕಾಸ್ ತೀಟ ಬೈ ಆರ್ ಸ್ಕ್ವೇರ್. ಓಕೆ, ತೀಟ ಜೀರೋ ಆಗಿರೋದ್ರಿಂದ ಕಾಸ್ ಜೀರೋ 1, ಪಿ ಬೈ ಆರ್ ಸ್ಕ್ವೇರ್ ಅಂಡ್ ಬೇಸಿಕಲಿ ದಿಸ್ ಇಸ್ ದ 1. ಆಮೇಲೆ ಇನ್ನೊಂದು ಏನಾಯ್ತು ಅಂದ್ರೆ ಪಾಸಿಟಿವ್ ಚಾರ್ಜ್ ಇಂದ ಜಾಸ್ತಿ ಪೊಟೆನ್ಶಿಯಲ್ ಬರುತ್ತೆ, ನೆಗೆಟಿವ್ ಇಂದ ಕಮ್ಮಿ ಬರುತ್ತೆ, ಹಂಗಾಗಿ ನೆಟ್ ಪೊಟೆನ್ಶಿಯಲ್ ವಿಲ್ ಬಿ ಪಾಸಿಟಿವ್. ನೆಕ್ಸ್ಟ್, ಪಿ ಆನ್ ದಿ ಆಕ್ಚುಯಲ್ ಲೈನ್ ಆನ್ ಸೈಡ್ ನೆಗೆಟಿವ್ ಚಾರ್ಜ್ ಹೊಟ್ಟೋಯ್ತು ಅಂತ ಹೇಳ್ತು ಅಂದ್ರೆ ತೀಟ 180 ಡಿಗ್ರಿ ಆಯ್ತು, ಕಾಸ್ 180 ಮೈನಸ್ 1 ಆಯ್ತು, ಪೊಟೆನ್ಶಿಯಲ್ ನೆಗೆಟಿವ್. ಅಂದ್ರೆ ಆಕ್ಚುಯಲ್ ಲೈನ್ ಅಲ್ಲಿ ಪಾಸಿಟಿವ್ ಸೈಡ್ ಚಾರ್ಜ್ ಇರೋ ಸೈಡ್ ಅಲ್ಲಿ ನೀವು ಪಾಯಿಂಟ್ ನ ತಗೊಳ್ತು ಅಂದ್ರೆ ಪಾಸಿಟಿವ್ ಪೊಟೆನ್ಶಿಯಲ್ ಬರುತ್ತೆ. ನೆಗೆಟಿವ್ ಚಾರ್ಜ್ ಸೈಡ್ ಕಡೆಗೆ ಆಕ್ಚುಯಲ್ ಲೈನ್ ಅಲ್ಲಿ ಎಲ್ಲ ನೀವು ಪಾಯಿಂಟ್ ನ ತಗೊಳ್ತು ಅಂದ್ರೆ ವಿಲ್ ಬಿ ಗೆಟಿಂಗ್ ನೆಗೆಟಿವ್ ಪೊಟೆನ್ಶಿಯಲ್. ಅಟ್ ದ ಸೆಂಟರ್ ಆಲ್ರೆಡಿ ಆಗಿ ಒಂದು ಐಡಿಯಾ ಇಟ್ ಇಸ್ ಜೀರೋ ಅಂತ. ಓಕೆ, ನೆಕ್ಸ್ಟ್ ಈಕ್ವೆಟೋರಿಯಲ್ ಲೈನಿಗೆ ಬಂತು ಅಂತ ಹೇಳಿದ್ರೆ ಪರ್ಪೆಂಡಿಕ್ಯುಲರ್ ಲೈನ್ ಆಗಿರುತ್ತೆ. ಹಂಗಾಗಿ ಪಿಗೂ ಆರ್ಗೂ ಆಂಗಲ್ 90 ಡಿಗ್ರಿ, ಕಾಸ್ 90 ಎಷ್ಟು? ಜೀರೋ ಅಂತ ಗೊತ್ತು. ಹಾಗಾಗಿ ಆಲ್ ಅಲಾಂಗ್ ದ ಈಕ್ವೆಟೋರಿಯಲ್ ಲೈನ್ ಅಂಡ್ ಈಕ್ವೆಟೋರಿಯಲ್ ಪ್ಲೇನ್ ಬೇಸಿಕಲಿ ದಿ ಪೊಟೆನ್ಶಿಯಲ್ ವಿಲ್ ಬಿ ಜೀರೋ. ಹಾಗಾಗಿ ಆಕ್ಚುಯಲ್ ಲೈನ್ ಅಲ್ಲಿ ನಾನ್ ಜೀರೋ ಇದೆ, ಪಾಸಿಟಿವ್ ಇರ್ಬೋದು ನೆಗೆಟಿವ್ ಇರ್ಬೋದು ಬಟ್ ನಾನ್ ಜೀರೋ, ಬಟ್ ಈಕ್ವೆಟೋರಿಯಲ್ ಅಲ್ಲಿ ಅದು ಜೀರೋ ಆಗಿದೆ. ಓಕೆ, ಹಾಗಾಗಿ ಆಪ್ಷನ್ ಡಿ ಇಸ್ ದ ಕರೆಕ್ಟ್ ಆನ್ಸರ್. ನೆಕ್ಸ್ಟ್, ದ ಚಾರ್ಜ್ ಗಿವನ್ ಟು ಎನಿ ಕಂಡಕ್ಟರ್ ರಿಸೈಡ್ಸ್ ಆನ್ ಇಟ್ಸ್ ಔಟರ್ ಸರ್ಫೇಸ್ ಬಿಕಾಸ್ ದ ಫ್ರೀ ಚಾರ್ಜ್ ಟೆಂಡ್ಸ್ ಟು ಬಿ ಇನ್ ಇಟ್ಸ್ ಮಿನಿಮಮ್ ಪೊಟೆನ್ಶಿಯಲ್ ಎನರ್ಜಿ ಸ್ಟೇಟ್. ಫ್ರೀ ಚಾರ್ಜ್ ಟೆಂಡ್ಸ್ ಟು ಬಿ ಇನ್ ಇಟ್ಸ್ ಮಿನಿಮಮ್ ಕೈನೆಟಿಕ್ ಎನರ್ಜಿ ಸ್ಟೇಟ್. ಫ್ರೀ ಚಾರ್ಜಸ್ ಟೆಂಡ್ ಟು ಬಿ ಇನ್ ಮ್ಯಾಕ್ಸಿಮಮ್ ಪೊಟೆನ್ಶಿಯಲ್ ಎನರ್ಜಿ ಸ್ಟೇಟ್. ಫ್ರೀ ಚಾರ್ಜ್ ಟೆಂಡ್ ಟು ಬಿ ಇನ್ ಮ್ಯಾಕ್ಸಿಮಮ್ ಕೈನೆಟಿಕ್ ಎನರ್ಜಿ ಸ್ಟೇಟ್. ಇವೆಲ್ಲೇ ತಗೊಳ್ಳಿ, ಯಾವಾಗ್ಲೂ ಸಿಸ್ಟಮ್ ಪೊಟೆನ್ಶಿಯಲ್ ಎನರ್ಜಿನ ಕಡಿಮೆ ಮಾಡ್ಕೊಳ್ಳಕ್ಕೆ ಟ್ರೈ ಮಾಡ್ತಿರುತ್ತೆ. ಪೊಟೆನ್ಶಿಯಲ್ ಎನರ್ಜಿ ಜಾಸ್ತಿ ಆದಷ್ಟು ಸ್ಟೆಬಿಲಿಟಿ ಕಮ್ಮಿ ಆಗುತ್ತೆ. ಓಕೆ, ನೀವೊಂದು ಆಬ್ಜೆಕ್ಟ್ ನ ಲೆಂತಿ ಆಬ್ಜೆಕ್ಟ್ ಇದೆ, ಹಿಂಗ್ ನಿಲ್ಸಿದ್ರೆ ನೀವೊಂದು ಚೂರು ಮುಟ್ಟಿದ್ರೆ ಸಾಕು ಬಿದ್ದೋಗುತ್ತೆ.
ಹಿಂಗ್ ನಿಲ್ಲಿಸಿದಾಗ ಓಕೆ ಅಂದ್ರೆ ಪೊಟೆನ್ಶಿಯಲ್ ಅದ್ರದ್ದು ಪೊಟೆನ್ಶಿಯಲ್ ಕಮ್ಮಿ ಇರುವಾಗ ಹತ್ತಿರಕ್ಕೆ ಬರುವಂಗೆ ಎಲ್ಲಾ ಪಾಯಿಂಟ್ಸ್ ಹತ್ರದಲ್ಲಿದ್ರೆ ಅರ್ಥ್ಗೆ ಅದನ್ನ ಟಾಪಲ್ ಮಾಡೋದು ಕಷ್ಟ ಆಗುತ್ತೆ. ಓಕೆ, ಅದೇ ತರನೇ ಚಾರ್ಜಸ್ ಕೂಡ ಟೇಬಲ್ ಆಗಿರೋದಕ್ಕೆ ನೋಡ್ಬೇಕು ಅಂತಂದ್ರೆ ಪೊಟೆನ್ಶಿಯಲ್ ಎನರ್ಜಿ ಕಮ್ಮಿ ಇರಕ್ಕೆ ನೋಡ್ಬೇಕು. ಆ ಕಮ್ಮಿ ಯಾವಾಗ ಆಗುತ್ತೆ ಅಂದ್ರೆ ಓನ್ಲಿ ವೆನ್ ದ ಚಾರ್ಜಸ್ ರಿಸೈಡ್ ಆನ್ ದಿ ಔಟರ್ ಸರ್ಫೇಸ್ ಆಫ್ ದಿ ಕಂಡಕ್ಟರ್ಸ್. ಓಕೆ, ಅಲ್ಲಿದ್ದಾಗ ಅದು ಮಿನಿಮಮ್ ಇರುತ್ತೆ. ದೇರ್ಫೋರ್ ದೇ ಟ್ರೈ ಟು ಡನ್. ಬಟ್ ಅದಕ್ಕಿಂತ ಹೆಚ್ಚಾಗಿ ನಾನು ಆಲ್ರೆಡಿ ಮೆನ್ಷನ್ ಮಾಡಿದೆ ಕಂಡಕ್ಟರ್ ಎಲೆಕ್ಟ್ರೋಸ್ಟಾಟಿಕ್ಸ್ ಆಫ್ ದಿ ಕಂಡಕ್ಟರ್ಸ್. ಆ ಪಾಯಿಂಟ್ಸ್ ನ ಇಲ್ಲಿ ಇನ್ಸೈಡ್ ದಿ ಕಂಡಕ್ಟರ್ ಚಾರ್ಜ್ ನ್ಯೂಟ್ರಲ್ ಆರ್ ಚಾರ್ಜ್ ಎಲೆಕ್ಟ್ರಿಕ್ ಫೀಲ್ಡ್ ಇಸ್ ಜೀರೋ ಇಫ್ ದ ಕರೆಂಟ್ ಇನ್ ಇಟ್ ಈಸ್ ಜೀರೋ. ಅದೊಂದು ಇಂಪಾರ್ಟೆಂಟ್, ಕರೆಂಟ್ ಜೀರೋ ಇರಬೇಕು ಕಂಡಕ್ಟರ್ ಅಲ್ಲಿ. ಚಾರ್ಜ್ ಆಗಿರ್ಬೋದು ಚಾರ್ಜ್ ಇಲ್ದಲೇ ಇರ್ಬೋದು, ಪೊಟೆನ್ಶಿಯಲ್ ಎಲೆಕ್ಟ್ರಿಕ್ ಫೀಲ್ಡ್ ಜೀರೋ ಇರುತ್ತೆ. ಆನ್ ದ ಸರ್ಫೇಸ್ ಆಫ್ ಚಾರ್ಜ್ ಕಂಡಕ್ಟರ್ ಎಲೆಕ್ಟ್ರೋಸ್ಟಾಟಿಕ್ ಫೀಲ್ಡ್ ವಿಲ್ ಬಿ ನಾರ್ಮಲ್ ಟು ದ ಸರ್ಫೇಸ್ ಅಟ್ ಎವ್ರಿ ಪಾಯಿಂಟ್. ದೇರ್ ಇಸ್ ನೋ ನೆಟ್ ಚಾರ್ಜ್ ಅಟ್ ಎನಿ ಪಾಯಿಂಟ್ ಇನ್ಸೈಡ್ ದಿ ಕಂಡಕ್ಟರ್. ಅಟ್ ಎನಿ ಎಕ್ಸೆಸ್ ಚಾರ್ಜ್ ವಿಲ್ ರಿಸೈಡ್ ಅಟ್ ದಿ ಸರ್ಫೇಸ್ ಓನ್ಲಿ. ಓಕೆ, ಇಂಟರ್ನಲ್ಲಿ ನೀವು ಏನೇ ವಾಲ್ಯೂಮ್ ತಗೊಂಡ್ರು ನೆಟ್ ಚಾರ್ಜ್ ಆಫ್ ದಟ್ ವಾಲ್ಯೂಮ್ ವಿಲ್ ಬಿ ಜೀರೋ ಓನ್ಲಿ. ಯಾಕೆಂದ್ರೆ ಅನ್ಬ್ಯಾಲೆನ್ಸ್ಡ್ ಚಾರ್ಜಸ್ ಎಲ್ಲ ಸರ್ಫೇಸ್ ಮೇಲೆ ಹೋಗಿ ಕುತ್ಕೊಂಡಿರುತ್ತೆ ಅಷ್ಟೇ. ಓಕೆ, ಹಾಗಾಗಿ ನಿಮ್ಗಲ್ಲಿ ಇದು ಬಂದಿರುತ್ತೆ. ಓಕೆ, ನೆಕ್ಸ್ಟ್ ಫೀಲ್ಡ್ ಎಕ್ಸ್ಪ್ರೆಷನ್ ಕೂಡ ಇದೆ ಸಿಗ್ಮಾ. ಆಮೇಲೆ ಪೊಟೆನ್ಶಿಯಲ್ ಇಸ್ ಸೇಮ್ ಅಟ್ ಎವ್ರಿ ಪಾಯಿಂಟ್ ಅಂಡ್ ಈ ಸೇಮ್ ಅಸ್ ಇನ್ ದಿ ಸರ್ಫೇಸ್. ಓಕೆ, ಎಲೆಕ್ಟ್ರಿಕ್ ಫೀಲ್ಡ್ ಎಕ್ಸ್ಪ್ರೆಷನ್. ಆಮೇಲೆ ಇನ್ನೊಂದು ಗೊತ್ತಿದೆ ನಿಮ್ಗೆ, ಎಲೆಕ್ಟ್ರಿಕ್ ಫೀಲ್ಡ್ ಇಸ್ ಜೀರೋ ಇನ್ ಎ ಕ್ಯಾವಿಟಿ. ಓಕೆ, ಕರೆಸ್ಪಾಂಡಿಂಗ್ ಟು ಚಾರ್ಜ್ ಇಟ್ ಕಂಡಕ್ಟರ್ ಅಂಡ್ ದಿಸ್ ಐಡಿಯಾ ಇಸ್ ಬೇಸಿಕಲಿ ಯೂಸ್ ಇನ್ ದ ಐಡಿಯಾ ಆಫ್ ಎಲೆಕ್ಟ್ರೋಸ್ಟಾಟಿಕ್ ಶೀಲ್ಡ್. ಅದರ ಅಪ್ಲಿಕೇಶನ್ ಗೊತ್ತಿದೆ ನಿಮ್ಗೆ. ಓಕೆ, ಸೆನ್ಸಿಟಿವ್ ಇನ್ಸ್ಟ್ರೂಮೆಂಟ್ಸ್ ನ ಎಲೆಕ್ಟ್ರಿಕ್ ಫೀಲ್ಡ್ ಇನ್ಫ್ಲೂಯೆನ್ಸಸ್ ಇಂದ ಸ್ಟಾಪ್ ಅವಾಯ್ಡ್ ಮಾಡಬೇಕು ಅಂದ್ರೆ ಬೇಸಿಕಲಿ ವಿ ಯೂಸ್ ದಿಸ್ ಐಡಿಯಾ. ಓಕೆ, ಹಾಗಾಗಿ ಇಲ್ಲಿ ಪೊಟೆನ್ಶಿಯಲ್ ಎನರ್ಜಿ ಮಿನಿಮಮ್ ಇರಬೇಕು, ಅವಾಗ ಸ್ಟೇಬಲ್ ಆಗುತ್ತೆ. ಹಾಗಾಗಿ ಆಪ್ಷನ್ ಇಸ್ ಎ. ಎಸ್, ದ ಡಿಸ್ಟೆನ್ಸ್ ಬಿಟ್ವೀನ್ ಹೆಚ್ ಪ್ಲಸ್ ಅಂಡ್ ಸಿ ಎಲ್ ಮೈನಸ್ ಅಯಾನ್ ಇನ್ HCl ಮಾಲಿಕ್ಯೂಲ್ ಈಸ್ 1.28 ಆಂಸ್ಟ್ರಾಮ್. ದ ಪೊಟೆನ್ಶಿಯಲ್ ಡ್ಯೂ ಟು ದಿಸ್ ಡೈಪೋಲ್ ಅಟ್ ಎ ಡಿಸ್ಟೆನ್ಸ್ ಆಫ್ 12 ಆಂಸ್ಟ್ರಾಮ್ ಆನ್ ದ ಆಕ್ಸಿಸ್ ಆಫ್ ದ ಡೈಪೋಲ್ ಈಸ್. ಆಕ್ಚುಯಲ್ ಪೊಟೆನ್ಶಿಯಲ್ ಡ್ಯೂ ಟು ಡೈಪೋಲ್ ಕ್ಯಾಲ್ಕುಲೇಷನ್ ಕೇಳಿದೆ. ಓಕೆ, ಇಲ್ಲಿ ಹೆಚ್ ಸಿ ಎಲ್ ಮಾಲಿಕ್ಯೂಲ್ ನ ಎಕ್ಸಾಂಪಲ್ ಆಗಿ ಡೈಪೋಲಿಕ್ ತಗೊಂಡಿರುವಂತದ್ದು. ಓಕೆ, ಮಾಲಿಕ್ಯೂಲು ಡಿಸ್ಟೆನ್ಸ್ ಕೊಡೆ ಕೊಟ್ಟಿದ್ದಾರೆ, ಲೆಂತ್ ಆಫ್ ದ ಡೈಪೋಲ್ ಕೊಟ್ಟಿದ್ದಾರೆ. ಪೊಟೆನ್ಶಿಯಲ್ ಎಕ್ಸ್ಪ್ರೆಷನ್ ನಮಗೆ ಗೊತ್ತಿದೆ, 1/4πε₀ ಪಿ ಕಾಸ್ ಥೀಟಾ ಬೈ ಆರ್ ಸ್ಕ್ವೇರ್ ಅಂತ. ನಮಗೆ ಫಸ್ಟ್ ಬೇಕಾಗಿರೋದೇನು, ಪಿ. ಪಿಗೇನು 2aq, 2a 1.28 ಆಂಸ್ಟ್ರಾಮ್ ಅಂತ ಇತ್ತು, 1.6 ಚಾರ್ಜ್, ಹೆಚ್ ಪ್ಲಸ್ ಅಂಡ್ ಸಿ ಎಲ್ ಮೈನಸ್ ಅಂತ ಇದ್ದಾರೆ, ಒಂದು ಎಲೆಕ್ಟ್ರಾನ್ ತೆಗೆದಿರುವಂತ ಸಿಸ್ಟಮ್ಸ್. ಹಾಗಾಗಿ ಚಾರ್ಜು 1.6 ಇಂಟು 10⁻⁻⁶ ಪ್ಲಸ್ 2+ ಆತರ ಏನಾರು ಬಂತು ಅಂದ್ರೆ ಎರಡು ಎಲೆಕ್ಟ್ರಾನ್ ತೆಗೆದಿರುವಂತದ್ದು, ಅವಾಗ ಎರಡು ಮಲ್ಟಿಪ್ಲೈ ಮಾಡಬೇಕಾಗುತ್ತೆ, ಅದು ಗೊತ್ತಿರಬೇಕು. ಥೀಟಾ 0 degree, ಯಾಕೆಂತಂದ್ರೆ ಆಕ್ಸಿಯಲ್ ಲೈನ್ ಅಲ್ಲಿ ಕೇಳಿರೋದವರು. ಓಕೆ, ಆದ್ಮೇಲೆ ಆರ್ ಈಕ್ವಲ್ಸ್ 12 ಆಂಸ್ಟ್ರಾನ್ ಡಿಸ್ಟೆನ್ಸ್ ಹೇಳ್ತಾ ಇದ್ದಾರೆ ಫ್ರಮ್ ದ ಸೆಂಟರ್. ಹಾಗೆ ಈ ಸಬ್ಸ್ಟಿಟ್ಯೂಷನ್ ಮಾಡ್ತು ಅಂದ್ರೆ ಯುಲ್ ಗೆಟ್ 0.128. ಓಕೆ, ದಟ್ ಈಸ್ 0.13 ವೋಲ್ಟ್ ಅಪ್ರಾಕ್ಸಿಮೇಷನ್ ಉಪಯೋಗಿಸಿ ಯು ಕ್ಯಾನ್ ಸಿಂಪ್ಲಿಫೈ ಇಟ್. ಓಕೆ, 25A ಇಸ್ ದ ಆನ್ಸರ್. ನೌ ಎ ಮಾಲಿಕ್ಯೂಲ್ ವಿತ್ ಅ ಡೈಪೋಲ್ ಮೊಮೆಂಟ್ ಪಿ ಈಸ್ ಪ್ಲೇಸ್ಡ್ ಇನ್ ಅನ್ ಎಲೆಕ್ಟ್ರಿಕ್ ಫೀಲ್ಡ್ ಆಫ್ ಸ್ಟ್ರೆಂತ್ ಇ. ಇನಿಷಿಯಲಿ ದ ಡೈಪೋಲ್ ಈಸ್ ಅಲೈನ್ಡ್ ಪ್ಯಾರಲಲ್ ಟು ದ ಫೀಲ್ಡ್. ಇಫ್ ದ ಡೈಪೋಲ್ ಈಸ್ ಟು ಬಿ ರೊಟೇಟೆಡ್ ಟು ಇಟ್ ಬೀನ್ ಆಂಟಿ ಪ್ಯಾರಲಲ್ ಟು ದ ಫೀಲ್ಡ್, ದ ವರ್ಕ್ ರಿಕ್ವೈರ್ಡ್ ಟು ಬಿ ಡನ್ ಬೈ ಅನ್ ಎಕ್ಸ್ಟ್ರಲ್ ಏಜೆನ್ಸಿ. ಚಾರ್ಜ್ ಅಲ್ಲಿ ಫೀಲ್ಡ್ ಅಲ್ಲಿ ಟ್ರೂ ಪೊಟೆನ್ಶಿಯಲ್ ಬರುತ್ತೆ, ಪೊಟೆನ್ಶಿಯಲ್ ಎನರ್ಜಿ ಕಾನ್ಸೆಪ್ಟ್ ನೋಡುದು. ಈಗ ಡೈಪೋಲ್ ನ ಇಟ್ಟರೆ ಅಲ್ಲೂ ಕೂಡ ಈ ಪೊಟೆನ್ಶಿಯಲ್ ಅಂಡ್ ಪೊಟೆನ್ಶಿಯಲ್ ಎನರ್ಜಿ ಕಾನ್ಸೆಪ್ಟ್ ಬರುತ್ತೆ. ಓಕೆ, ಅದನ್ನ ಇಲ್ಲಿ ನಮ್ಗೇನು, ಫಸ್ಟ್ ಡೈಪೋಲ್ ಹ್ಯಾಸ್ ಬೀನ್ ಅಲೈನ್ಡ್ ಪ್ಯಾರಲಲ್ ಟು ದ ಫೀಲ್ಡ್ ಅಂದ್ರೆ ಡೈಪೋಲ್ ಮೊಮೆಂಟ್ ಡೈರೆಕ್ಷನ್ ಈಸ್ ಇನ್ ದ ಡೈರೆಕ್ಷನ್ ಆಫ್ ದ ಎಲೆಕ್ಟ್ರಿಕ್ ಫೀಲ್ಡ್. ನೆಕ್ಸ್ಟ್ ಆಪೋಸಿಟ್ ಟು ದ ಡೈರೆಕ್ಷನ್ ಆಫ್ ದಿ ಎಲೆಕ್ಟ್ರಿಕ್ ಫೀಲ್ಡ್ ಅಂದ್ರೆ ಪ್ಯಾರಲಲ್ ಆಂಟಿ ಪ್ಯಾರಲಲ್. ಓಕೆ, ಹಾಗಾಗಿ ಒಂದ್ ಕೇಸ್ ಅಲ್ಲಿ ಥೀಟಾ 0 degree ಇದೆ, ಇನ್ನೊಂದ್ ಕೇಸ್ ಅಲ್ಲಿ ಥೀಟಾ 180 degree ಇದೆ. ದಟ್ ಮೀನ್ಸ್ ಯು ಆರ್ ಟ್ರೈಯಿಂಗ್ ಟು ಚೇಂಜ್ ದಿ ಓರಿಯೆಂಟೇಶನ್ ಆಫ್ ದ ಡೈಪೋಲ್ ಇನ್ ದ ಗಿವನ್ ಎಲೆಕ್ಟ್ರಿಕ್ ಫೀಲ್ಡ್. ಪಾಯಿಂಟ್ ಚಾರ್ಜ್ ತಗೊಂಡ್ರೆ ಮೂವ್ ಮಾಡೋದಕ್ಕೆ ವರ್ಕ್ ಮಾಡ್ತೀವಿ, ಆದ್ರೆ ಡೈಪೋಲ್ ಸಿಕ್ ತಗೊಳ್ತು ಅಂದಾಗ ಬೇಸಿಕಲಿ ಯು ವಿಲ್ ಬಿ ಡೂಯಿಂಗ್ ವರ್ಕ್ ಫಾರ್ ಚೇಂಜಿಂಗ್ ದ ಓರಿಯೆಂಟೇಶನ್, ಎಸ್ಪೆಷಲಿ ಇಫ್ ದ ಫೀಲ್ಡ್ ಈಸ್ ಯೂನಿಫಾರ್ಮ್. ಯೂನಿಫಾರ್ಮ್ ಅಲ್ಲಿದ್ದಾಗ ನಿಮ್ಗೆ ಆಲ್ರೆಡಿ ಗೊತ್ತು, ದರ್ ವಿಲ್ ಬಿ ನೋ ಟ್ರಾನ್ಸ್ಲೇಷನ್, ದರ್ ವಿಲ್ ಬಿ ಓನ್ಲಿ ರೊಟೇಷನ್. ಹಾಗಾಗಿ ಆ ಚೇಂಜಸ್ ಓರಿಯೆಂಟೇಷನ್ಗೆ ವರ್ಕ್ ಹ್ಯಾಸ್ ಟು ಬಿ ಡನ್. ಓಕೆ, ಆ ಐಡಿಯಾನ ಇಲ್ಲಿ ಅಪ್ಲೈ ಮಾಡ್ಕೋಬೇಕಾಗಿರೋದು. ವರ್ಕ್ ಡನ್ ಇಸ್ ಈಕ್ವಲ್ ಟು ಪಿ ಕಾಸ್ ಥೀಟಾ ಮೈನಸ್ ಪಿ ಕಾಸ್ ಥೀಟಾ ಇಸ್ ದ ಎಕ್ಸ್ಪ್ರೆಷನ್ ಫಾರ್ ಪೊಟೆನ್ಶಿಯಲ್ ಎನರ್ಜಿ. ಓಕೆ, ಡಿಫರೆನ್ಸ್ ಇನ್ ಪೊಟೆನ್ಶಿಯಲ್ ಎನರ್ಜಿ ಬೇಸಿಕಲಿ ಗಿವ್ಸ್ ದಿ ವರ್ಕ್ ಡನ್.
ವರ್ಕ್ ಡನ್ ನ ಕೊಡುತ್ತೆ ಓಕೆ ದೇರ್ಫೋರ್ ಯು ಹ್ಯಾವ್ ಟು ಕನ್ಸಿಡರ್ ದ ಡಿಫರೆನ್ಸ್ ಇನ್ ಅದರ ಮೈನಸ್ ಸೈನ್ ಬಂದಿರೋದ್ರಿಂದ ಫಸ್ಟ್ ಇನಿಷಿಯಲ್ ಆಂಗಲ್ ನೆಕ್ಸ್ಟ್ ಫೈನಲ್ ಆಂಗಲ್ ಆಫ್ ಓರಿಯಂಟೇಷನ್ ಇದೆ ಓಕೆ ಹಾಗಾಗಿ ಪಿಇ ಕಾಸ್ ಥೀಟಾ ಐ ಮೈನಸ್ ಕಾಸ್ ಥೀಟಾ ಎಫ್ ಇನಿಷಿಯಲ್ ಓರಿಯಂಟೇಷನ್ ಫೈನಲ್ ಓರಿಯಂಟೇಷನ್ ಬಿಕಾಸ್ ಆಫ್ ದ ನೆಗೆಟಿವ್ ಸೈನ್ ವಿಚ್ ಕಮ್ಸ್ ಇನ್ ದ ಪೊಟೆನ್ಶಿಯಲ್ ಎನರ್ಜಿ ಎಕ್ಸ್ಪ್ರೆಷನ್ ಹಾಗಾಗಿ ಕಾಸ್ ಝೀರೋ ಕಾಸ್ 180 ಫೈನಲ್ ಇನಿಷಿಯಲಿ ಝೀರೋ ಇತ್ತು ಆಮೇಲೆ 180 ಡಿಗ್ರಿ ಆಗಿರೋದು ಸಬ್ಸ್ಟಿಟ್ಯೂಷನ್ ಮಾಡಿದ್ರೆ ವಿಲ್ ಗೆಟ್ ಟು ಪಿಇ ದೇರ್ಫೋರ್ ಟು ಪಿಇ ಇಸ್ ದ ಅಮೌಂಟ್ ಆಫ್ ವರ್ಕ್ ಡನ್ ಇನ್ ಚೇಂಜಿಂಗ್ ದ ಓರಿಯಂಟೇಷನ್ ಆಫ್ ದ ಡೈಪೋಲ್ ನೆಕ್ಸ್ಟ್ ಅನ್ ಎಲೆಕ್ಟ್ರಿಕ್ ಡೈಪೋಲ್ ಹ್ಯಾಸ್ ದಿ ಮ್ಯಾಗ್ನಿಟ್ಯೂಡ್ ಆಫ್ ದಿ ಚಾರ್ಜ್ ಅಸ್ ಕ್ಯೂ ಅಂಡ್ ಇಟ್ಸ್ ಡೈಪೋಲ್ ಮೊಮೆಂಟ್ ಇಸ್ ಪಿ ಇಟ್ ಇಸ್ ಪ್ಲೇಸ್ಡ್ ಇನ್ ಯೂನಿಫಾರ್ಮ್ ಎಲೆಕ್ಟ್ರಿಕ್ ಫೀಲ್ಡ್ ಇ ಇಫ್ ಇಟ್ಸ್ ಡೈಪೋಲ್ ಮೊಮೆಂಟ್ ಈಸ್ ಅಲಾಂಗ್ ದಿ ಡೈರೆಕ್ಷನ್ ಆಫ್ ದ ಫೀಲ್ಡ್ ದ ಫೋರ್ಸ್ ಆನ್ ಇಟ್ ಅಂಡ್ ಇಟ್ಸ್ ಪೊಟೆನ್ಶಿಯಲ್ ಎನರ್ಜಿ ಆರ್ ರೆಸ್ಪೆಕ್ಟಿವ್ಲಿ ನೋಡಿ ಅಗೇನ್ ಹಿಯರ್ ಇಸ್ ಅ ಕ್ವಶನ್ ವಿಚ್ ಬೇಸಿಕಲಿ ಇನ್ವಾಲ್ವ್ಸ್ ಕಾನ್ಸೆಪ್ಟ್ ಸ್ಟಡಿಡ್ ಇನ್ ಫಸ್ಟ್ ಚಾಪ್ಟರ್ ಅಂಡ್ ಕಾನ್ಸೆಪ್ಟ್ ಸ್ಟಡಿಡ್ ಇನ್ ದಿಸ್ ಚಾಪ್ಟರ್ ದಟ್ ಇಸ್ ಸೆಕೆಂಡ್ ಚಾಪ್ಟರ್ ಇದನ್ನು ವರ್ಕ್ಔಟ್ ಮಾಡೋದು ಹೇಗೆ ಅದನ್ನು ನೋಡಿ ಎಲೆಕ್ಟ್ರಿಕ್ ಫೀಲ್ಡ್ ಯೂನಿಫಾರ್ಮ್ ಅಂತ ಹೇಳ್ಬಿಟ್ಟಿದ್ದಾರೆ ಯೂನಿಫಾರ್ಮ್ ಎಲೆಕ್ಟ್ರಿಕ್ ಫೀಲ್ಡ್ ಅಂದ ತಕ್ಷಣನೇ ಪ್ರೀವಿಯಸ್ ಇದರಲ್ಲೇ ನಾನು ಡಿಸ್ಕಸ್ ಮಾಡಿದ್ದೀನಿ ಫೋರ್ಸ್ ನೆಟ್ ಫೋರ್ಸ್ ಆನ್ ಎಲೆಕ್ಟ್ರಿಕ್ ಡೈಪೋಲ್ ಈಸ್ ಡಿಫರೆನ್ಸ್ ಇನ್ ದ ಫೋರ್ಸಸ್ ಆನ್ ಪಾಸಿಟಿವ್ ಅಂಡ್ ನೆಗೆಟಿವ್ ಚಾರ್ಜಸ್ ಅಂತ ಫೀಲ್ಡ್ ಯೂನಿಫಾರ್ಮ್ ಆದ ತಕ್ಷಣನೇ ಈಕ್ವಲ್ ಅಂಡ್ ಆಪೋಸಿಟ್ ಆಗುತ್ತೆ ಫೋರ್ಸಸ್ ನೆಟ್ ಫೋರ್ಸ್ ಇಸ್ ಝೀರೋ ಹಾಗಾಗಿ ಫೋರ್ಸ್ ಝೀರೋ ಆಗೋಯ್ತು ನೆಕ್ಸ್ಟ್ ಪೊಟೆನ್ಶಿಯಲ್ ಎನರ್ಜಿ ಬಂತು ಅಂತಂದ್ರೆ ಎಕ್ಸ್ಪ್ರೆಷನ್ ಫಾರ್ ಗಿವನ್ ಓರಿಯಂಟೇಷನ್ ಇಸ್ ಮೈನಸ್ ಪಿಇ ಕಾಸ್ ಥೀಟಾ ಓಕೆ ಇಲ್ಲಿ ಥೀಟಾ ಝೀರೋ ಡಿಗ್ರಿ ಆಯ್ತು ಅಂತಂದ್ರೆ ಯು ಬಿಕಮ್ಸ್ ಮೈನಸ್ ಪಿಇ ಓಕೆ ಮೈನಸ್ ಪಿಇ ಅಂತ ಆಗುತ್ತೆ ಥೀಟಾ 180 ಡಿಗ್ರಿ ಆಯ್ತು ಅಂತಂದ್ರೆ ಪ್ಲಸ್ ಪಿಇ ಆಗುತ್ತೆ ಅಂದ್ರೆ ಅರ್ಥ ಇಷ್ಟೇ ಆಲ್ರೆಡಿ ನಿಮಗೆ ಗೊತ್ತು ಓರಿಯಂಟೇಷನ್ ಪರ್ಪೆಂಡಿಕ್ಯುಲರ್ ಇದರಲ್ಲಿ ಪ್ಲೇಸ್ ಮಾಡಿದಾಗ ಓಕೆ ಎಲೆಕ್ಟ್ರಿಕ್ ಫೀಲ್ಡ್ ಡೈರೆಕ್ಷನ್ಗೆ ಓಕೆ ಅಲ್ಲಿ ಝೀರೋ ಆಗ್ಬಿಡುತ್ತೆ ಆದ್ರೆ ಝೀರೋ ಡಿಗ್ರಿ ಅಥವಾ 180 ಡಿಗ್ರಿ ಬಂತು ಅಂತಂದ್ರೆ ಝೀರೋ ಡಿಗ್ರಿನಲ್ಲಿ ಮಿನಿಮಮ್ ಇರುತ್ತೆ 180 ಡಿಗ್ರಿ ಬಂದಾಗ ಮ್ಯಾಕ್ಸಿಮಮ್ ಆಗುತ್ತೆ ಅದಕ್ಕೋಸ್ಕರನೇ ಆ ಮಿನಿಮಮ್ ಇಂದ ಮ್ಯಾಕ್ಸಿಮಮ್ ತಗೊಂಡೋಗೋದಕ್ಕೆ ನಾವು ವರ್ಕ್ ಮಾಡಿದ್ವು ಆ ವರ್ಕೆ ಸ್ಟೋರ್ ಅಪ್ ಅದ್ರ ಪ್ರೀವಿಯಸ್ ಪ್ರಾಬ್ಲಮ್ ಕ್ಯಾಲ್ಕುಲೇಷನ್ ಮಾಡಿದ್ದು ಈಗ ಇದರಲ್ಲಿ ಮಿನಿಮಮ್ ಅದನ್ನ ಕೇಳಿದ್ದಾರೆ ಹಾಗಾಗಿ ಝೀರೋ ಅಂಡ್ ಪೊಟೆನ್ಶಿಯಲ್ ಎನರ್ಜಿ ಇಸ್ ಮಿನಿಮಮ್ ಫಾರ್ ಥೀಟಾ ಇಸ್ ಈಕ್ವಲ್ ಟು ಝೀರೋ ಡಿಗ್ರಿ ದೇರ್ಫೋರ್ ದ ಆನ್ಸರ್ ಇಸ್ ಡಿ ಲೆಟ್ ಅಸ್ ಮೂವ್ ಆನ್ ಟು ದ ನೆಕ್ಸ್ಟ್ ಬಟ್ ಅದಕ್ಕೆ ಹೋಗಿಂತ ಮುಂಚೆ ಕೆಲವು ಪಾಯಿಂಟ್ಸ್ ಇದಕ್ಕೆ ಯಾಕಂದ್ರೆ ಇದಕ್ಕೆ ರಿಲೇಟೆಡ್ ಕ್ವಶನ್ಸ್ ನ ಫ್ರೇಮ್ ಮಾಡಿಲ್ಲ ಹಾಗಾಗಿ ಮೆನ್ಷನ್ ಮಾಡ್ತಾ ಇದೆ ಇಲ್ಲಿ ಆಲ್ರೆಡಿ ನಾನು ಜಸ್ಟ್ ಡಿಸ್ಕಸ್ ಹೆಚ್ ಸಿ ಎಲ್ ಮಾಲಿಕ್ಯೂಲ್ ಬಗ್ಗೆ ಎಲ್ಲ ಮಾತಾಡ್ತು ಅದು ಡೈಪೋಲ್ ತರ ಬಿಹೇವ್ ಮಾಡುತ್ತೆ ಆ ತರ ಬಿಹೇವ್ ಮಾಡೋ ಮಾಲಿಕ್ಯೂಲ್ಸ್ ಕೂಡ ನಿಮ್ಗೆ ಗೊತ್ತಿದೆ ಪೋಲಾರ್ ಮಾಲಿಕ್ಯೂಲ್ಸ್ ಅಂತ ಅಂಡ್ ಮಾಲಿಕ್ಯೂಲ್ಸ್ ಬಿಹೇವ್ ಲೈಕ್ ಡೈಪೋಲ್ಸ್ ಓನ್ಲಿ ಇಫ್ ದ ಸೆಂಟರ್ ಆಫ್ ಪಾಸಿಟಿವ್ ಅಂಡ್ ನೆಗೆಟಿವ್ ಚಾರ್ಜಸ್ ಆರ್ ನಾಟ್ ಕೋಇನ್ಸೈಡ್ ಓಕೆ ಆ ಡಿಸ್ಟ್ರಿಬ್ಯೂಷನ್ ಆಫ್ ಚಾರ್ಜಸ್ ಪಾಸಿಟಿವ್ ಚಾರ್ಜ್ ಏನ್ ನೆಗೆಟಿವ್ ಚಾರ್ಜ್ ಇರುತ್ತೆ ಮಾಲಿಕ್ಯೂಲ್ ಅದು ಸಿಮೆಟ್ರಿಕ್ ಆಗಿ ಇದಿಲ್ದಲೇ ಇದ್ರೆ ಎರಡರದ್ದು ಡಿಸ್ಟ್ರಿಬ್ಯೂಷನ್ ಒಂದು ಪಾಸಿಟಿವ್ ಸೆಂಟರ್ ನೆಗೆಟಿವ್ ಸೆಂಟರ್ಸ್ ಬೇರೆ ಬೇರೆ ಪೊಸಿಷನ್ ಅಲ್ಲಿ ಬರುತ್ತೆ ಅಂಡ್ ವಿ ಗೆಟ್ ಅದ ಮಾಲಿಕ್ಯೂಲ್ ಬಿಹೇವ್ಸ್ ಲೈಕ್ ಅನ್ ಎಲೆಕ್ಟ್ರಿಕ್ ಡೈಪೋಲ್ ಎಕ್ಸಾಂಪಲ್ ನ ವಾಟರ್ ಮಾಲಿಕ್ಯೂಲ್ ತಗೋಬಹುದು ಎಚ್ ಸಿ ಎಲ್ ಎನ್ ಎಚ್ ತ್ರೀ ಎಕ್ಸೆಟ್ರಾ ಓಕೆ ಎಕ್ಸಾಂಪಲ್ಗೂ ಕೇಳ್ಬಿಟ್ಟು ಕೇಳಕ್ ಅವಕಾಶ ಇರುತ್ತೆ ಅದಕ್ಕೋಸ್ಕರ ಈ ಪೋಲಾರ್ ಮಾಲಿಕ್ಯೂಲ್ಸ್ ಇನ್ನೊಂದು ಕ್ಯಾರೆಕ್ಟರಿಸ್ಟಿಕ್ ಏನು ಅಂತ ಹೇಳಿದ್ರೆ ದ ಸೆಂಟರ್ ಆಫ್ ಪಾಸಿಟಿವ್ ಅಂಡ್ ನೆಗೆಟಿವ್ ಚಾರ್ಜಸ್ ಆಲ್ರೆಡಿ ಸಪರೇಟೆಡ್ ಸಪರೇಟ್ ಆಗಿರೋದ್ರಿಂದ ದೇರ್ ವಿಲ್ ಬಿ ಹ್ಯಾವಿಂಗ್ ಡೈಪೋಲ್ ಮೊಮೆಂಟ್ ವೆದರ್ ದ ಫೀಲ್ಡ್ ಈಸ್ ಪ್ರೆಸೆಂಟ್ ಆರ್ ನಾಟ್ ಫೀಲ್ಡ್ ಇರ್ಲಿ ಇಲ್ದಲೇ ಇರ್ಲಿ ಡೈಪೋಲ್ ಮೊಮೆಂಟ್ ಇರುತ್ತೆ ದೇರ್ಫೋರ್ ದ ಪೋಲಾರ್ ಮಾಲಿಕ್ಯೂಲ್ಸ್ ಪೊಸೆಸ್ ಪರ್ಮನೆಂಟ್ ಡೈಪೋಲ್ ಮೊಮೆಂಟ್ ಆದರೆ ದೇರ್ ಆರ್ ಸಮ್ ಮಾಲಿಕ್ಯೂಲ್ಸ್ ಓಕೆ ವೇರ್ ದ ಡಿಸ್ಟ್ರಿಬ್ಯೂಷನ್ ಇಸ್ ಸೋ ಸಿಮೆಟ್ರಿಕ್ ದ ಸೆಂಟರ್ ಆಫ್ ಪಾಸಿಟಿವ್ ಅಂಡ್ ನೆಗೆಟಿವ್ ಚಾರ್ಜಸ್ ಕೋಇನ್ಸೈಡ್ ಒನ್ಸ್ ದ ಕೋಇನ್ಸೈಡ್ basically the molecule cannot behave like an electric dipole okay then we call that molecule as nonpolar and the substances containing this is nonpolar dielectric previous ke polar dielectrics illi nonpolar dielectric substances ig bandaga illi molecules tashne itkonde heltarado idakke example tagondre h2 nodi h2 tagolto andre h and h distribution uniform ide co2 linear molecule ಹೆಚ್ ಒಟ್ಟು ಆದ್ರೆ ಆಂಗಲ್ ಅಲ್ಲಿ ಬರುತ್ತೆ ಹಂಗಾಗಿ ಅಲ್ಲಿ ಡೈಪೋಲ್ ತರ ಬಿಹೇವ್ ಮಾಡುತ್ತೆ ವಾಟರ್ ಮಾಲಿಕ್ಯೂಲ್ ಆದ್ರೆ ಸಿ ಒಟ್ಟು ಇಸ್ ಅ ನಾನ್ ಪೋಲಾರ್ ಮಾಲಿಕ್ಯೂಲ್ ಎಂಟು ಸಿ ಎಚ್ ಫೋರ್ ಈ ತರ ಯೂನಿಟ್ ಡಿಸ್ಟ್ರಿಬ್ಯೂಷನ್ ಸಿಮೆಟ್ರಿಕ್ ಇದ್ರೆ ಅವಾಗ ನಾನ್ ಪೋಲಾರ್ ಮಾಲಿಕ್ಯೂಲ್ ಆಗುತ್ತೆ ಕೆಮಿಸ್ಟ್ರಿನಲ್ಲೂ ಇದರ ಐಡಿಯಾ ಉಪಯೋಗಿಸ್ತಾ ಇರ್ತೀರಾ ನೆಕ್ಸ್ಟ್ ಇಲ್ಲಿ
coincide agogirodrinda and the molecules are not behaving like dipoles, therefore their permanent, therefore their moment, the dipole moment is zero in the absence of electric field. Electric field illadale idre dipole moment is zero for nonpolar molecules, they won't behave like dipoles. But once you place the nonpolar molecules in an electric field, the positive and negative centers experience force. Negative center experience force opposite to the direction of the electric field. Positive center experience force in the direction of the electric field. Therefore, the separation happens between the two centers. Coincide aagtittu, molecule behave madlilla dipole tara, field zero iddaga. Field apply madadaga, force inda separation aayitu. ಆ ಫೀಲ್ಡ್ ನ ಜಾಸ್ತಿ ಮಾಡಿದ್ರೆ ಸಪರೇಷನ್ ಜಾಸ್ತಿ ಆಗುತ್ತೆ. ಓಕೆ, ಹಂಗಾಗಿ ಅಲ್ಲಿ ನಮಗೆ ಡೈಪೋಲ್ ಮೊಮೆಂಟ್ ಬರಕ್ ಸ್ಟಾರ್ಟ್ ಆಯಿತು. ದ ಮಾಲಿಕ್ಯೂಲ್ ಸ್ಟಾರ್ಟ್ ಬಿಹೇವಿಂಗ್ ಲೈಕ್ ಡೈಪೋಲ್. ಓಕೆ, ಬಟ್ ದಿಸ್ ಹ್ಯಾಸ್ ಬೀನ್ ಪ್ರೊಡ್ಯೂಸ್ಡ್ ಬೈ ದಿ ಆಕ್ಷನ್ ಆಫ್ ಎಲೆಕ್ಟ್ರಿಕ್ ಫೀಲ್ಡ್, ದೇರ್ ಫೋರ್ ದಿಸ್ ಡೈಪೋಲ್ ಮೊಮೆಂಟ್ ಈಸ್ ನೋನ್ ಆಸ್ ಇಂಡ್ಯೂಸ್ಡ್ ಡೈಪೋಲ್ ಮೊಮೆಂಟ್. ದೀಸ್ ಐಡಿಯಾಸ್ ಆಲ್ಸೋ ಐ ಮಸ್ಟ್ ರಿಮೆಂಬರ್. ಈಗ ಒಂದ್ ಪೋಲಾರ್ ಮಾಲಿಕ್ಯೂಲ್ ತಗೊಂಡಿದ್ರೆ ಫೀಲ್ಡ್ ಇಲ್ದಲೇ ಇದ್ರು ಡೈಪೋಲ್ ಮೊಮೆಂಟ್ ಇರುತ್ತೆ. ನಾನ್ ಪೋಲಾರ್ ತಗೊಳ್ತು ಅಂದ್ರೆ ಡೈಪೋಲ್ ಮೊಮೆಂಟ್ ಬರುತ್ತೆ ಆಮೇಲೆ. ಬಟ್ ಒನ್ಸ್ ದೇ ಆರ್ ಇನ್ ಎಲೆಕ್ಟ್ರಿಕ್ ಫೀಲ್ಡ್, ಆಲ್ವೇಸ್ ದ ಎಲೆಕ್ಟ್ರಿಕ್ ಫೀಲ್ಡ್ ಟೆಂಡ್ಸ್ ಟು ರೊಟೇಟ್ ದ ಪರ್ಮನೆಂಟ್ ಡೈಪೋಲ್ಸ್ ಆರ್ ಇಂಡ್ಯೂಸ್ಡ್ ಡೈಪೋಲ್ಸ್. ಯಾವ್ದನ್ನೇ ಆದ್ರೂ ರೊಟೇಟ್ ಮಾಡಕ್ ಟ್ರೈ ಮಾಡುತ್ತೆ. ಆ ಟರ್ನ್ ಮಾಡಕ್ ಟ್ರೈ ಮಾಡ್ತು ಅಂದಾಗ ದೇ ಅಲೈನ್ ಸಚ್ ಮ್ಯಾನ್ ದಟ್ ಅನ್ಬ್ಯಾಲೆನ್ಸ್ಡ್ ಚಾರ್ಜಸ್ ಆರ್ ಪ್ರೊಡ್ಯೂಸ್ಡ್. ಓಕೆ, ಈ ಅಲೈನ್ಮೆಂಟ್ ಏನಾಗುತ್ತೆ ಇದನ್ನೇ ನಾವು ಡೈಎಲೆಕ್ಟ್ರಿಕ್ ಪೋಲರೈಸೇಷನ್ ಅಂತೀವಿ. ದೇ ಟ್ರೈ ಟು ಅಲೈನ್ ದೆಮ್ಸೆಲ್ಫ್ ಓಕೆ ಸೋ ದಟ್ ದೇರ್ ಪೊಟೆನ್ಶಿಯಲ್ ಎನರ್ಜಿ ವಿಲ್ ಬಿ ಮಿನಿಮಮ್. ಓಕೆ, ಅದಾಗಕ್ಕೆ ಟ್ರೈ ಮಾಡುತ್ತೆ. ಹಂಗಾಗಿ ಇದನ್ನ ನಾವು ಡೈಎಲೆಕ್ಟ್ರಿಕ್ ಪೋಲರೈಸೇಷನ್ ಅಂತ ಹೇಳ್ತೀವಿ. ಇಲ್ಲಿ ಇನ್ನೊಂದು ನಾವು ಸ್ನಾಪ್ ಕಟ್ಕೋಬೇಕು, ಡೈಪೋಲ್ ಮೊಮೆಂಟ್ ಅಕ್ವೈರ್ಡ್ ಪರ್ ಯೂನಿಟ್ ವಾಲ್ಯೂಮ್ ನ ತಗೊಳ್ತು ಅಂದ್ರೆ ಇದನ್ನ ನಾವು ಡೈಎಲೆಕ್ಟ್ರಿಕ್ ಮೀಡಿಯಂ ಅಂತ, ಡೈಪೋಲ್ ಮೊಮೆಂಟ್ ಅಕ್ವೈರ್ಡ್ ಪರ್ ಯೂನಿಟ್ ವಾಲ್ಯೂಮ್ ಇಸ್ ಕಾಲ್ಡ್ ಪೋಲರೈಸೇಷನ್ ಅಂತ ಹೇಳಿದೆ. ಇಟ್ ಈಸ್ ಡಿಲೋಟೆಡ್ ಬೈ ಪಿ ಅಂತ ಹೇಳ್ತೀವಿ, ಅಂದ್ರೆ ಡೈಪೋಲ್ ಮೊಮೆಂಟ್ ಅಕ್ವೈರ್ಡ್ ಪರ್ ಯೂನಿಟ್ ವಾಲ್ಯೂಮ್. ಇದೇ ತರ ನಿಮಗೆ ಮ್ಯಾಗ್ನೆಟಿಸಮ್ ಅಲ್ಲೂ ಬರುತ್ತೆ, ಮ್ಯಾಗ್ನೆಟಿಕ್ ಡೈಪೋಲ್ ಮೊಮೆಂಟ್ ಅಕ್ವೈರ್ಡ್ ಪರ್ ಯೂನಿಟ್ ವಾಲ್ಯೂಮ್. ಅದೇ ತರ ಇಲ್ಲಿ ಪಿ, ಅಲ್ಲಿ ಕೈ ಬರುತ್ತೆ, ಇಲ್ಲಿ ಕೈ ಇಂಟು ಇ ಅಂತ ಎಲೆಕ್ಟ್ರಿಕ್ ಫೀಲ್ಡ್, ಅಲ್ಲಿ ಕೈ ಇಂಟು ಬಿ ಅಂತ ಬಂದಿರುತ್ತೆ. ಹಾಗಾಗಿ ಐಡಿಯಾ ಒಂದೇ. ಇದು ಅಲ್ಲಿ ನೀವೇನು ಉಪಯೋಗಿಸ್ತೀರಾ ವರ್ಡ್ ಅಂತ ಹೇಳಿದ್ರೆ ಸಸೆಪ್ಟಬಿಲಿಟಿ, ಮ್ಯಾಗ್ನೆಟಿಕ್ ಸಸೆಪ್ಟಬಿಲಿಟಿ, ಇಲ್ಲಿ ಎಲೆಕ್ಟ್ರಿಕ್ ಸಸೆಪ್ಟಬಿಲಿಟಿ. ಈ ಈಕ್ವೇಶನ್ ಮೇಲೂ ಕೇಳಕ್ ಅವಕಾಶ ಇರುತ್ತೆ. ಲೀನಿಯರ್ ಐಸೋಟ್ರೋಪಿಕ್ ಡೈಎಲೆಕ್ಟ್ರಿಕ್ಸ್ ಆದ್ರೆ ಪಿ ಕೈ ಇಂಟು ಇ, ಪಿ ಅನ್ನೋದು ಡೈಪೋಲ್ ಮೊಮೆಂಟ್ ಅಕ್ವರ್ಡ್ ಪರ್ ಯೂನಿಟ್ ವಾಲ್ಯೂಮ್ ಆರ್ ಪೋಲರೈಸೇಷನ್, ಈ ಇಸ್ ದ ಸ್ಟ್ರೆಂತ್ ಆಫ್ ದಿ ಎಲೆಕ್ಟ್ರಿಕ್ ಫೀಲ್ಡ್. ಹಾಗಾಗಿ ಸ್ಟ್ರೆಂತ್ ಆಫ್ ದ ಎಲೆಕ್ಟ್ರಿಕ್ ಫೀಲ್ಡ್ ನ ಜಾಸ್ತಿ ಮಾಡ್ತು ಅಂದ್ರೆ ಪೋಲರೈಸೇಷನ್ ಇನ್ಕ್ರೀಸಸ್. ಬಟ್ ಒನ್ ಇಂಪಾರ್ಟೆಂಟ್ ಥಿಂಗ್, ಪೋಲರೈಸೇಷನ್ ಡಿಪೆಂಡ್ಸ್ ಆನ್ ದ ಟೆಂಪರೇಚರ್. ಟೆಂಪರೇಚರ್ ಮೇಲೂ ಡಿಪೆಂಡೆನ್ಸ್ ಇರುತ್ತೆ. ಟೆಂಪರೇಚರ್ ಜಾಸ್ತಿ ಇತ್ತು ಅಂದ್ರೆ ಅಲೈನ್ ಆಗೋದಕ್ಕೆ ಡಿಸ್ಟರ್ಬೆನ್ಸ್ ಜಾಸ್ತಿ ಇರುತ್ತೆ. ಓಕೆ, ಅದು ಕೂಡ ಗೊತ್ತಿರಲಿ. ಓಕೆ, ನೌ ನೆಕ್ಸ್ಟ್ ಕ್ವೆಶನ್. ಇಫ್ ಪೊಟೆನ್ಶಿಯಲ್ ಇನ್ ವೋಲ್ಟ್ ಇನ್ ಎ ರೀಜನ್ ಈಸ್ ಎಕ್ಸ್ಪ್ರೆಸ್ಡ್ ಆಸ್ ವಿ ಸಿಕ್ಸ್ ಎಕ್ಸ್ ವೈ ಮೈನಸ್ ವೈ ಪ್ಲಸ್ ಟೂ ವೈ ಝಡ್ ದ ಎಲೆಕ್ಟ್ರಿಕ್ ಫೀಲ್ಡ್. ನಾನು ಸ್ಟಾರ್ಟಿಂಗ್ ಅಲ್ಲಿ ಅದೊಂದು ಮೆನ್ಷನ್ ಮಾಡಿದೆ, ಇ ಈಕ್ವಲ್ ಟು ಮೈನಸ್ ಡಿ ವಿ ಬೈ ಡಿ ಎಕ್ಸ್ ಬಂದಾಗ ವಿ ಕೊಟ್ರೆ ಡಿಫ್ರೆನ್ಶಿಯೇಟ್ ಮಾಡಿದ್ರೆ ಇ ಬರುತ್ತೆ ಅಂತ. ಆದ್ರೆ ಅಲ್ಲಿ ಬರೀ ಅಲಾಂಗ್ ದಿ ಎಕ್ಸ್ ಆಕ್ಸಿಸ್ ವೇರಿಯೇಷನ್ ಮಾತ್ರ ಇತ್ತು, ಬೇರೆ ಕಡೆ ಇರಲಿಲ್ಲ. ಹಂಗಾಗಿ ಈಸಿಯಾಗಿ ಡಿಫ್ರೆನ್ಶಿಯೇಟ್ ಮಾಡಿಬಿಟ್ರು. ಆದ್ರೆ ಇಲ್ಲಿ ಎಕ್ಸ್ ವೈ ಅಂಡ್ ಝಡ್ ಅದನ್ನ ಆಯ್ತು. ಆದ್ರೆ ಇಲ್ಲಿ ಆಕ್ಚುಲ್ ಆಗಿ ನಮಗೆ ವಿ ಹ್ಯಾವ್ ಬೀನ್ ಆಸ್ಕ್ಡ್ ಟು ಕ್ಯಾಲ್ಕುಲೇಟ್ ದ ಫೀಲ್ಡ್ ಅಟ್ ಅ ಪಾಯಿಂಟ್ 110. ಅಲ್ಲಿ ಬರೀ ಎಕ್ಸ್ ಇಸ್ ಈಕ್ವಲ್ ಟು 1 ಕಂಡುಹಿಡಿದಿದ್ವು, ಇಲ್ಲಿ 110 ಕಂಡುಹಿಡಿಯಬೇಕು. ಹಂಗಾಗಿ ಇಲ್ಲಿ ಹೆಂಗೆ ವರ್ಕ್ಔಟ್ ಮಾಡೋದು ಅಂತ ಹೇಳಿದ್ರೆ, ಇಲ್ಲಿ ಪಾರ್ಷಿಯಲ್ ಡಿಫ್ರೆನ್ಸಿಯೇಷನ್ ಐಡಿಯಾನ ಅಪ್ಲೈ ಮಾಡಬೇಕು. ನಿಮ್ಗೆ ಆಲ್ರೆಡಿ ಗೊತ್ತಿದೆ ಅದು. ಓಕೆ, ವಿ ಎಕ್ಸ್ ಸಿಕ್ಸ್ ಎಕ್ಸ್ ವೈ ಮೈನಸ್ ವೈ ಪ್ಲಸ್ ಟೂ ವೈ ಝಡ್ ಅಂತ ಇರೋದು. ಓಕೆ, ಹಾಗಾಗಿ ಎಲೆಕ್ಟ್ರಿಕ್ ಫೀಲ್ಡ್ ನ ನೀವು ತಗೊಳ್ತು ಅಂತಂದ್ರೆ ಅದನ್ನ ಡಿಫ್ರೆನ್ಶಿಯೇಟ್ ಮಾಡ್ಕೋಬೇಕು. ಓಕೆ, ಡಿಫ್ರೆನ್ಶಿಯೇಟ್ ವಿತ್ ರೆಸ್ಪೆಕ್ಟ್ ಟು ಎಕ್ಸ್, ಪಾರ್ಷಿಯಲ್ ಡಿಫ್ರೆನ್ಸಿಯೇಷನ್ ಆದಾಗ ಸಿಕ್ಸ್ ವೈ ಬರುತ್ತೆ, ವಿ ಮತ್ತೆ ವೈ ತಗೊಂಡಾಗ ಸಿಕ್ಸ್ ಎಕ್ಸ್ ಮೈನಸ್ ಒನ್ ಪ್ಲಸ್ ಟೂ ಝಡ್ ಬರುತ್ತೆ. ಇಲ್ಲ ನೀವು ಅಬ್ಸರ್ವ್ ಮಾಡ್ಬೋದು, ಝಡ್ ಅಲ್ಲಿ ಡಿಫ್ರೆನ್ಶಿಯೇಟ್ ಮಾಡುವಾಗ ಪಾರ್ಷಿಯಲ್ಲಿ ಬಂದಾಗ ಫಸ್ಟ್ ಟರ್ಮ್ ಝೀರೋ, ಸೆಕೆಂಡ್ ಟರ್ಮ್ ಝೀರೋ ಝಡ್ ಇಲ್ಲ, ಆದ್ರೆ ಥರ್ಡ್ ಟರ್ಮ್ ಅಲ್ಲಿ ಟೂ ವೈ ಬರುತ್ತೆ. ಈಗ ನೀವು 110 ಅಪ್ಲೈ ಮಾಡ್ಬೇಕಷ್ಟೇ, ಸಿಂಪಲ್ ಐಡಿಯಾ, ಅದ್ರ ಕಂಟಿನ್ಯೂಯೇಷನ್ ಅಷ್ಟೇ. ಹಾಗಾಗಿ ಅಪ್ಲೈ ಮಾಡ್ತು ಅಂದ್ರೆ ಇಲ್ ಗೆಟ್ ಮೈನಸ್ ಆಫ್ ಸಿಕ್ಸ್ ಐ ಪ್ಲಸ್ ಫೈವ್ ಜೆ ಪ್ಲಸ್ ಟೂ ಕೆ ಕ್ಯಾಪ್. ಓಕೆ, ಹಾಗಾಗಿ ಇಲ್ಲಿ ಪಾರ್ಷಿಯಲ್ ಡಿಫ್ರೆನ್ಸಿಯೇಷನ್ ಅಪ್ಲೈ ಮಾಡೋದು ಅದು ಗೊತ್ತಾಗ್ಲಿ ಅನ್ನೋದಕ್ಕೋಸ್ಕರ ಕೊಟ್ಟಿದ್ದ ಕ್ವಶನ್. ಆನ್ಸರ್ ಇಸ್ ಎ. ಇನ್ನೊಂದು ಐಡಿಯಾ ನಾನು ಮೆನ್ಷನ್ ಮಾಡಿದೆ, ಇ ಕೊಟ್ರೆ ವಿ ಕಂಡುಹಿಡಿಬಹುದು ಬೈ ಇಂಟಗ್ರೇಷನ್ ಅಂತ. ಅದಕ್ಕೆ ಒಂದು ಪ್ರಾಬ್ಲಮ್ ಇಲ್ಲಿ ಎಕ್ಸಾಂಪಲ್ ಇದೆ, ಪೊಟೆನ್ಶಿಯಲ್ ಡಿಫರೆನ್ಸ್ ಬಿಟ್ವೀನ್ ಟೂ ಪಾಯಿಂಟ್ಸ್ ಹ್ಯಾಸ್ ಬಿನ್ ಆಸ್ಕ್ಡ್ ಟು ಕ್ಯಾಲ್ಕುಲೇಟ್. ಎಲೆಕ್ಟ್ರಿಕ್ ಫೀಲ್ಡ್ ಇನ್ ಎ ಸರ್ಟನ್ ರೀಜನ್ ಇಸ್ ಗಿವನ್ ಬೈ ಇ ಈಸ್ ಈಕ್ವಲ್ ಟು
5 into I cap minus 3 J cap, kilo volt per meter, e-value nu kuda maribardo. The potential difference VB minus VA between points A and B having coordinates 403, 10, 30 respectively is equal to 1. Okay. Now, in this case, in order to work out this, note, E is equal to minus dV by dr, gottitto. dV is equal to minus of E vector E dot dr, andre dot product of E and dr. Ili innond point nivu nemakettko beko, E electric field vector quantity inta gottu. Yen equation akkottidira antandre ili potential scalar anta matadde, adre potential gradient. This is a vector quantity. Okay, this is another point. Electric field is vector. Potential gradient is also vector. Adre bari potential tagondaga adu scalar. Hagagi dot product illi tagondaga we get this as a scalar. Adre V bekagirad namge. Therefore, we have to go for integration. Integral of dV is equal to minus of integral E dot dr. Aito hagagi VB minus VA. Okay, A and B madhye bartha iradrinda integral bandaga adre illi. Between RA and RB, and the other coordinates could have one dot product. Kennedy Beko. Okay. A dot product, Nana will actually candidate the gap. Phi I minus 3 J cap dot delta XI cap, delta YJ cap, delta Z cap. That is delta R and the yenta volto, other two. Okay. Ili XYZ to bandidrinda partial litriga bandu. Agagi phi delta X minus 3 delta Y. Okay. Differentiate Martunan andre. yx minus 3y baratte okay points ke substitution maadi neeve observe maadabodu first idukke tagoltu nan andre 4 okay b 0 ide okay andre a annadu starting point andre adu upper idukella lower limit hangagi neeve illi observe maadidre 4 5 are 20 3 into 0 0 hagagi 20 minus 0 idu lower limit ig bandiddu 50 10 and 3 upayogisikondirodu 10 into 5 50 minus 3 into 3 9 50 minus 9 upper limit ge value okay illi actual agi 50 minus 9 minus 20 okay 21 barutte adre kilo ide adanna apply madod maribedi bari 20 minus 21 volt anta kottibitra adanna ma answer maadibidtira adukoskara adond care tagobeku therefore minus 21 kilovolt and the option is B. Here is the last question. A small conducting sphere of radius r is lying concentrically inside a bigger hollow conducting sphere of radius r. The bigger and smaller spheres are charged to capital Q and small q and are insulated from each other. The potential difference between the spheres will be erdu ondu charged sphere smaller but it has been placed inside a hollow spherical charged conductor. Okay. ಇವೆರಡರ ಮಧ್ಯ ಇರೋ ಪೊಟೆನ್ಶಿಯಲ್ ಡಿಫರೆನ್ಸ್ ನ ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಈಕ್ವೇಷನ್ ಗಳು ನಾನು ಆಪ್ಷನ್ಸ್ ಗೆ ಹೋಗ್ತಿಲ್ಲ. ಯಾಕೆ ಕಂಡುಹಿಡಿಯೋದು ಅಂತ ಗೊತ್ತಾದ್ರೆ ಆಟೋಮ್ಯಾಟಿಕ್ ಆಗಿ ಬರುತ್ತೆ. ಯಾಕಂದ್ರೆ ನೋಡಿದ ತಕ್ಷಣ ಅನ್ಲೆಸ್ ಯು ನೋ ದ ಕಾನ್ಸೆಪ್ಟ್ ಯು ಕ್ಯಾನಾಟ್ ಐಡೆಂಟಿಫೈ ದ ಆನ್ಸರ್ ಡೈರೆಕ್ಟ್ಲಿ. ಈಗ ಇಲ್ಲಿ ನೋಡಿದ್ರೆ ಒಳಗಡೆ ನಮಗೆ ಚಿಕ್ಕದಾಗಿ ಸ್ಫೆರಿಕಲ್ ಕಂಡಕ್ಟರ್ ಇದೆ. ಅದರ ಸುತ್ತ ಸ್ಫೆರಿಕಲ್ ಹಾಲೋ ಸ್ಫೆರಿಕಲ್ ಕಂಡಕ್ಟರ್ ಕೊಟ್ಟಿರೋದು. ನಮಗೆ ಕೇಳ್ತಿರೋದೇನು ಪೊಟೆನ್ಶಿಯಲ್ ಡಿಫರೆನ್ಸ್ ನ ಕೇಳ್ತಾ ಇದ್ದಾರೆ. ಈಗ ಫಸ್ಟ್ ನಾನು ಬಿಗ್ಗರ್ ಒನ್ ನ ತಗೊಳ್ತೊಂದ್ ಅಂತ ಹೇಳಿದ್ರೆ ಸಿನ್ಸ್ ಇಟ್ ಈಸ್ ಆಲ್ಸೋ ಚಾರ್ಜ್ ಬಿಕಾಸ್ ಆಫ್ ಇಟ್ಸ್ ಓನ್ ಚಾರ್ಜ್ ದೇರ್ ವಿಲ್ ಬಿ ಸಮ್ ಪೊಟೆನ್ಶಿಯಲ್ ಆನ್ ದಿ ಸರ್ಫೇಸ್ ಬಟ್ ಚಾರ್ಜ್ಡ್ ಸ್ಫೆರಿಕಲ್ ಕಂಡಕ್ಟರ್ ಹ್ಯಾಸ್ ಬಿನ್ ಪ್ಲೇಸ್ಡ್ ಇನ್ ಸೈಡ್ ಇಟ್ ಆಲ್ಸೋ ಓಕೆ ಅಲ್ಲಿ ಇನ್ಸೈಡ್ ಅಲ್ಲಿ ಚಾರ್ಜ್ ಸ್ಫೆರಿಕಲ್ ಕಂಡಕ್ಟರ್ ಇದೆ ಹಂಗಾಗಿ ಅದರ ಚಾರ್ಜ್ ಇಂದ ಈ ಔಟರ್ ಸ್ಫೆರಿಕಲ್ ಕಂಡಕ್ಟರ್ ಮೇಲೂ ಪೊಟೆನ್ಶಿಯಲ್ ಬರುತ್ತೆ ಹಾಗಾಗಿ ವಾಟ್ ಈಸ್ ದ ಟೋಟಲ್ ಪೊಟೆನ್ಶಿಯಲ್ ಆಫ್ ದಿ ಔಟರ್ ಸ್ಫಿಯರ್ ಅಂತಂತ ಹೇಳಿದ್ರೆ ಪೊಟೆನ್ಶಿಯಲ್ ಡ್ಯೂ ಟು ಇಟ್ಸ್ ಓನ್ ಚಾರ್ಜ್ ಪ್ಲಸ್ ಪೊಟೆನ್ಶಿಯಲ್ ಪ್ರೊಡ್ಯೂಸ್ಡ್ ಬೈ ದ ಸ್ಮಾಲರ್ ಸ್ಫಿಯರ್ ಪ್ರೆಸೆಂಟ್ ಇನ್ಸೈಡ್ ಇಟ್ ಅದೇ ತರನೇ ಟೋಟಲ್ ಪೊಟೆನ್ಶಿಯಲ್ ಆಫ್ ದ ಸ್ಮಾಲರ್ ಸ್ಫಿಯರ್ ಗೆ ಬಂತು ಅಂದ್ರೆ ಪೊಟೆನ್ಶಿಯಲ್ ಡ್ಯೂ ಟು ಇಟ್ಸ್ ಓನ್ ಚಾರ್ಜ್ ಅಂಡ್ ದೆನ್ ಪೊಟೆನ್ಶಿಯಲ್ ಪ್ರೊಡ್ಯೂಸ್ಡ್ ಆನ್ ದಿ ಸರ್ಫೇಸ್ ಆಫ್ ದ ಸ್ಮಾಲರ್ ಸ್ಫಿಯರ್ ಬಿಕಾಸ್ ಆಫ್ ದಿ ಔಟರ್ ಚಾರ್ಜ್ಡ್ ಸ್ಫೆರಿಕಲ್ ಶೆಲ್ ಓಕೆ ಎರಡನ್ನೂ ನೀವು ತಗೋಬೇಕು ಲೆಕ್ಕಕ್ಕೆ ತಗೊಳ್ತು ಅಂದ್ರೆ ಇದು ಕ್ಯಾಲ್ಕುಲೇಷನ್ ಆಗುತ್ತೆ ಇಲ್ಲಿ ನೋಡಿ ಪೊಟೆನ್ಶಿಯಲ್ ಡ್ಯೂ ಟು ಇಟ್ಸ್ ಓನ್ ಚಾರ್ಜ್ ಬಿಗ್ಗರ್ ಸ್ಪಿಯರ್ ಎಲ್ಲ ಅಂತ ಉಪಯೋಗಿಸಿದೀನಿ ಲಾರ್ಜರ್ ಅನ್ನೋದಕ್ಕೆ ಲಾರ್ಜರ್ ಸ್ಪಿಯರ್ ಈಸ್ ಹ್ಯಾವಿಂಗ್ ಚಾರ್ಜ್ ಕ್ಯಾಪಿಟಲ್ ಕ್ಯೂ ಅಂಡ್ ಇಟ್ಸ್ ರೇಡಿಯಸ್ ಈಸ್ ಕ್ಯಾಪಿಟಲ್ ಆರ್ ದೇರ್ಫೋರ್ ದಿಸ್ ಇಸ್ ದ ಪೊಟೆನ್ಶಿಯಲ್ ಆನ್ ದಿ ಸರ್ಫೇಸ್ ಆಫ್ ದಿ ಬಿಗ್ಗರ್ ಸ್ಪಿಯರ್ ಬಿಕಾಸ್ ಆಫ್ ಇಟ್ಸ್ ಓನ್ ಚಾರ್ಜ್ ಬಟ್ ದ ಬಿಗ್ಗರ್ ಸ್ಪಿಯರ್ ಸರ್ಫೇಸ್ ಈಸ್ ಅಟ್ ಎ ಡಿಸ್ಟೆನ್ಸ್ ಕ್ಯಾಪಿಟಲ್ ಆರ್ ಫ್ರಮ್ ದ ಸೆಂಟರ್ ಆಫ್ ದ ಸ್ಮಾಲರ್ ಚಾರ್ಜ್ಡ್ ಸ್ಪಿಯರ್
but the smaller sphere is containing charge small q. Hangagi q by capital R becomes the expression for the potential produced by the small charged sphere on the surface of the outer. Okay, dura hodang hodange surface inda mundakke kammi agutte. ಹಾಗಾಗಿ ಆರ್ ಅಷ್ಟು ಡಿಸ್ಟೆನ್ಸ್ ಅಲ್ಲಿ ಇರೋದ್ರಿಂದ ಆ ಡಿಸ್ಟೆನ್ಸ್ ನ ತಗೊಂಡಿದ್ವಿ. ಅಂದ್ರೆ ಇಲ್ಲಿ ಕ್ಯೂ ಬೈ ಕ್ಯಾಪಿಟಲ್ ಕ್ಯೂ ಬೈ ಕ್ಯಾಪಿಟಲ್ ಆರ್, ಈ ಕಡೆ ಎಕ್ಸ್ಪ್ರೆಷನ್ ಅಲ್ಲಿ ಸ್ಮಾಲ್ ಕ್ಯೂ ಬೈ ಕ್ಯಾಪಿಟಲ್ ಆರ್ ಬಂದಿದೆ. ಅದೇ ತರನೇ ಸ್ಮಾಲರ್ ಸ್ಪಿಯರ್ ಗೆ ಬಂತು ಅಂತ ಹೇಳಿದ್ರೆ ಡ್ಯೂ ಟು ಇಟ್ಸ್ ಓನ್ ಚಾರ್ಜ್ ಸ್ಮಾಲ್ ಚಾರ್ಜ್ ಕ್ಯೂ, ಸ್ಮಾಲ್ ಸ್ಪಿಯರ್ ಮೇಲೆ ಇರೋ ಚಾರ್ಜ್ ಸ್ಮಾಲ್ ಕ್ಯೂ, ರೇಡಿಯಸ್ ಸ್ಮಾಲ್ ಆರ್. ಬಟ್ ದ ಸ್ಮಾಲರ್ ಸ್ಪಿಯರ್ ಇಸ್ ಇನ್ಸೈಡ್ ದಿ ಚಾರ್ಜ್ಡ್ ಸ್ಪೆರಿಕಲ್ ಶೆಲ್. And at every point on the charged spherical shell, potential produced it by remains same. Hangagi surface alli en produce madidya adu ade potential every point inside it will be producing. Hangagi adru potential jothege potential produced by the bigger sphere also adds up. Hagagi idu baruthe adre illi ni observe madabodu kelirade eno difference in potential. Difference in potential ig beku andandre ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ನೀವು ಇಲ್ಲಿ ಕ್ಯೂ ಬೈ ಕ್ಯಾಪಿಟಲ್ ಆರ್, ಕ್ಯಾಪಿಟಲ್ ಕ್ಯೂ ಬೈ ಇಲ್ಲಿ ಸ್ಮಾಲ್ ಕ್ಯೂ ಬೈ ಕ್ಯಾಪಿಟಲ್ ಆರ್ ಇದೆ. ಕ್ಯಾಪಿಟಲ್ ಕ್ಯೂ ಬೈ ಕ್ಯಾಪಿಟಲ್ ಆರ್ ಎರಡರಲ್ಲೂ ಕಾಮನ್ ಇದೆ. ಆದರೆ ಬಿಗ್ಗರ್ ಸ್ಪಿಯರ್ ಅಲ್ಲಿ ಸ್ಮಾಲ್ ಕ್ಯೂ ಬೈ ಕ್ಯಾಪಿಟಲ್ ಆರ್, ಸ್ಮಾಲರ್ ಸ್ಪಿಯರ್ ಸ್ಮಾಲ್ ಕ್ಯೂ ಬೈ ಸ್ಮಾಲ್ ಆರ್, ಸ್ಮಾಲ್ ಆರ್ ಇಸ್ ಮೋರ್. ಓಕೆ, ಹಾಗಾಗಿ ಈ ಫ್ಯಾಕ್ಟರ್ ಜಾಸ್ತಿ ಇದೆ, ಈ ಫ್ಯಾಕ್ಟರ್ ಕಮ್ಮಿ ಇದೆ. ದೇರ್ಫೋರ್ ಇನ್ ಟೋಟಲ್ potential on the surface of the smaller sphere is always more. Okay, bigger ginta jaasti ide. Hangagi vs minus vl difference kandu hidkoltunda anta helidre 1 over 4 pi epsilon common factor tegidre q by small r minus q by capital r. You can take q also as common factor and the correct option is c. C ide option andre q q same irutte. In fact idakke ee principle mele work aguvantade ಪ್ಯಾಂಡೆಗ್ರಾಫ್ ಜನರೇಟರ್ ಡಿಲೀಟೆಡ್ ಸಿಲೆಬಸ್ ಅಲ್ಲಿ ಅದನ್ನು ತೆಗೆದು ಬಿಟ್ಟಿದ್ದಾರೆ, ಡಿಲೀಟ್ ಮಾಡಿದ್ದಾರೆ. ಆದರೆ ಟೆಕ್ಸ್ಟ್ ಬುಕ್ ಅಲ್ಲಿ ಇರೋದ್ರಿಂದ ನೀಟಲ್ಲಿ ಕೊಡ್ಬೋದು ಅನ್ನೋದಕ್ಕೋಸ್ಕರ ಮೆನ್ಷನ್ ಮಾಡಿರೋದು ಕ್ವಶನ್ ಇದು. ಓಕೆ, ಆ ಪ್ಯಾಂಡೆಗ್ರಾಫ್ ಜನರೇಟರ್ ತಗೊಳ್ತು ಅಂದ್ರೆ ಇಟ್ ಇಸ್ ಅ ಡಿವೈಸ್ ಯೂಸ್ ಟು ಬಿಲ್ಡ್ ಅಪ್ ವೆರಿ ಹೈ ವೋಲ್ಟೇಜಸ್. ಓಕೆ, ಅಲ್ಲಿ ಇದೇ ಪ್ರಿನ್ಸಿಪಲ್ ಅಪ್ಲೈ ಮಾಡ್ತಿರ್ತಾರೆ. ಸ್ಮಾಲರ್ ಒಳಗಡೆ ಸ್ಮಾಲ್ ಚಾರ್ಜಸ್ ಸ್ಫೆರಿಕಲ್ ಕಂಡಕ್ಟರ್ ಅನ್ನು ತಗೊಳ್ತಾರೆ, ಹೊರಗಡೆ ಒಂದು ಚಾರ್ಜಡ್ ಸ್ಫೆರಿಕಲ್ ಕಂಡಕ್ಟರ್ ತಗೊಳ್ತಾರೆ. ಈಗಿನ ನಾನು ಡಿಸ್ಕಸ್ ಮಾಡ್ದಂಗೆ ಸ್ಮಾಲರ್ ಸ್ಪಿಯರ್ ವಿಲ್ ಆಲ್ ಬಿ ಅಟ್ ಹೈಯರ್ ಪೊಟೆನ್ಷಿಯಲ್, ಔಟರ್ ಒನ್ ವಿಲ್ ಬಿ ಅಟ್ ಲೋಯರ್ ಪೊಟೆನ್ಷಿಯಲ್. ಈಗ ಇವೆರಡರ ಮಧ್ಯೆ ನಾನು ಕಂಡಕ್ಟರ್ನ ಕನೆಕ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ ಚಾರ್ಜಸ್ ಆಲ್ವೇಸ್ ಟ್ರೈ ಟು ಮೂವ್ ಫ್ರಮ್ ಎ ಪಾಯಿಂಟ್ ಆಫ್ ಹೈಯರ್ ಪೊಟೆನ್ಷಿಯಲ್ ಟು ಎ ಪಾಯಿಂಟ್ ಆಫ್ ಲೋಯರ್ ಪೊಟೆನ್ಷಿಯಲ್. ಹಂಗಾಗಿ ನಾವು ಸ್ಮಾಲರ್ ಸ್ಪಿಯರಿಗೆ ಕೊಟ್ಟಿದ್ದೆಲ್ಲ ಚಾರ್ಜಸ್ ಔಟರ್ ಸ್ಪಿಯರ್ ಕಡೆಗೆ ಮೂವ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ದೇರ್ಫೋರ್ ದಿ ಚಾರ್ಜ್ ಆನ್ ದಿ ಔಟರ್ ಸ್ಪಿಯರ್ ಸ್ಟಾರ್ಟ್ಸ್ ಬಿಲ್ಡಿಂಗ್ ಅಪ್, ಜಾಸ್ತಿ ಆಗ್ತಲೇ ಇರುತ್ತೆ, ನಾವು ಕೊಟ್ಟರಷ್ಟು ಅದ್ರ ಮೇಲೆ ಹೋಗಿ ಕೂತ್ಕೊಳ್ತಾ ಇರುತ್ತೆ. ಅಂಡ್ ದರ್ ಬೈ ದ ಹೈ ಪೊಟೆನ್ಷಿಯಲ್ ವಿ ಕ್ಯಾನ್ ಗೆಟ್ ಬೈ ಕನ್ಸಿಡರಿಂಗ್ ದಿಸ್ ಪ್ರಿನ್ಸಿಪಲ್. ಇದು ಯಾವ್ದಕ್ಕೆ ಬೇಕು ಅಂತಂದು ಹೇಳಿದ್ರೆ ಬೇಸಿಕಲಿ ವಿ ಯೂಸ್ ದಿಸ್ ಜನರೇಟ್ ದಿಸ್ ವ್ಯಾಂಡೆಗ್ರಾಫ್ ಜನರೇಟರ್ ಫಾರ್ ಆಕ್ಸಿಲರೇಟಿಂಗ್ ದ ಚಾರ್ಜ್ಡ್ ಪಾರ್ಟಿಕಲ್ಸ್. ಓಕೆ, ಎಲೆಕ್ಟ್ರಾನ್ಸ್ ಆಗ್ಬೋದು, ಪ್ರೋಟಾನ್ಸ್ ಆಗ್ಬೋದು, ಅಯಾನ್ಸ್ ಆಗ್ಬೋದು, ಫಾರ್ ಹೈ ಎನರ್ಜೀಸ್ ನಾವು ಆಕ್ಸಿಲರೇಟ್ ಮಾಡಬೇಕು ಅಂತಂದ್ರೆ ಬೇಸಿಕಲಿ ವಿ ನೀಡ್ ದಿಸ್ ಆಕ್ಸಿಲರೇಟ್ ಚಾರ್ಜ್ ಪಾರ್ಟಿಕಲ್ಸ್ ನ ಬೇರೆ ಬೇರೆ ಪ್ರೋಸೆಸ್ಗೆ ನಾವು ಯೂಸ್ ಮಾಡ್ಕೋಬಹುದು. ಓಕೆ, ಅದ್ರ ಡಯಾಗ್ರಾಮ್ ಕೂಡ ಟೆಕ್ಸ್ಟ್ ಬುಕ್ ಅಲ್ಲಿ ಸರಿ ಇರೋದ್ರಿಂದ ನಾನು ಕೊಡಕ್ ಹೋಗಿಲ್ಲ, ಹಾಗಾಗಿ ಅದೊಂದನ್ನ ನೀವು ನೋಡ್ಕೊಳ್ಳಿ. ಓಕೆ, ದಿಸ್ ಕಂಪ್ಲೀಟ್ಸ್ ದಿ ಡಿಸ್ಕಷನ್ ಆಫ್ ಆಲ್ ದ ಕ್ವಶನ್ಸ್. ಐ ಹೋಪ್ ಯು ಹ್ಯಾವ್ ಫಾಲೋಡ್. ಹೇಳದ್ನಲ್ಲ ಅದನ್ನ ನೀವು ವರ್ಕ್ ಮಾಡ್ಬೇಕು, ನೀವು ವರ್ಕ್ ಮಾಡಿದ್ರಷ್ಟೇ ಈ ವೀಕ್ ಕೊಂಡೊಳಗೆ ನಾ, ಯಾಕಂದ್ರೆ ನೆಕ್ಸ್ಟ್ ಇನ್ನು ಕ್ಲಾಸಸ್ ಇರೋದ್ರಿಂದ ನಾನು ಅಸೈನ್ಮೆಂಟ್ ಕಳ್ಸಕ್ಕಾಗಿಲ್ಲ ಫಸ್ಟ್ ಚಾಪ್ಟರ್ದು. ಆ ಕ್ವಶನ್ಸ್ ಅದನ್ನ ಕಳಿಸ್ತೀನಿ, ಕೂತ್ಕೊಂಡು ವರ್ಕ್ ಮಾಡಿ ಅದಕ್ಕೆ ಆನ್ಸರ್ಸ್ ನ ಆಮೇಲೆ ನಾನು ನೆಕ್ಸ್ಟ್ ಇದರಲ್ಲಿ ಕೊಡ್ತೀನಿ, ಕಂಪೇರ್ ಮಾಡಿಕೊಂಡು ಏನಾದ್ರು ಡೌಟ್ಸ್ ಇದ್ರೆ ಕ್ಲಾರಿಫೈ ಮಾಡ್ಕೊಳ್ಳೋರಂತೆ. ಓಕೆ, ಥ್ಯಾಂಕ್ ಯು.